ನಿಮ್ಮೆಲ್ಲರಿಗೂ ತಂದೆಯ ದೇವ ನಾಮದಲ್ಲೂ ನಮ್ಮ ರಕ್ಷಕರು ನಮ್ಮ ಒಡನಿಗಿರಂತ ಯೇಸು ಕ್ರಿಸ್ತನಲ್ಲೂ ವಂದನೆಗಳನ್ನ ಸಲ್ಲಿಸನಾಗಿದ್ದೀನಿ. ದೇವರೊಂದು ಕೃಪೆಯಿಂದ ಆತನ ಒಂದು ಆಶೀರ್ವಾದದಿಂದ ದೇವರಿಂದ ನಮ್ಮ ಜೀವಿತ ಸಂಖ್ಯೆ ಲೆಣಿಸಿ ಎಲ್ಲ ರೀತಿಯಲ್ಲಿ ಕೃಪೆ ಕೊಟ್ಟು ನಡೆಸ್ಕೊಟ್ಟಿರ್ತಾಗಿ ದೇವಿಯ ಕೃತಂತ ಸ್ತೋತ್ರ ಸಲ್ಲಿಸ್ತಾ ಈ ಒಂದು ಮುಂಜಾನೆಯ ಆರಾಧನೆ ನಾವು ಏನ್ ಮಾಡೋಣ, ಆರಂಭ ಮಾಡೋಣ. ನಾವು ಆರಂಭ ಮಾಡುವಾಗೆ ನಾವು ಹಾಡುವಂತ ಒಂದು ಸಂಗೀತಗಳಲ್ಲಿ ಮೊದಲನೆಯ ಒಂದು ಸಂಗೀತ 12ನೇ ಸಂಗೀತ ದೇವನೇ ನಾನು ಮೊಮ್ಮದಲ್ಲೇ ನೀರ್ ಎಂಬಂತ ಒಂದು ಸಂಗೀತ ನೇಮ್ ಮಾಡೋಣ, ನಾವು ಹಾಡಿಕೊಡೋಣ. ದೇವನೇ ನಾನು Thank you.
ஜெபிப்போமாக. பரலோகத்தில் வாசமாயிருக்கிறதான் எங்களுடைய பரமபிதாவே, தர்மியான நல்ல வேலைக்காக நாங்கள் நன்றி செலுத்துகிறோம். தேவரீர், மீண்டுமா ஒரு வாரத்தை கூட்டி கொடுத்து இந்த முதல் நாளிலே தேவர் எங்களை அனைவருமா கூட்டி சேர்த்து உங்களுடைய சமூகத்தில் வருவதற்கு கொடுத்ததான நல்ல சமயத்திற்காக நாங்கள் நன்றி செலுத்துகிறோம். ஆண்டவரே, தேவரீர், அன்பின் தெய்வமே, இந்த நாளில் இதை ஆன்லைன் மூலமா கேட்டுக்கொண்டிருக்கிறதான ஒவ்வொரு தேவனுடைய பிள்ளைகளுக்காக கூட நாங்கள் ஜெபிக்கிறோம். ஆண்டவரே, தேவரீர், இந்த வார்த்தைகள், இந்த பாடல்கள், துதி ஸ்தோத்திரங்கள் அனைத்தும் அவர்களுக்கு பூரணமாய் தெளிவாக கிடைக்க நிதாம இறக்கம் செய்யும்படியாக உங்களுடைய சமூகத்தை கெஞ்சி மன்றாடுகிறோம். அன்பின் தெய்வமே, நன்றி ஆண்டவரே, மை துதிக்கிற ஆண்டவரே, மை சோத்தரிக்கிறோம். தேவரீர், இந்த நாட்களிலுமாய், பயங்கரமான பொல்லாத நாட்களிலுமாய், உம்முடைய பிள்ளைகளுக்கு ஏற்ற காலத்தில் ஏற்ற சமயத்தில் உம்முடைய தெய்வீக வார்த்தைகளை கொடுக்கும்படியாக நீர் தீர்மானித்து வழி நடத்துகிற தெய்வுக்காக கூட நாங்கள் நன்றி செலுத்துகிறோம். ஆண்டவரே, அன்பின் தெய்வமே, நன்றி ஆண்டவரே. இந்த நாளில் உம்முடைய கர்த்தாவே, அன்பின் தெய்வமே, பரிசுத்த வார்த்தைகளை கொண்டு வருகிறதான தேவனுடைய மகனுக்காக உங்களுடைய சமத்தில் நாங்கள் செபிக்கிறோம். ஆண்டவரே, தேவரீர், நீர் பரிசுத்த ஆவி தந்து உம்முடைய வேதத்தினுடைய ரகசியங்களை அவர்கள் மூலமாக நாங்கள் அறிந்து கொள்ள, தெரிந்து கொள்ள நீர் வழிவாசலை உண்டு பண்ணுகிற தெய்வுக்காக நாங்கள் நன்றி செலுத்துகிறோம். ஆண்டவரே, தேவரீர், அன்பின் தெய்வமே, இந்த நாளிலுமாய் அவரை கொண்டு நீர் எங்கள் மத்தியிலே பேசும்படியா செபிக்கிறோம். இந்த வார்த்தைகள் தேனிலும் தேன்கூட்டிலும் ஒழுகிறதான தெளித்தனிலும் மதுரமாய் இருக்கிறதான வசனத்தின் வார்த்தையின் மூலியமாக தேவரீர், நாங்கள் அதை கேட்டு ருசித்து எங்களுடைய அந்த வார்த்தையின் பிரகாரம் எங்களுடைய வாழ்க்கையை நாங்கள் சரி செய்து கொள்ள நீர் எங்களுக்கு இரக்கம் செய்யும்படியாக உம்முடைய சமூகத்தில் கெஞ்சி மன்றாடுகிறோம். நீர் சொல்ல ஆகும், கட்டளையிட நிற்கும், உம்மால முடியாத காரியம் ஒன்றும் இல்லை. ஆண்டவரே, நீரே சர்வத்துக்கும் சர்வமா இருக்கிற தெய்வுக்காக நாங்கள் நன்றி செலுத்துகிறோம். ஆண்டவரே, இந்த நாளில் வார்த்தைகளை கேட்டு கேட்கிறதான ஒவ்வொரு பிள்ளைகளும் தெய்வீக ஆசீர்வாதத்தை பெற்று தேவரீர், அன்பின் தெய்வமே, ஸ்தோத்திரம், அவருடைய ஆவிக்குரிய ஜீவித்திலே கடந்து போக நீர் தாமே உதவி செய்யும்படியாக இந்த சிறு விண்ணப்பத்தை எங்கள் இரட்சகரும் மீட்பரும் மேய்ப்பரும் ஆக்கிய ஆண்டவராகிய இயேசு கிறிஸ்து நாமத்தின் மூலமாக தாழ்மையோடு பணிவோடு வேண்டிக் கொள்கிறோம் எங்கள் ஜீவனுள்ள பிதாவே. Great progress they have made in understanding the mind of the Lord in some respects. They are still deficient in the particular. An appreciation of the gift and respect for the giver implies carefulness and stewardship in the respect to all that comes to us from our Heavenly Father, things temporal and things spiritual. According to our Lord's parable, He is measuring our love and zeal in a considerable degree by our use or abuse of the talents, opportunities, blessings, temporal and spiritual, now bestowed upon us. ಕರ್ತನಲ್ಲಿ ಪ್ರೀತಿಯಂತ ಸಹೋದರ ಸಹೋದರರೇ, ಇವಾಗ ನಾವು ದೇವರ ವಾಕ್ಯ ಸಂದೇಶಕ್ಕೆ ಕೇಳಕ್ಕೆ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ದಯವಿಟ್ಟು ನೀವೆಲ್ಲ ಏನ್ ಮಾಡಿ ಮ್ಯೂಟ್ ಹಾಕೊಡಿ, ಬೈಬಲ್ ಓದ್ಬೇಕಾದ್ರೆ ಮಾತ್ರ ಅನ್ಮ್ಯೂಟ್ ಮಾಡ್ಕೊಂಡ್ರೆ ಆಯ್ತು. ಈಗ ನಮ್ಮ ಮಧ್ಯದಲ್ಲಂತ ಸಹೋದರ ಅಂತ ಪುಟ್ಟ ಸುಂದರ ಅವರು ದೇವರ ವಾಕ್ಯನ ನಮ್ಮ ಮಧ್ಯದಲ್ಲಿ ಹಂಚ್ಕೋಬೇಕಾಗಿ ಕೇಳ್ಕೊತೀರಿ.
ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ ಕೇಳ್ತಾ ಇದ್ದೀರಾ? ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ತಂದೆಯಾದ ದೇವರಿಂದಲೂ ನಮ್ಮ ರಕ್ಷಕನಾಥ ಯೇಸು ಕ್ರಿಸ್ತನಿಂದಲೂ ಕೃಪೆಯು ಶಾಂತಿಯು ಆಗಲಿ. ದೇವರು ಈ ಕಠಿಣವಾದಂಥ ದಿನಗಳಲ್ಲಿ ಈ ಮಾಧ್ಯಮದ ಮೂಲಕ ನಾವೆಲ್ಲರೂ ಒಟ್ಟಾಗಿ ಸೇರಿ ಆತನನ್ನ ಸ್ತುತಿಸುವಂಥ ಕೊಂಡಾಡುವಂಥ ಆತನ ಪರಿಶುದ್ಧ ವಾಕ್ಯಗಳನ್ನು ಓದಿ ಧ್ಯಾನಿಸುವಂಥ ಈ ಕೃಪೆಯನ್ನು ಮಾಧ್ಯಮದ ಮೂಲಕವಾಗಿ ನಮಗೆ ಅನುಗ್ರಹಿಸಿ ಕೊಡ್ತಾ ಬಂದಿರುವುದಕ್ಕಾಗಿ ತಂದೆಯ ದೇವರಿಗೆ ನಮ್ಮ ರಕ್ಷಕನಾಥ ಯೇಸು ಕ್ರಿಸ್ತನ ಮೂಲಕವಾಗಿ ಸ್ತೋತ್ರವನ್ನು ಸಲ್ಲಿಸುವಂಥವನಾಗಿದ್ದೇನೆ. ಈ ದಿನ ನಾನು ಆರಿಸಿಕೊಂಡಿರ್ತಕ್ಕಂಥ ವಿಷಯ ಅವಿಧೇಯತೆಯ ಪರಿಣಾಮ ಮತ್ತು ವಿಧೇಯತೆಯ ಫಲ. ಅಂದರೆ ಅವಿಧೇಯರಾಗಿ ನಡ್ಕೊಂಡ್ರೆ ಆಗುವಂಥ ದುಷ್ಪರಿಣಾಮ ಏನು, ವಿಧೇಯರಾಗಿ ನಡ್ಕೊಂಡ್ರೆ ಅದರಿಂದ ಸಿಕ್ಕುವಂಥ ಆಶೀರ್ವಾದಗಳೇನು ಎಂಬತಕ್ಕಂಥದ್ದನ್ನು ಈ ದಿನ ಪಾಠಕ್ಕಾಗಿ ನಾನು ಆರಿಸಿಕೊಂಡಿದ್ದೇನೆ. ಇದಕ್ಕೆ ನಾನು ಆರಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಯೋನ ಮತ್ತು ಯೋನನ ಪುಸ್ತಕ. ಹಳೆ ಒಡಂಬಡಿಕೆಯ 39 ಪುಸ್ತಕಗಳಲ್ಲಿ ಇದು 32ನೇ ಪುಸ್ತಕ. ಇದು 4 ಅಧ್ಯಾಯಗಳನ್ನ ಒಳಗೊಂಡ 48 ವಚನಗಳನ್ನು ಒಳಗೊಂಡ ಒಂದು ಚಿಕ್ಕ ಪುಸ್ತಕ. ಇದನ್ನು ಯಾರು ಬರೆದರು ಎಂಬ ಬಗ್ಗೆ ಅನೇಕ ಜಿಜ್ಞಾಸೆಗಳಿದ್ದರೂ ಅನೇಕ ಸತ್ಯವೇದ ಪಂಡಿತರು ಯೋನನೇ ಬರೆದಿದ್ದಾನೆಂದು ಈ ಪುಸ್ತಕಕ್ಕೆ ಆತನ ಹೆಸರನ್ನೇ ಕೊಟ್ಟಿದ್ದಾರೆ. ಯೋನ ಯಾರು, ಎಲ್ಲಿ ಅವನು, ಯಾವ ಕಾಲದಲ್ಲಿ ಇದ್ದವನು ಎಂಬ ಬಗ್ಗೆ ಈ ಯೋನನ ಪುಸ್ತಕದಿಂದ ನಮಗೆ ಹೆಚ್ಚಿನ ಮಾಹಿತಿ ತಿಳಿಯುವುದಿಲ್ಲ. ನಾವು ಮೊದಲನೇ ಅಧ್ಯಾಯದ ಮೊದಲನೇ ವಚನದಲ್ಲಿ ನೋಡ್ರಿ, ಯೆಹೋವನು ಅಮಿತ್ತಯ ಮಗನಾದ ಯೋನನಿಗೆ. ಸಾಕು, ಇಲ್ಲಿ ನೋಡುವಾಗ ಅಮಿತ್ತಯ ಮಗನಾದ ಯೋನ ಎಂಬತಕ್ಕಂಥ ಒಂದು ವಿಷಯ ಈ ಮೊದಲನೇ ವಚನದಲ್ಲೇ ನಾವು ನೋಡ್ತೇವೆ. ಆದರೆ ದೇವರು ಅವನಿಗೆ ಹೇಳಿದಂಥ ಒಂದು ಕೆಲಸದ ಕಾರ್ಯಗಳನ್ನ ವಿಷಯದಲ್ಲೇ ನಾವು ನೋಡುವಾಗ ದೇವರು ಆರಿಸಿಕೊಂಡಂಥ ದೇವರ ಸೇವಕ, ದೇವರು ಕರೆದು ತನ್ನ ಚಿತ್ತವನ್ನು ತಿಳಿಸಲು ನೇಮಿಸಲ್ಪಟ್ಟಂಥ ಒಬ್ಬ ಮನುಷ್ಯ ಎಂಬುದಾಗಿ ನಾನು ನೋಡ್ತೇವೆ. ಅಂದ್ರಿಂದ ದೇವರು ತನ್ನ ಕಾರ್ಯಗಳನ್ನ ನಿರ್ವಹಿಸಲು ನೇಮಿಸಿದ ದೇವರ ಮನುಷ್ಯ ಎಂಬುದಾಗಿ ಈ ಮೊದಲನೇ ವಾಕ್ಯದಿಂದ ನಾವು ನೋಡ್ತೇವೆ. ಆದರೆ ಇವನು ಎಲ್ಲಿ ಅವನು, ಯಾರ ಕಾಲದಲ್ಲಿ ಇದ್ದವನು ಎಂಬತಕ್ಕಂಥ ವಿಷಯವನ್ನು ನಾವು ನೋಡಬೇಕಾದ್ರೆ ಸತ್ಯವೇದದ ಬೇರೆ ಬೇರೆ ಭಾಗಗಳಿಂದ ಕೆಲವು ವಿಷಯಗಳನ್ನ ಆತನ ವಿಷಯವಾಗಿ ನಾವು ಪಡಿಬಹುದು. ನಾವು 2ನೇ ಅರಸುಗಳ ಪುಸ್ತಕ 14ನೇ ಅಧ್ಯಾಯ 23-25 ಎರಡು ವಾಕ್ಯಗಳನ್ನ ಓದ್ರಿ. 2ನೇ ಅರಸು 14ನೇ ಅಧ್ಯಾಯ 23-25. ಯೆಹೂದದ ಅರಸನು ಯೋವಾಷ್ ಆದ ಅಮಾಚ್ಯನ ಆಳ್ವಿಕೆಯ ಹದಿನೈದನೆಯ ವರ್ಷದಲ್ಲಿ ಇಸ್ರಾಯೇಲ್ಯರ ಅರಸನಾದ ಯೋವಾಷನ ಮಗ ಯೋರಾಬಾಮನು ಯಹೂದದ ಅರಸನು ಯೆಹೋವಾಷನ ಮಗನು ಆದ ಅಮಾಚ್ಯನ. ಹಲೋ, ಇಲ್ಲಿ ನಾವು ನೋಡುವಂತ ಸಂದರ್ಭದಲ್ಲಿ ಆ ಕಾಲದಲ್ಲಿ ಯಾವ ಅರಸುಗಳು ಆಳ್ತಾ ಇದ್ರು ಎಂಬತಕ್ಕಂಥ ಒಂದು ವಿಷಯವನ್ನ ನೋಡ್ತೇವೆ. ಯಹೂದಿಯ ರಾಜ್ಯದಲ್ಲಿ ಯಾವ ಅರಸು ಆಳ್ತಾ ಇದ್ದ, ಇಸ್ರಾಯೇಲ್ ರಾಜ್ಯದಲ್ಲಿ ಯಾವ ಅರಸು ರಾಜ್ಯಭಾರ ಮಾಡ್ತಾ ಇದ್ದ ಎಂಬತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅಂದ್ರೆ ಇಸ್ರಾಯೇಲ್ ರಾಜ್ಯ 12 ಕುಲಗಳು ಎಂಬುದಾಗಿ ನಮಗೆ ಗೊತ್ತಿದೆ. ಅದರಲ್ಲಿ ಉತ್ತರದ ಕಡೆ 10 ಕುಲಗಳು ಸೇರಿ ಅಲ್ಲಿ ಇಸ್ರಾಯೇಲ್ ರಾಜ್ಯ ಆಗಿರುವಂಥದ್ದು ಗೊತ್ತಿದೆ. ಇನ್ನು ದಕ್ಷಿಣ ಭಾಗದಲ್ಲಿ ಯಹೂದ ಬೆನ್ಯಾಮಿನ್ 2 ಕುಲಗಳು ಯಹೂದ ರಾಜ್ಯವಾಗಿರುವಂಥದ್ದನ್ನು ನಾವು ನೋಡ್ತೇವೆ.
ಈ ಒಂದು ಇಪ್ಪತ್ ಮೂರು ಇಪ್ಪತ್ತಾಲ್ಕನೇ ವಚನದಲ್ಲಿ ನಾವು ನೋಡುವಾಗ ಯಾವ ಅರಸುಗಳು ಯಾವ ಕಡೆ ಆಳ್ವಿಕೆ ಮಾಡ್ತಾ ಇದ್ರು ಎಂಬತಕ್ಕಂತ ವಿಷಯವನ್ನ ನಾವು ನೋಡ್ತೇವೆ. ಹಾಗೆ ಇಪ್ಪತ್ತೈದನೇ ವಚನ ನೋಡ್ರಿ, ಎರಡನೇ ಅರಸು ಹದಿನಾಲ್ಕು ಇಪ್ಪತ್ತೈದು. ಇಸ್ರಾಯೇಲ್ ದೇವರಾದ ಯೆಹೋವನು ತನ್ನ ಸೇವಕನು ಗತ್ ಹೆಫೇರಿನವನಾದ ಅಮಿತೆಯ ಮಗನು ಆದ ಯೋನಾ ಎಂಬ ಪ್ರವಾದಿಯ ಮುಖಾಂತರವಾಗಿ ಮುಂತಿಳಿಸಿದಂತೆ ಆ ಮಾತಿನ ದಾರಿಯಿಂದ ಅರಬಾ ತಗ್ಗಿನ ಸಮುದ್ರದವರೆಗಿದ್ದ ಇಸ್ರಾಯೇಲ್ಯರ ಮೇರೆಯನ್ನು ತಿರುಗಿ ತೆಗೆದುಕೊಂಡವನು ಇವನೇ. ಇಲ್ಲಿ ನಾವು ನೋಡುವಾಗ ಇಲ್ಲಿ ಯೋನನ ವಿಷಯ ನಮಗೆ ಸ್ವಲ್ಪ ಬರ್ತವೆ. ಇವನು ಗತ್ ಹೆಫೇರಿನವನು, ಅಮಿತೆಯ ಮಗನು, ನನ್ನ ಸೇವಕನು, ಪ್ರವಾದಿ ಎಂಬುದಾಗಿ ನಾವು ನೋಡ್ತೇವೆ. ಅಂದ್ರೆ ಇಸ್ರಾಯೇಲ್ ರಾಜ್ಯದ ಇಸ್ರಾಯೇಲ್ ಅರಸುಗಳ ಕಾಲದಲ್ಲಿ ಇದ್ದವನು. ಈತನ ಸ್ಥಳ ಗತ್ ಹೆಫೇರ್ ಎಂಬುದಾಗಿ ನೋಡ್ತೇವೆ. ಈತನ ತಂದೆ ಅಮಿತೆಯ ಎಂಬತಕ್ಕಂಥದ್ದು ನೋಡ್ತೇವೆ. ದೇವರು ಈತನ ವಿಷಯದಲ್ಲಿ ನೋಡುವಾಗ ನನ್ನ ಸೇವಕನು ಪ್ರವಾದಿ ಎಂಬತಕ್ಕಂಥ ವಿಷಯವನ್ನು ಇಲ್ಲಿ ಕೂಡ ನೋಡ್ತೇವೆ. ಅಂದ್ರೆ ಯೋನನು ನುಡಿದಂತ ರೀತಿಯಲ್ಲೇ ಈ ಅರಸುಗಳ ಕಾಲದಲ್ಲಿ ಇಸ್ರಾಯೇಲ್ರ ಒಂದು ರಾಜ್ಯ ಕೈಬಿಟ್ಟು ಹೋಗಿದ್ದಂಥದ್ದನ್ನ ಮತ್ತೆ ಪಡೆದಂತ ವಿಷಯವನ್ನ ಈ ಒಂದು ಇಪ್ಪತ್ತ ಐದನೇ ವಚನದಲ್ಲಿ ನಾನು ನೋಡ್ತೇನೆ. ಅಂದಮೇಲೆ ಯಾವ ಅರಸುಗಳ ಕಾಲದಲ್ಲಿ ಇದ್ದನು ಎಂಬತಕ್ಕಂಥದ್ದನ್ನ ನಾವು ನೋಡುವಾಗ ಯೋವಾಶನ ಮಗನಾದ ಯಾರೋಬಾಮ್ ಎಂಬುದಾಗಿ ನಾವು ನೋಡ್ತೇವೆ. ಅಂದ್ರಿಂದ ಇಸ್ರಾಯೇಲ್ ಅರಸನಾದಂತ ಯೋವಾಶನ ಮಗನಾದ ಯಾರೋಬಾಮ್, ಎರಡನೇ ಯಾರೋಬಾಮ್, ಇವನ ಕಾಲ ನಾವು ನೋಡುವಾಗ ಕ್ರಿಸ್ತ ಪೂರ್ವ 793 ಕ್ರಿಸ್ತ ಪೂರ್ವ 752 ಅಂದ್ರಿಂದ ಕ್ರಿಸ್ತ ಪೂರ್ವ 793 ಕ್ರಿಸ್ತ ಪೂರ್ವ 752 ಯಾರೋಬಾಮ್ ಸೆಕೆಂಡ್ ಇವನು 41 ವರ್ಷ ಇಸ್ರಾಯೇಲರನ್ನ ಆಳ್ವಿಕೆ ಮಾಡ್ತಾನೆ ಎಂಬುದಾಗಿ ನಾವು ನೋಡ್ತೇವೆ. ಅಂದ್ರೆ ಇವರನ್ನ ಕಾಲ ನೋಡುವಾಗ ಕ್ರಿಸ್ತ ಪೂರ್ವ 800 ಕ್ರಿಸ್ತ ಪೂರ್ವ 750 ಎಂಬುದಾಗಿ ನೋಡ್ತೇವೆ. ಅದು ಮಾತ್ರವಲ್ಲದೆ ಇಸ್ರಾಯೇಲ್ ಪ್ರವಾದಿಗಳ ಸಾಲಿನಲ್ಲಿ ಇವನು ಯಾರ ಕಾಲದಲ್ಲಿ ಇದ್ದನು ಎಂಬುದಕ್ಕಂಥದ್ದನ್ನ ನಾವು ನೋಡುವಾಗ ಎಲಿಯ ಎಲೀಷ ಪ್ರವಾದಿಗಳು ನಮ್ಗೆ ಗೊತ್ತಿದೆ. ಎಲೀಷ ನಂತರ ಮತ್ತು ಆಮೋಸ್ ಓಶೆಯ ಪ್ರವಾದಿಗಳಿಗಿಂತ ಮುಂಚೆ ಇದ್ದ ಒಬ್ಬ ಪ್ರವಾದಿ ಎಂಬತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅಂದ್ರೆ ಎಲೀಷ ಪ್ರವಾದಿಯ ಅನಂತರ ಆಮೋಸ್ ಓಶೆಯ ಪ್ರವಾದಿಗಳಿಗಿಂತ ಮುಂಚೆ ಇದ್ದಂತ ಒಬ್ಬ ಪ್ರವಾದಿ ಎಂಬತಕ್ಕಂಥದ್ದನ್ನ ನಾನು ನೋಡ್ತೇನೆ. ಈಗ ಅವನು ಗತ್ ಹೆಫೇರಿನವನು ಎಂಬತಕ್ಕಂಥದ್ದನ್ನ ನೋಡುವಾಗ ಗತ್ ಹೆಫೇರ್ ದೇವರು ಯೆಹೋಶುವನ ಮೂಲಕವಾಗಿ ಇಸ್ರಾಯೇಲಿಗೆ ರಾಜ್ಯವನ್ನ ಹಂಚಿಕೊಟ್ಟಂತದನ್ನ ನಾವು ನೋಡ್ತೇವೆ. ಅದು ಚೀಟಿ ಹಾಕಿ ಚೀಟಿನ ಮೂಲಕವಾಗಿ ಅವರಿಗೆ ಆ ದೇಶವನ್ನ ಒಂದೊಂದು ಕುಲಕ್ಕೆ ಹಂಚುತ್ತಾರೆ. ಹಾಗೆ ಹಂಚುವಂತ ಸಂದರ್ಭದಲ್ಲಿ ಮೂರನೇ ಸಾರಿ ಚೀಟು ಜೆಬುಲೋನ್ ಗೋತ್ರಕ್ಕೆ ಬರ್ತದೆ. ಆ ಜೆಬುಲೋನ್ ಗೋತ್ರಕ್ಕೆ ಹಂಚುವಂತ ಸಂದರ್ಭದಲ್ಲಿ 19:13 ಅಂದ್ರೆ ಯೆಹೋಶುವ 19:13 ನೋಡುವಾಗ ಗತ್ ಹೆಫೇರ್ ಎಂಬತಕ್ಕಂಥದ್ದು ಜೆಬುಲೋನ್ ಗೋತ್ರಕ್ಕೆ ಸೇರಿದಂತ ಸ್ಥಳ ಎಂಬುದಾಗಿ ನಾವು ನೋಡ್ತೇವೆ. ಇದು ಗಲ್ಲಾಯ್ಕೆ ಸುಮಾರು 3 ಮೈಲಿ ದೂರದ ಸ್ಥಳವೆಂದು ನೋಡ್ತೇವೆ. ಅದರಿಂದ ಯೋನ ಗತ್ ಹೆಫೇರಿನವನು ದೇವರ ಒಂದು ಪ್ರವಾದಿ, ದೇವರೊಬ್ಬ ಸೇವಕ ಮತ್ತು ಯೋವಾಶನ ಮಗನಾದ ಯಾರೊಬ್ಬಂ ಎರಡು ಇವನ ಕಾಲದಲ್ಲಿ ಇದ್ದಂತ ಒಬ್ಬ ಪ್ರವಾದಿ ಎಂಬುದಾಗಿ ದೇವರ ವಾಕ್ಯದ ಮೂಲಕವಾಗಿ ನಾವು ನೋಡ್ತೇವೆ. ದೇವರು ಈತನಿಗೆ ಒಂದು ಕೆಲಸವನ್ನ ನಿರ್ವಹಿಸಲು ತಿಳಿಸುವಂತದನ್ನ ನಾವು ನೋಡ್ತೇವೆ. ಎರಡನೇ ವಚನ ನೋಡ್ರಿ, ಯೋನ 1:2 ನೀನೆದ್ದು ಆ ದೊಡ್ಡ ಪಟ್ಟಣವಾದ ನಿನವೆಗೆ ಹೋಗಿ ಗಟ್ಟಿಯಾಗಿ ಕೂಗುತ್ತಾ ಅದನ್ನು ಖಂಡಿಸು, ಅದರ ನಿವಾಸಿಗಳ ದುಷ್ಟತನವು ನನ್ನ ಸನ್ನಿಧಿಗೆ ಮುಟ್ಟಿದೆ ಎಂದು ಅಪ್ಪಣೆ ಮಾಡಿದನು. ಇಲ್ಲಿ ನೋಡುವಂತ ಸಂದರ್ಭದಲ್ಲಿ ನಿನವೆಗೆ ಹೋಗಿ ಆ ಜನರಿಗೆ ವಾಕ್ಯವನ್ನ ಸಾರು ಎಂಬುದಾಗಿ ತಿಳಿಸುವಂತದನ್ನ ನೋಡ್ತೇವೆ. ನಿನವೆ ಎಲ್ಲಿದೆ ಎಂಬತಕ್ಕಂಥದನ್ನ ನಾವು ನೋಡುವಾಗ
ಅದು ಯಾವ ದೇಶಕ್ಕೆ ಸೇರಿದಂಥದ್ದು ಎಂಬುದಾಗಿ ನೋಡುವಾಗ ಎರಡನೇ ಅರಸು 19:35-36 ನೋಡುವಾಗ ಎರಡನೇ ಅರಸು 19:35-36 ಅದೇ ರಾತ್ರಿಯಲ್ಲಿ ಯಹೋವನ ದೂತನು ಹೊರಟು ಬಂದು ಅಶ್ಶೂರ್ಯರ ಪಾಳೆಯದಲ್ಲಿ 185,000 ಮಂದಿ ಸೈನಿಕರನ್ನು ಸಂಹರಿಸಿದನು ಅಶ್ಶೂರ್ಯರು ಬೆಳಗ್ಗೆ ಎದ್ದು ನೋಡುವಲ್ಲಿ ಪಾಳೆಯ ತುಂಬಾ ಹೆಣಗಳಿದ್ದವು ಇಲ್ಲಿ ನಾವು ನೋಡುವಾಗ ಅಶ್ಶೂರ್ಯದ ಅರಸನು ಯಹೂದ್ಯರ ಮೇಲೆ ಯುದ್ಧಕ್ಕೆ ಬರ್ತಾನೆ ಆ ಸಂದರ್ಭದಲ್ಲಿ ಯಹೋವನ ದೂತನು ಬಂದು 185,000 ಜನರನ್ನ ಸಾಯಿಸುವಂತದನ್ನ ನೋಡ್ತೇವೆ ಆಗ ಆ ಅಶ್ಶೂರ್ಯದ ಅರಸನಾದ ಸನೇಪರನು ನೆನವಿಗೆ ಹೋಗಿ ಅಲ್ಲಿ ವಾಸ ಮಾಡಿದ್ರು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೇವೆ ಅಂದಮೇಲೆ ನೆನವೆ ಗತ್ ಎಫೇರ್ನಿಂದ ಸುಮಾರು 500 ಮೈಲಿ ದೂರದ ಒಂದು ಪಟ್ಟಣ ಅನ್ಯ ರಾಜ್ಯ ಅಂದ್ರೆ ಅಶಿರಿಯ ರಾಜ್ಯಕ್ಕೆ ಸೇರಿದ ಪಟ್ಟಣ ಎಂಬುದಾಗಿ ನಾವು ನೋಡ್ತೇವೆ ಅದು ಮಾತ್ರವಲ್ಲದೆ ನೆನವೆ ಒಂದು ಪುರಾತನ ಪಟ್ಟಣ ನಾವು ನೋಹನ ಕಾಲದಲ್ಲಿ ಆತನ ಮಕ್ಕಳಾದ ಶೇಮ್ ಹಾಮ್ ಎಫೆತ್ ಎಂಬತಕ್ಕಂಥವರು ಬೇರೆ ಬೇರೆ ದೇಶಗಳಿಗೆ ಹೋದ್ರು ಎಂಬತಕ್ಕಂಥ ದೇವರ ವಾಕ್ಯದಲ್ಲಿ ಆದಿಕಾಂಡ 9 ನೋಡ್ತೇವೆ ಹಾಗೆ ಹಾಮ್ ನೋಹನ ಮಗನಾಂತ ಹಾಮ್ ಆತನ ಮಗನಾಂತ ಕುಶ್ ಆತನ ಮಗನಾಂತ ನಿಮ್ರೋದ್ ಇವನ ವಿಷಯದಲ್ಲಿ ದೇವರ ವಾಕ್ಯದಲ್ಲಿ ನೋಡುವಾಗ ನಿಮ್ರೋದ್ ಅತಿ ಸಾಹಸಿಯಾದಂಥ ಬೇಟೆಗಾರ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಮೊದಲು ಮಾತ್ರವಲ್ಲದೆ ಭೂಲೋಕದ ಮೊದಲನೇ ಭೂರಾಜ ಎಂಬತಕ್ಕಂಥದ್ದನ್ನ ನೋಡ್ತೇವೆ ಆತನ ಕಾಲದಲ್ಲಿ ಅನೇಕ ಪಟ್ಟಣಗಳನ್ನ ಕಟ್ಟುವಂಥದ್ದನ್ನ ನಾವು ನೋಡ್ತೇವೆ ಆದಿಕಾಂಡ 10:11 ನಾವು ನೋಡುವಾಗ ನಿಮ್ರೋದ್ ಕಟ್ಟಿದ ಪಟ್ಟಣಗಳಲ್ಲಿ ನೆನವೆಯು ಒಂದು ಎಂಬತಕ್ಕಂಥದ್ದನ್ನ ನೋಡ್ತೇವೆ ಅಂದ್ರೆ ಕ್ರಿಸ್ತ ಪೂರ್ವ 2,200 ವರ್ಷಗಳ ಮೊದಲೇ ಅಂದ್ರೆ ಈಗ ಸುಮಾರು 4,200 ವರ್ಷಗಳ ಹಿಂದೆಯೇ ಕಟ್ಟಿದ ಒಂದು ಪಟ್ಟಣ ಒಂದು ಪುರಾತನ ಪಟ್ಟಣ ಎಂಬುದಾಗಿ ನಾವು ನೋಡ್ತೇವೆ ದೇವರು ನೆನವಿಗೆ ಹೋಗಿ ದೇವರ ವಾಕ್ಯವನ್ನ ಸಾರ್ಲಿಕ್ಕೆ ಹೇಳುವಂತ ಸಂದರ್ಭದಲ್ಲಿ ಯೋನನು ಅಲ್ಲಿಗೆ ಹೋಗದೆ ತಾರ್ಸಿಸ್ಗೆ ಓಡಿ ಹೋಗುವಂತದನ್ನ ನೋಡ್ತೇವೆ ತಾರ್ಸಿಸ್ ಎಲ್ಲಿದೆ ಎಂಬತಕ್ಕಂಥದನ್ನ ನೋಡುವಾಗ ತಾರ್ಸಿಸ್ ಕೂಡ ಒಂದು ದೊಡ್ಡ ರೇವು ಪಟ್ಟಣ ದೊಡ್ಡ ದೊಡ್ಡ ಹಡಗುಗಳನ್ನ ಕಟ್ತಾ ಇದ್ರು ದೊಡ್ಡ ದೊಡ್ಡ ಹಡಗುಗಳನ್ನು ತಾರ್ಸಿಸ್ನಿಂದ ಓಡುತ್ತಿದ್ದವು ಎಂಬುದಾಗಿ ನಾವು ನೋಡ್ತೇವೆ 1:10:22 ನೋಡುವಾಗ ಹಿರಾಮನ ನಾವೆಗಳ ಜೊತೆಯಲ್ಲಿ ಸಲೋಮೋನನ ತಾಶೀಶ್ ಹಡಗುಗಳು ಹೋಗಿ 3 ವರ್ಷಕ್ಕೊಮ್ಮೆ ಬಂಗಾರ ಬೆಳ್ಳಿ ದಂತ ಕಪಿ ನವಿಲು ಇವುಗಳನ್ನು ತರುತ್ತಿದ್ದವು ಇಲ್ಲಿ ನೋಡುವಾಗ ಸೊಲೋಮೋನ ಕಾಲದಲ್ಲಿ ತಾರ್ಸಿಸ್ ಹಡಗುಗಳ ಮೂಲಕವಾಗಿ ಸೊಲೋಮೋನ ಬೆಳ್ಳಿ ಬಂಗಾರ ದಂತ ಕಪಿ ನವಿಲು ಇಂಥವುಗಳನ್ನ ತರಿಸ್ಕೊಳ್ತಾ ಇದ್ರು ಅಂದ್ರೆ ಸೊಲೋಮೋನ ಕಾಲ ನೋಡುವಾಗ ಬಿಸಿ ಅಂದ್ರೆ ಕ್ರಿಸ್ತ ಪೂರ್ವ 973-931 40 ವರ್ಷ ಇಸ್ರಾಯೇಲನ ಆಳಿದಂತ ಒಬ್ಬ ರಾಜ ಎಂಬುದಾಗಿ ನಮಗೆ ಗೊತ್ತಿದೆ ಅದರಿಂದ ಈ ತಾರ್ಸಿಸ್ ಮೂಲಕವಾಗಿ ಸೊಲೋಮೋನ್ ಕೂಡ ವ್ಯಾಪಾರ ನಡೆಸ್ತಾ ಇದ್ರು ಎಂಬತಕ್ಕಂಥ ದೇವರ ವಾಕ್ಯದ ಮೂಲಕವಾಗಿ ನೋಡ್ತೇವೆ ಅದು ಮಾತ್ರವಲ್ಲದೆ ತಾರ್ಸಿಸ್ ಕೂಡ ಒಂದು ಪುರಾತನ ಪಟ್ಟಣ ನಾವು ಆದಿಕಾಂಡ 10:4 ನೋಡುವಾಗ ಏಫೇತ್ ಯಾವಾನ್ ಇವರು ತಾರ್ಸಿಸ್ ರೇವುಗಳಲ್ಲಿ ಹರಡಿಕೊಂಡ್ರು ಎಂಬತಕ್ಕಂಥದ್ರ ನೋಡ್ತೇವೆ ಅಂದ್ರೆ ಇದು ಕೂಡ ಕ್ರಿಸ್ತ ಪೂರ್ವ 2,200 ವರ್ಷಗಳು ಅಂದ್ರೆ ಹೀಗೆ 4,200 ವರ್ಷಗಳ ಒಂದು ಪುರಾತನ ಪಟ್ಟಣ ಗತ್ ಎಫೇರಿಗೆ ಸುಮಾರು 2,000 ಮೈಲಿ ದೂರದ ಒಂದು ಪಟ್ಟಣ ಎಂಬತಕ್ಕಂಥದ್ದನ್ನು ಕೂಡ ನಾವು ನೋಡ್ತೇವೆ ಅಂದ್ರೆ ತಾರ್ಸಿಸ್ ಒಂದು ಇಸ್ರಾಯೇಲ್ ದೇಶದಿಂದ 2,000 ಮೈಲಿ ದೂರದಿರುವಂತಹ ಒಂದು ಪಟ್ಟಣ ಎಂಬತಕ್ಕಂಥದ್ದನ್ನ ನೋಡ್ತೇವೆ ಇವರನ್ನು 70 ಹಡಗನ್ನ ಹತ್ತಿದ್ದಾರೆ ಎಂಬತಕ್ಕಂಥ ನೋಡ್ತೇವೆ 70 ಎಂಬತಕ್ಕಂಥದ್ದು
ಅದು ಒಂದು ಕೂಡ ರೇವು ಪಟ್ಟಣ ಇಸ್ರಾಯೇಲ್ ದೇಶದ ಈಗಿನ ಟೆಲವೀವ್ ಎಂಬುದಾಗಿ ನೋಡುವಂಥದ್ದನ್ನು ನಾವು ನೋಡ್ತೇವೆ. ಅದರಿಂದ ಇಲ್ಲಿ ಯೋನನ ಒಂದು ಚರಿತ್ರೆ ವಿಷಯದಲ್ಲಿ ಕೂಡ ನೋಡುವಾಗ ಅನೇಕರು ಇದು ನಂಬಲಿಕ್ಕೆ ಆಗ್ತದ ಒಂದು ಕಟ್ಟು ಕತೆ ಎಂಬುದಾಗಿ ಹೇಳುವಂಥವರು ಕೂಡ ಇದ್ದಾರೆ. ಆದರೆ ಯಹೂದ್ಯರು ಸತ್ಯಭೇದ ಪಂಡಿತರು ಇದನ್ನು ನಂಬುತ್ತಾರೆ. ನಮ್ಮ ರಕ್ಷಕರಂತೆ ಯೇಸು ಕ್ರಿಸ್ತನು ಕೂಡ ಮಾತ್ರವಲ್ಲದೆ ನಮ್ಮ ದೇವರ ವಾಕ್ಯ ಇದನ್ನು ದೃಢೀಕರಿಸುವಂಥದ್ದನ್ನು ನಾವು ನೋಡ್ತೇವೆ. ಇಲ್ಲಿ ಯೋನನ ಪುಸ್ತಕ ಅಂದರೆ ಒಂದು ಪ್ರವಾದನ ಪುಸ್ತಕ ಎಂಬುದಾಗಿ ನಾವು ಹೇಳ್ಬೋದು. ಯಾಕಂದರೆ ಮುಂದೆ ನಡೆಯುವ ಅನೇಕ ವಿಷಯಗಳನ್ನ ಈ ಯೋನನ ಪುಸ್ತಕದಲ್ಲಿ ತಿಳಿಸಿರುವಂಥದ್ದನ್ನು ನಾವು ನೋಡ್ತೇವೆ. ನಾವು ಯೋನನ ಈ ಒಂದು ಚರಿತ್ರೆಯನ್ನು ಎರಡು ವಿಧವಾಗಿ ನಾವು ಅಭ್ಯಾಸ ಮಾಡ್ಬೋದು. ಒಂದು ಯೋನನ ಜೀವಿತದಲ್ಲಿ ನಡೆದ ಕಾರ್ಯ ಕ್ರಿಸ್ತನ ಜೀವಿತದಲ್ಲಿ ನಡೆದ ಕಾರ್ಯಕ್ಕೆ ಒಂದು ಛಾಯೆ ಆಗಿದೆ. ಅಂದರೆ ಯೋನ ಇದ್ದಂಥ ಒಂದು ಕಾಲ ಕ್ರಿಸ್ತಪೂರ್ವ 800-750 ಈ ಒಂದು ಕಾಲದಲ್ಲಿ ನಡೆದ ಘಟನೆಗಳು ಕ್ರಿಸ್ತ ಶಕ 1-32 ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜೀವಿಸಿದಂಥ ಕಾಲದಲ್ಲಿ ಅವರ ಜೀವಿತದಲ್ಲಿ ನಡೆಯುವಂಥ ಅನೇಕ ಕಾರ್ಯಗಳಿಗೆ ಅದು ಛಾಯೆಯಾಗಿತ್ತು ಎಂಬತಕ್ಕಂಥದ್ದನ್ನು ನೋಡ್ತೇವೆ. ಅಂದರೆ ಇದು ಛಾಯೆಯಾಗಿ ಅಭ್ಯಾಸ ಮಾಡುವಂಥದ್ದು ಒಂದು. ಎರಡನೇದಾಗಿ ಯೋನನ ನಡೆ, ಆತನ ನಡೆಯಿಂದ ನಮಗೆ ಸಿಕ್ಕುವಂಥ ಒಂದು ಎಚ್ಚರಿಕೆ ಅಥವಾ ಬುದ್ಧಿವಾದ, ಇದು ಎರಡನೇ ಭಾಗ. ಇಲ್ಲಿ ಛಾಯೆಯಾಗಿ ನಡೆದಂಥ ಒಂದು ಘಟನೆಗಳೇನು ಎಂಬತಕ್ಕಂಥ ಕೆಲವನ್ನ ಮಾತ್ರ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇರುವಂತಹ ಸಂದರ್ಭದಲ್ಲಿ ಶಾಸ್ತ್ರಿಗಳು ಪರಿಸಾಯರು ಸೂಚಕ ಕಾರ್ಯಗಳನ್ನು ನೋಡಬೇಕೆಂದು ಅಪೇಕ್ಷಿಸ್ತಾರೆ. ಆ ಸಂದರ್ಭದಲ್ಲಿ ಯೇಸು ಅವರಿಗೆ ತಿಳಿಸುವ ಸಂಗತಿಗಳು ನೋಡ್ರಿ, ಮತ್ತಾಯನ ಬರ ಸುವಾರ್ತೆ 12:38-41. ನಿನ್ನಿಂದಾಗುವ ಒಂದು ಸೂಚಕ ಕಾರ್ಯವನ್ನು ನೋಡಬೇಕೆಂದು ನಮಗೆ ಅಪೇಕ್ಷೆಯದೆ ಎಂದು ಆತನನ್ನು ಕೇಳಲಾಗಿ ಆತನು ಅವರಿಗೆ ಉತ್ತರ ಕೊಟ್ಟದ್ದೇನೆಂದರೆ, ವ್ಯಭಿಚಾರಣೆಯಂತಿರುವ ಈ ಕೆಟ್ಟ ಸಂತತಿಯು ಸೂಚಕ ಕಾರ್ಯವನ್ನು ನೋಡಬೇಕೆಂದು ಅಪೇಕ್ಷಿಸುತ್ತದೆ, ಆದರೆ ಯೋನನೆಂಬ ಪ್ರವಾದಿಯಲ್ಲಿ ಆದ ಸೂಚಕ ಕಾರ್ಯವೇ ಹೊರತು ಬೇರೆ ಯಾವುದೂ ಇದಕ್ಕೆ ಸಿಕ್ಕುವುದಿಲ್ಲ. ಅಂದರೆ ಯೋನನು ಸಾಕು. ಇಲ್ಲಿ ನಾನು ನೋಡುವಾಗ ಅವರು ಸೂಚಕ ಕಾರ್ಯಗಳನ್ನ ನೋಡ್ಬೇಕು ಎಂಬುದಾಗಿ ಶಾಸ್ತ್ರಗಳು ಪರಿಸಾಯರು ಅಪೇಕ್ಷಿಸುವಂತ ಸಂದರ್ಭದಲ್ಲಿ ಆ ಶಾಸ್ತ್ರಗಳು ಪರಿಸಾಯರು ಯಹೂದ್ಯರನ್ನ ಆ ಕಾಲದಲ್ಲಿ ಇರುವಂತ ಆ ಜನರನ್ನ ಕುರಿತು ಇದು ಕೆಟ್ಟ ಸಂತತಿ ಎಂಬುದಾಗಿ ತಿಳಿಸುವಂಥದ್ದನ್ನ ನೋಡ್ತೇವೆ. ಮಾತ್ರವಲ್ಲದೆ ಯೋನನೆಂಬ ಪ್ರವಾದಿಯಲ್ಲಿ ಆದ ಸೂಚಕ ಕಾರ್ಯವೇ ಹೊರತು ಬೇರೆ ಯಾವುದೋ ಇದಕ್ಕೆ ಸಿಕ್ಕುವುದಿಲ್ಲ. ಅಂದ್ರೆ ಯೋನ ಇದ್ದಂಥದ್ದನ್ನ ನಮ್ಮ ರಕ್ಷಕನ ಅಂತ ಯೇಸು ಕ್ರಿಸ್ತನು ದೃಢೀಕರಿಸುವಂಥದ್ದನ್ನ ನೋಡ್ತೇವೆ. ಮಾತ್ರವಲ್ಲದೆ ಯೋನಲ್ಲಿ ಕೆಲವು ಕಾರ್ಯಗಳ ಆದಂಥದ್ದನ್ನ ಆ ಸೂಚಕ ಕಾರ್ಯಗಳನ್ನ ಮಾತ್ರ ಇವರಿಗೆ ಸಿಗ್ತದೆ ಎಂಬುದಾಗಿ ಹೇಳುವಂತ ಒಂದು ಸಂಗತಿ ನೋಡ್ತೇವೆ. ಮುಂದೆ ಹೋದ್ರೆ ಅಂದರೆ ಯೋನನು ಹೇಗೆ 3 ದಿನ ರಾತ್ರಿ ಹಗಲು ದೊಡ್ಡ ಮೀನಿನ ಹೊಟ್ಟೆಯೊಳಗೆ ಇದ್ದನೋ ಹಾಗೆಯೇ ಮನುಷ್ಯ ಕುಮಾರನು 3 ದಿನ ರಾತ್ರಿ ಹಗಲು ಭೂಗರ್ಭದೊಳಗೆ ಇರುವನು. ಇದನ್ನ ನಾವು ನೋಡುವಾಗ ಮನುಷ್ಯ ಕುಮಾರನು 3 ದಿನ ರಾತ್ರಿ ಹಗಲು ಭೂಗರ್ಭದೊಳಗೆ ಇರುವನು. ಅಂದ್ರೆ ಯೋನ ಹೇಗೆ 3 ದಿನ ರಾತ್ರಿ ಹಗಲು ದೊಡ್ಡ ಮೀನಿನ ಹೊಟ್ಟೆಯೊಳಗೆ ಇದ್ದನೋ ಹಾಗೆ ಮನುಷ್ಯ ಕುಮಾರನು 3 ದಿನ ರಾತ್ರಿ ಹಗಲು ಭೂಗರ್ಭದೊಳಗೆ ಇರುವನು ಎಂಬತಕ್ಕಂಥ ಸಂಗತಿಯನ್ನ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವರು ಸಾಯುವುದಕ್ಕೆ ಅವರ ಮರಣಕ್ಕೆ ಮುಂಚೆ ತಿಳಿಸದಂತ ಒಂದು ಮಾತುಗಳು ಎಂಬತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅಂದ್ರೆ 800 ವರ್ಷಗಳ ಹಿಂದೆ ಯೋನನಲ್ಲಾದಂತ ಕಾರ್ಯ ಯೇಸು ಕ್ರಿಸ್ತನಲ್ಲಿ ನಡೆಯುವಂತ ಒಂದು ಕಾರ್ಯವನ್ನ ಆ ಕಾರ್ಯ ನಡೆಯುವುದಕ್ಕೆ ಮುಂಚೆನೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ತಿಳಿಸಿರುವಂಥದ್ದನ್ನ ನಾವು ನೋಡ್ತೇವೆ. ಅದು ಮಾತ್ರವಲ್ಲದೆ ಇಲ್ಲಿ ಮುಂದೆ ನಾವು ನೋಡುವಾಗ ನ್ಯಾಯ ವಿಚಾರಣೆಯಲ್ಲಿ ನೆನವೆ ಪಟ್ಟಣದವರು ಈ ಸಂತತಿಯವರೊಂದಿಗೆ ನಿಂತು
ಅಪರಾಧಿಗಳೆಂದು ಹೇಳುವರು ಎಂಬುದಾಗಿ ಕೂಡ ಹೇಳಿರುವಂತದ ನಾವು ನೋಡ್ತೇವೆ. ಅಂದ್ರೆ ನ್ಯಾಯ ವಿಚಾರಣೆಯಲ್ಲಿ ಎಂಬುದಾಗಿ ಹೇಳುವಾಗ ಮುಂದೆ ನಡೆಯುವಂತ ಒಂದು ನ್ಯಾಯ ವಿಚಾರಣೆಯಲ್ಲಿ ನಮ್ಮ ರಕ್ಷಕರನ್ನು ತಿಳಿಸಿರುವಂತದನ್ನ ನೋಡ್ತೇವೆ. ನೆನವೆ ಪಟ್ಟಣದವರು ಈ ಸಂತತಿಯವರೊಂದಿಗೆ ನಿಂತು ಎಂಬುದಾಗಿ ಹೇಳುವಾಗ ನೆನವೆ ಪಟ್ಟದವರು ಕುಂಡುತಾನವಾಗುವಂತದನ್ನು ಕೂಡ ತಿಳಿಸ್ತಾರೆ. ಈ ಸಂತತಿಯವರನ್ನ ಅಪರಾಧಿಗಳೆಂದು ಹೇಳುವರು ಎಂಬುದಾಗಿ ನೋಡುವಾಗ ಈ ಸಂತತಿಯವರು ಕೂಡ ಎದ್ದು ಬರುವಂತದನ್ನ ನಾವು ಅಲ್ಲಿ ರಕ್ಷಕನು ತಿಳಿಸಿರುವಂತ ಒಂದು ಸಂಗತಿಯನ್ನ ಕೂಡ ನೋಡ್ತೇವೆ. ಅದರಿಂದ ಇಲ್ಲಿ ಕೂಡ ನೋಡುವಾಗ ಕುಂಡುತಾನದ ವಿಷಯದಲ್ಲಿ ಒಂದು ನ್ಯಾಯ ವಿಚಾರಣೆಯ ವಿಷಯದಲ್ಲಿ ಕೂಡ ಮುಂದೆ ನಡೆಯುವಂತ ಒಂದು ಕಾರ್ಯವನ್ನ ಈ ಒಂದು ವಿವರಣ ಪುಸ್ತಕದಿಂದ ನಮ್ಮ ರಕ್ಷಕನು ತಿಳಿಸಿರುವಂತದನ್ನ ಕೂಡ ನೋಡ್ತೇವೆ. ಅದು ಮಾತ್ರವಲ್ಲದೆ ಯೋನನು ಸಾರಿದ ವಾಕ್ಯ ಕೇಳಿ ನಿನಿವೆಯವರು ದೇವರ ಕಡೆಗೆ ತಿರುಗಿಕೊಂಡ್ರು. ಅದರಿಂದ ಯೋನ 3:10 ನೋಡುವಾಗ ಯೋನನು ಸಾರಿದಂತ ವಾಕ್ಯವನ್ನ ಕೇಳಿ ಜನರು ದೇವರ ಕಡೆಗೆ ತಿರುಗಿಕೊಂಡ್ರು ಎಂಬ ಸಂಗತಿಯನ್ನ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ದೃಢೀಕರಿಸುವಂತದನ್ನು ಕೂಡ ನೋಡ್ತೇವೆ. ಅವರು ಈ ಸಂತತಿಯವರನ್ನ ಅಪರಾಧಿಗಳಿಂದ ಹೇಳುವರು ಎಂಬುದಾಗಿ ಹೇಳಿರುವಂತ ಸಂಗತಿಯನ್ನ ಕೂಡ ನೋಡ್ತೇವೆ. ಇಲ್ಲಿ ನೆನಪಿಯವರು ನೋಡುವಾಗ ಅವರು ವಾಕ್ಯವನ್ನ ಕೇಳಿದ್ರು, ಎರಡನೇದಾಗಿ ವಾಕ್ಯವನ್ನ ನಂಬಿದ್ರು, ಇವರನ್ನು ಹೇಳಿದಂತ ವಾಕ್ಯವನ್ನ ಅಂಗೀಕರಿಸಿಕೊಂಡ್ರು, ಅದನ್ನ ಅನುಷ್ಠಾನಕ್ಕೆ ತಂದ್ರು. ಆದ್ರೆ ನಮ್ಮ ರಕ್ಷಕನಾಂತ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇರುವಂತ ಸಂದರ್ಭದಲ್ಲಿ ಆತನು ಇಸ್ರಾಯೇಲರ ಮಧ್ಯದಲ್ಲಿ ಜೀವಿಸುವಾಗ ಸ್ವಂತ ಜನರು ಆತನನ್ನ ಅಂಗೀಕರಿಸಿಕೊಳ್ಳಲಿಲ್ಲ, ಕ್ರಿಸ್ತನ ವಾಕ್ಯವನ್ನ ಕೇಳಲಿಲ್ಲ, ಆತನ ನಂಬಲಿಲ್ಲ, ಆತನ ಅಂಗೀಕರಿಸಿಕೊಳ್ಳಲಿಲ್ಲ, ಆತನ ವಾಕ್ಯದ ಪ್ರಕಾರ ಆತನ ವಾಕ್ಯವನ್ನ ಅನುಷ್ಠಾನಕ್ಕೆ ತರಲಿಲ್ಲ ಎಂಬತಕ್ಕಂತ ಸಂಗತಿ ಕೂಡ ನಾವು ವಾಕ್ಯದ ಮೂಲಕವಾಗಿ ನೋಡ್ತೇವೆ. ಅದು ಮಾತ್ರವಲ್ಲದೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಇಲ್ಲಿ ಯೋನನಿಗಿಂತ ಹೆಚ್ಚಿನವನು ಇದ್ದಾನೆ, ಅಂದ್ರೆ ಯೋನನಿಗಿಂತ ಹೆಚ್ಚಿನವನು ಎಂಬುದಾಗಿ ಯೋನನ ವಿಷಯದಲ್ಲಿ ನಮ್ಮ ರಕ್ಷಕನು ತಿಳಿಸಿರುವಂತ ಒಂದು ಸಂಗತಿಯನ್ನು ಕೂಡ ನಾವು ನೋಡ್ತೇವೆ. ಲೂಕನು ಬರೆದ ಸುವಾರ್ತೆ 11:30 ಒಂದು ಮಾತಿದೆ ನೋಡ್ರಿ. ಲೂಕ 11:30 ಇಲ್ಲಿ ಕೂಡ ನೋಡುವಾಗ ಯೋನನು ನೆನವೆ ಪಟ್ಟಣದವರಿಗೆ ಗುರುತಾದ ಹಾಗೆಯೇ ಮನುಷ್ಯ ಕುಮಾರನು ಈ ಸಂತತಿಯವರಿಗೆ ಗುರುತಾಗಿರುವನು ಎಂಬುದಾಗಿ ತಿಳಿಸುವಂತ ಮಾತನ್ನ ನಾವು ನೋಡ್ತೇವೆ. ಅಂದ್ರೆ ಯೇಸು ಕ್ರಿಸ್ತನ ಮರಣಕ್ಕೆ ಮುಂಚೆ ತಿಳಿಸಿದಂತ ಒಂದು ಸಂಗತಿ, ಆತನ ಮರಣ, ಆತನ ಪುನರುತ್ಥಾನ, ಆತನು ಮಾಡುವಂತ ಒಂದು ನ್ಯಾಯ ತೀರ್ಪು, ಈ ಕಾರ್ಯಗಳು ಈ ಮೇಲಿನ ವಾಕ್ಯಗಳ ಮೂಲಕವಾಗಿ ನಮಗೆ ಸ್ಪಷ್ಟವಾಗುವಂತದನ್ನ ನೋಡ್ತೇವೆ. ಅದರಿಂದ ಅನೇಕ ಕಾರ್ಯಗಳು ಯೋನನ ಜೀವಿತದಲ್ಲಿ ನಡೆದಂತ ಕಾರ್ಯಗಳು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಜೀವಿತದಲ್ಲಿ ನಡೆಯುವ ಒಂದು ಕಾರ್ಯಗಳಿಗೆ ಛಾಯೆಯಾಗಿದೆ ಎಂಬತಕ್ಕಂಥ ವಿಷಯವನ್ನು ಕೂಡ ಯೋನನ ಪುಸ್ತಕದಿಂದ ನಾವು ನೋಡ್ತೇವೆ. ಅದರಿಂದ ಒಂದು ಪ್ರವಾದನ ಪುಸ್ತಕ ಇನ್ನೂ ಅನೇಕ ಸಂಗತಿಗಳಿವೆ, ಅದನ್ನ ಮುಂದೆ ನೋಡೋಣ. ಇಲ್ಲಿ ನಾವು ನೋಡುವಾಗ ನಾವು ಅಂಕಲ್ ಮ್ಯೂಟ್ ಆಗಿದೆ, ಅನ್ಮ್ಯೂಟ್ ಮಾಡಿ. ಹಲೋ ಅಂಕಲ್, ನಿಮ್ ಮ್ಯೂಟ್ ಆಗಿದೆ ನೋಡಿ, ಮಾತಾಡ್ತಾರೆ ಕೇಳಿಸ್ತಾ ಇಲ್ಲ. ಪಟ್ಟಣವಾದ ನಿನವೆಗೆ ಹೋಗಿ ಗಟ್ಟಿಯಾಗಿ ಕೂಗುತ್ತಾ ಅದನ್ನು ಖಂಡಿಸು, ಅದರ ನಿವಾಸಿಗಳ ದುಷ್ಟತನವು ನನ್ನ ಸಂದಿಗೆ ಮುಟ್ಟಿದೆ ಎಂದು ಅಪ್ಪಣೆ ಮಾಡಿದನು. ಹಲೋ ಅಂಕಲ್, ಮ್ಯೂಟ್ ಆಗಿದೆ ನೋಡಿ.
ಹಲೋ ಹಲೋ ಕರ್ತನಲ್ಲಿ ಪ್ರೀತಿಯಂತ ಸಹೋದರ ಸೋದರಿಗಳೇ, ಹಂಗೆ ಇರಿ ಒಂದು 5 ನಿಮಿಷ. ನೆಟ್ವರ್ಕ್ ಇಶ್ಯೂಸ್ ಇದ್ರೆ ಯಾರು ಎಕ್ಸಿಟ್ ಆಗ್ಬೇಡಿ, ಒಂದು 5 ನಿಮಿಷ ಚೆಕ್ ಮಾಡ್ತಾರೆ. ಹಲೋ ಕೇಳ್ತಾ ಇದೆಯಾ? ಹಲೋ ಕೇಳ್ತಾ ಇದೆಯಾ? ಮಾತಾಡಿ. ಹಲೋ ಕೇಳಿಸ್ತಾ ಇದೆ? ದೇವ್ರು ಎಲ್ಲ ಮೊರೆಯನ್ನ ಕೇಳ್ತಾರೆ ಎಂಬತಕ್ಕಂಥದ್ದನ್ನ ನೋಡ್ತೇವೆ. ದೇವರನ್ನ ಅರಿತಂಥವ್ರನ್ನ, ದೇವರು ಅರಿದೇ ಇರತಕ್ಕಂಥ ಜನರ ವಿಷಯದಲ್ಲಿ ಕೂಡ ದೇವರು ಚಿಂತೆ ಉಳ್ಳವರಾಗಿದ್ದಾರೆ ಎಂಬತಕ್ಕಂಥ ಒಂದು ವಿಷಯ ದೇವರ ವಾಕ್ಯದ ಮೂಲಕವಾಗಿ ನೋಡ್ತೇವೆ. ಹಾಗೆ ನಾವು ನೋಡುವಾಗ ನೋಹನ ಕಾಲದಲ್ಲಿ ಕೂಡ ಮೊರೆ ಇಡುವಾಗ ದೇವರು ಅವ್ರ ಮೊರೆಯನ್ನ ಕೇಳಿದ್ರು ಎಂಬುದಾಗಿ ನೋಡ್ತೇವೆ. ಹಾಗೆ ಸದೋಮ್ ಗಮೋರ್ ಪಟ್ಟಣದ ವಿಷಯದಲ್ಲಿ ಕೂಡ ಅವರ ಮೊರೆ ನನಗೆ ಕೇಳಿದೆ ಎಂಬುದಾಗಿ ಅಬ್ರಹಾಮನ ಸಂಗಡ ಮಾತಾಡುವಾಗ ದೇವರು ತಿಳಿಸುವಂತದ್ದನ್ನ ಕೂಡ ನಾವು ನೋಡ್ತೇವೆ. ಆದಿಕಾಂಡ 18:20 ಓದ್ಬೇಡ್ರಿ, ಅಲ್ಲಿ ನಾವು ನೋಡ್ತೇವೆ ದೇವರು ಆ ಮುಂದೆ ನಡೆಯುವಂತ ಕಾರ್ಯಗಳನ್ನ ತನ್ನ ಪ್ರವಾದಿಗೆ ತಿಳಿಸುವಂತದ್ದನ್ನ ಕೂಡ ನೋಡ್ತೇವೆ. ನಾವು ಆಮೋಸ್ 3:7 ಕೂಡ ನೋಡ್ತೇವೆ, ದೇವರು ತನ್ನ ಪ್ರವಾದಿಗಳಿಗೆ ತಿಳಿಸದೆ, ತನ್ನ ರಹಸ್ಯವನ್ನ ತಿಳಿಸದೆ ಏನು ಮಾಡನು ಎಂಬುದಾಗಿ ವಾಕ್ಯ ಭಾಗದಲ್ಲಿ ನೋಡ್ತೇವೆ. ಹಾಗೆ ಆ ಸೊದೋಮ್ ಗಮೋರ್ ಪಟ್ಟಣಗಳ ವಿಷಯದಲ್ಲಿ ಅವರ ಮೊರೆಯನ್ನ ಕೇಳಿ ಅದನ್ನ ನಾಶ ಮಾಡುವಂತ ಸಂದರ್ಭದಲ್ಲಿ ದೇವರು ಅಬ್ರಹಾಮನಿಗೆ ತಿಳಿಸುವಂತ ಸಂಗತಿಯನ್ನ ಕೂಡ ನಾವು ನೋಡ್ತೇವೆ. ಹಾಗೆ ಇಸ್ರಾಯೇಲ್ ಜನಾಂಗ ಐಗುಪ್ತ ದೇಶದಲ್ಲಿ ಬಾಧೆಯನ್ನ ಅನುಭವಿಸುವಂತ ಸಂದರ್ಭದಲ್ಲಿ ಕೂಡ ಇಸ್ರಾಯೇಲ್ ಇಟ್ಟಂತ ಮೊರೆಯನ್ನ ದೇವರು ಕೇಳಿದ್ರು ಎಂಬುದಾಗಿ ವಿಮೋಚನಾ ಕಾಂಡ 3:7 ನಾವು ನೋಡ್ತೇವೆ. ಹಾಗೆ ಅಪೋಸ್ತಲರ ಕೃತ್ಯ 10:4 ನೋಡುವಾಗ ಕೊರ್ನೇಲನು ಮಾಡಿದ ಪ್ರಾರ್ಥನೆ, ದಾನ ಧರ್ಮಗಳು ದೇವರಿಗೆ ಮುಟ್ಟಿದೆ ಎಂಬುದಾಗಿ ತಿಳಿಸುವಂತ ಒಂದು ಸಂಗತಿಯನ್ನು ಕೂಡ ನೋಡ್ತೇವೆ. ಅಪೋಸ್ತಲರ ಕೃತ್ಯ 10:4 ಹೋದ್ರೆ ಅವನು ಆ ದೂತನನ್ನು ದೃಷ್ಟಿಸಿ ನೋಡಿ ಭಯ ಹಿಡಿದವನಾಗಿ ಏನು ಸ್ವಾಮಿ ಎಂದು ಕೇಳಲು ದೂತನು ಅವನಿಗೆ ನಿನ್ನ ಪ್ರಾರ್ಥನೆಗಳು ನಿನ್ನ ದಾನ ಧರ್ಮಗಳು ದೇವರ ಮುಂದೆ ಜ್ಞಾಪಕಾರ್ಥಕವಾಗಿ ಏರಿ ಬಂದವು. ಇಲ್ಲಿ ಕೂಡ ನೋಡುವಾಗ ಹಲೋ ಇಲ್ಲಿ ನೋಡುವಾಗ ಆತನು ಮಾಡಿದ ಪ್ರಾರ್ಥನೆ ದಾನ ಧರ್ಮಗಳು ದೇವರಿಗೆ ಮುಟ್ಟಿದೆ ಎಂಬತಕ್ಕಂಥ ಸಂಗತಿಯನ್ನ ವಾಕ್ಯ ಭಾಗದಲ್ಲಿ ನೋಡ್ತೇವೆ. ಹಾಗೆ ಅನೇಕ ಪ್ರವಾದಿಗಳು, ಅರಸುಗಳು, ಅಪೋಸ್ತಲರು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವರು ಮಾಡಿದಂತ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳನ್ನ ದೇವರು ಕೇಳಿದ್ದಾರೆ ಎಂಬತಕ್ಕಂಥ ಸಂಗತಿಯನ್ನ ಕೂಡ ನಾವು ನೋಡ್ತೇವೆ. ಹಾಗೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇರುವಂತಹ ಸಂದರ್ಭದಲ್ಲಿ ಲಾಜರನು ಮರಣ ಹೊಂದಿದಂತಹ ಸಂದರ್ಭದಲ್ಲಿ
ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಒಂದು ಮಾತು ಹೇಳ್ತಾರೆ ಹನ್ನೊಂದನೇ ಅಧ್ಯಾಯ ಯೋಹಾನ 41:42 ಯೋಹಾನ ಹನ್ನೊಂದನೇ ಅಧ್ಯಾಯ 41:42 ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು ಆಗ ಕಲ್ಲನ್ನು ತೆಗೆದು ಹಾಕಿದರು ಮತ್ತು ಯೇಸು ಕಣ್ಣೆತ್ತಿ ಮೇಲಕ್ಕೆ ನೋಡಿ ತಂದೆಯೇ ನೀನು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಕ್ಕೆ ನಿನ್ನನ್ನು ಕೊಂಡಾಡುತ್ತೇನೆ ನೀನು ಯಾವಾಗಲೂ ನನ್ನ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದೀ ಎಂದು ನನಗೆ ಗೊತ್ತೇ ಇದೆ ಆದರೂ ನೀನೇ ನನ್ನನ್ನು ಕಳುಹಿಸಿಕೊಟ್ಟಿ ಎಂದು ಸುತ್ತಲೂ ನಿಂತಿರುವ ಜನರು ನಂಬುವಂತೆ ಅವರಿಗೋಸ್ಕರ ಈ ಮಾತುಗಳನ್ನಾಡಿದನೆಂದು ಹೇಳಿದನು ಇಲ್ಲಿ ಕೂಡ ನೋಡುವಾಗ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ದೇವರೇ ನಮ್ಮ ಪ್ರಾರ್ಥನೆ ಯಾವಾಗಲೂ ನೀನು ಕೇಳ್ತೀಯ ಎಂಬುದಾಗಿ ನನಗೆ ಗೊತ್ತಿದೆ ಆದರೂ ಈ ಜನರು ತಿಳ್ಕೊಳ್ಬೇಕು ಎಂಬುದಾಗಿ ಅವರು ಪ್ರಾರ್ಥನೆ ಮಾಡುವಂಥದ್ದನ್ನ ನಾವು ನೋಡ್ತೇವೆ ಅದರಿಂದ ಭಕ್ತರುಗಳು ಮಾಡಿದಂತಹ ಪ್ರಾರ್ಥನೆ ವಿಜ್ಞಾಪನೆಗಳನ್ನ ದೇವರು ಅವರ ಮೊರೆಯನ್ನ ದೇವರು ಕೇಳ್ತಾರೆ ಎಂಬುದಾಗಿ ವಾಕ್ಯ ಭಾಗದಲ್ಲಿ ನೋಡ್ತೇವೆ ಅದರಿಂದ ದೇವರು ಮನುಷ್ಯರ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳನ್ನ ಅವರು ಕಷ್ಟಪಡುವಂತಹ ಸಂದರ್ಭದಲ್ಲಿ ಅವರ ಮೊರೆಯನ್ನ ಕೇಳ್ತಾರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಕೂಡ ನಾವು ನೋಡ್ತೇವೆ ಅಂದ್ರೆ ಇಲ್ಲಿ ಕೂಡ ನೋಡುವಾಗ ನೆನವೆಯರ ಮೊರೆ ಯೆಹೋವನಿಗೆ ಮುಟ್ಟಿ ಅವರನ್ನ ಎಚ್ಚರಿಸಲು ತಿಳಿಸುವಂತದ್ದನ್ನ ಕೂಡ ನೋಡ್ತೇವೆ ಆದ್ರೆ ಇಲ್ಲಿ ಕೂಡ ನೋಡುವಾಗ ದೇವರ ಮನುಷ್ಯನ ಪ್ರವಾದಿಯಾದಂತ ಯೋನ ದೇವರ ಮಾತನ್ನ ಕೇಳದೆ ಅವಿದೇನಾಗಿ ದೇವರಿಂದ ತಪ್ಪಿಸಿಕೊಳ್ಳಲು ಆತನು ಮಾಡುವಂತ ಒಂದು ಕಾರ್ಯ ನೋಡ್ರಿ ಮೂರನೇ ವಚನ ನೋಡ್ರಿ ಯೋನ 1:3 ಯೋನನು ಯೆಹೋವನ ಸನ್ನಿಧಿಗೆ ತಪ್ಪಿಸಿಕೊಳ್ಳುವ ಹಾಗೆ ತಾರ್ಷೀಸಿಗೆ ಓಡಿ ಹೋಗಬೇಕೆಂದು ಹೊರಟು ಯೊಪ್ಪಕ್ಕೆ ಇಳಿದು ಅಲ್ಲಿ ತಾರ್ಷೀಸಿಗೆ ತೆರಳುವ ಹಡಗುಗಳನ್ನು ಕಂಡು ಬಾಡಿಗೆ ಕೊಟ್ಟು ಯೆಹೋವನ ಸನ್ನಿಧಿಯಿಂದ ತಾರ್ಷೀಸಿಗೆ ಪ್ರಯಾಣ ಮಾಡಬೇಕೆಂದು ಹಡಗಿನವರೊಡನೆ ಅದನ್ನು ಹತ್ತಿದನು ಆದ್ರೆ ಇಲ್ಲಿ ನೋಡುವಂತ ಸಂದರ್ಭದಲ್ಲಿ ಅವಿದ್ಯನಾಗಿ ದೇವರಿಂದ ತಪ್ಪಿಸಿಕೊಳ್ಳು ದೇವರು ಸನ್ನಿಧಿಯಿಂದ ಆತನು ದೂರ ಹೋಗುವಂತದನ್ನು ನೋಡ್ತವೆ ನೆನವಿಗೆ ಹೋಗಲು 500 ಮೈಲಿ ದೂರದ ನೆನವಿಗೆ ಹೋಗು ಸಾರು ಎಂಬುದಾಗಿ ತಿಳಿಸಿದಂತಹ ಸಂದರ್ಭದಲ್ಲಿ ನೆನವಿಗೆ ಹೋಗುವ ಬದಲು ಪಶ್ಚಿಮ ಕಡೆ 2000 ಮೈಲಿ ದೂರದ ತಾರ್ಸಿಸ್ಗೆ ಹೋಗಲು ಹಡಗನ ಹತ್ತಿದನು ಎಂಬುದಾಗಿ ವಾಕ್ಯ ಭಾಗದಲ್ಲಿ ನೋಡ್ತೇವೆ ಅಂತ ಯೋನ ಎಂಬತಕ್ಕಂತ ನೋಡುವಾಗ ಯೋನ ಎಂಬುದಕ್ಕೆ ಒಂದು ಅರ್ಥ ಇದೆ ಆತನಿಗೆ ಯೋನ ಎಂಬುದಾಗಿ ನಾವು ನೋಡುವಾಗ ಆತನ ಹೆಸರಿನ ಅರ್ಥಕ್ಕೆ ಪಾರಿವಾಳ ಡವ್ ಎಂಬುದಾಗಿ ನೋಡ್ತೇವೆ ಅಂದ್ರ ದೇವರ ದೃಷ್ಟಿಯಲ್ಲಿ ಒಂದು ತಪ್ಪಿಸಿಕೊಳ್ಳುವ ಪಾರಿವಾಳವಾಗಿದ್ದಾನೆ ಎಂಬತಕ್ಕಂಥದ್ದನ್ನ ನಾವು ನೋಡ್ತೇವೆ ಅದರಿಂದ ದೇವರ ದೃಷ್ಟಿಯಲ್ಲಿ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯನಾ ದೇವರ ದೃಷ್ಟಿಯಿಂದ ತಪ್ಪಿಸ್ಕೊಳ್ತೇನೆ ಎಂಬುದಾಗಿ ಆತನು ನೆನವಿಗೆ ಹೋಗುವ ಬದಲು ತಾರ್ಸಿಸಿಗೆ ಹೋಗ್ತಾನೆ ಆದರೆ ದೇವರ ದೃಷ್ಟಿಯಿಂದ ನಾವು ತಪ್ಪಿಸ್ಕೊಳ್ಳಲಿಕ್ಕೆ ಸಾಧ್ಯನಾ ನಾವು ಕೀರ್ತನೆ 139:7-9 ಹೋದ್ರಿ 139ನೇ ಕೀರ್ತನೆ 7-9 ನಾನು ನಿನ್ನ ಆತ್ಮಕ್ಕೆ ತಪ್ಪಿಸಿಕೊಳ್ಳುವಂತೆ ಎಲ್ಲಿಗೆ ಹೋಗಲಿ ನಿನ್ನ ಕಣ್ಣಿಗೆ ಬಲಿಯಾಗುವಂತೆ ಎಲ್ಲಿಗೆ ಓಡಲಿ ಮೇಲಣ ಲೋಕಕ್ಕೆ ಏರಿ ಹೋದರೆ ಅಲ್ಲಿ ನೀನಿರುತ್ತಿ ಪಾತಾಳಕ್ಕೆ ಹೋಗಿ ಮಲಗಿಕೊಂಡೇನೆಂದರೆ ಅಲ್ಲಿಯೂ ನೀನಿರುತ್ತಿ ಅರಣ್ಯ ರೆಕ್ಕೆಗಳನ್ನು ಕಟ್ಟಿಕೊಂಡು ಆರಿ ಹೋಗಿ ಸಮುದ್ರದ ಕಟ್ಟ ಕಡೆಯಲ್ಲಿ ವಾಸ ಮಾಡೇನೆಂದರೆ ಅಲ್ಲಿಯೂ ನೀನು ನಿನ್ನ ಕೈ ನನ್ನನ್ನು ನಡೆಸುವುದು ನಿನ್ನ ಬಲಗೈ ನನ್ನನ್ನು ಹಿಡಿದಿರುವುದು ಇಲ್ಲಿ ನಾನು ನೋಡುವಾಗ ದೇವರ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯತೆ ಅಲ್ಲ ದೇವರು ಎಲ್ಲಾ ಕಡೆ ನೋಡುವಂತವನಾಗಿದ್ದಾನೆ ಆತನ ದೃಷ್ಟಿ ಎಲ್ಲಾ ಕಡೆ ಇದೆ ನಾವು ಮಾಡುವಂತ ಪ್ರತಿ ಒಂದೊಂದು ಕಾರ್ಯವೂ ಕೂಡ ಆತನು ಗಮನಿಸ್ತಾನೆ ಎಂಬುದಾಗಿ ದೇವರ ವಾಕ್ಯ ಸ್ಪಷ್ಟ ಪಡಿಸುವಂತದ್ದನ್ನ ನೋಡ್ತೇವೆ ಅಂದ್ರೆ ಮನುಷ್ಯನ ದೃಷ್ಟಿಗೆ ನಾವು ತಪ್ಪಿಸ್ಕೊಳ್ಬಹುದು ದೇವರ ದೃಷ್ಟಿಗೆ ಮರೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಎಂಬತಕ್ಕಂಥದ್ದನ್ನ ದೇವರ ವಾಕ್ಯ ಸ್ಪಷ್ಟ ಪಡಿಸ್ತದೆ ಅದರಿಂದ ಇಲ್ಲಿ ಕೂಡ ನೋಡುವಾಗ ಯೋನ ತಪ್ಪಿಸಿಕೊಳ್ಳುವಂತ ಒಂದು ಮನುಷ್ಯನಾಗಿ ದೇವರ ದೃಷ್ಟಿಯಿಂದ ತಪ್ಪಿಸ್ಕೊಳ್ತೇನೆ ಎಂಬುದಾಗಿ ಆತ ನೆನೆಸ್ತಾನೆ ಆದ್ರೆ ದೇವರ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಎಂಬತಕ್ಕಂಥದ್ದನ್ನ ವಾಕ್ಯ ಸ್ಪಷ್ಟ ಪಡಿಸ್ತದೆ ಇಲ್ಲಿ ಕೂಡ ನೋಡುವಾಗ ನಾವು ಪರಮ ಗೀತ
ಒಂದು ಹದಿನೈದರಲ್ಲಿ ಒಂದು ಮಾತನ್ನ ನಾವು ನೋಡ್ತೇವೆ. ಪರಮಗೀತ ಒಂದು ಹದಿನೈದು ಆಹಾ ನನ್ನ ಪ್ರಿಯಳೇ ನೀನು ಎಷ್ಟು ಚೆಲುವೆ, ಆಹಾ ನೀನು ಎಷ್ಟು ಸುಂದರಿ, ನಿನ್ನ ನೇತ್ರಗಳು ಪಾರಿವಾಳದಂತಿವೆ. ಇಲ್ಲಿ ಕೂಡ ನೋಡುವಾಗ ಒಬ್ಬ ಪ್ರಿಯಕರ ತನ್ನ ಪ್ರಿಯಳನ್ನ ಕುರಿತು ಹೇಳುವಂತ ಸಂದರ್ಭದಲ್ಲಿ ನಿನ್ನ ನೇತ್ರಗಳು ಪಾರಿವಾಳದ ನೇತ್ರಗಳಂತೆ ಎಂಬುದಾಗಿ ಪಾರಿವಾಳಕ್ಕೆ ಹೋಲಿಸಿರುವಂತದನ್ನ ನೋಡ್ತೇವೆ. ಅದೇ ಆರನೇ ಅಧ್ಯಾಯ ಒಂಬತ್ತನೇ ವಚನ ಪರಮಗೀತ. ನನ್ನ ಪಾರಿವಾಳವು ನಿನ್ನ ನಿರ್ಮಲೆಯ ಒಬ್ಬಳೇ, ಇವಳು ತಾಯಿಗೆ ಏಕಪುತ್ರಿಯು, ಹೆತ್ತವಳಿಗೆ ಆಪ್ತಳು, ಯುವತಿಯರು ನೋಡಿದಾಗ. ಇಲ್ಲಿ ಕೂಡ ನೋಡುವಾಗ ಪ್ರಿಯಕರ ಹೇಳುವಂತದ್ದು ನನ್ನ ಪಾರಿವಾಳ ನನ್ನ ನಿರ್ಮಲೆಯು ಒಬ್ಬಳೆ ಏಕಮಾತ್ರ ಪುತ್ರಿ ಎಂಬುದಾಗಿ ಹೇಳುವಂತದನ್ನ ನೋಡ್ತೇವೆ. ಅದರಿಂದ ಪ್ರಿಯಕರ ತನ್ನ ಪ್ರಿಯನ ಕರೆಯುವಂತ ಒಂದು ಸಂಗತಿ ಇಲ್ಲಿ ನೋಡ್ತೇವೆ. ಐದನೇ ಅಧ್ಯಾಯದ ಎರಡನೇ ವಚನದಲ್ಲಿ ಅಲ್ಲಿ ಪ್ರಿಯಳನ್ನ ಈ ರೀತಿ ಕರೆಯುವಂತದನ್ನ ನೋಡ್ತೇವೆ. ಪ್ರಿಯಳೆ, ಕಾಂತಳೆ, ಪಾರಿವಾಳವೇ. ಇಲ್ಲಿ ಕೂಡ ನೋಡುವಾಗ ಯೋನ ಎಂಬುದಾಗಿ ನೋಡುವಾಗ ಒಂದು ಪಾರಿವಾಳಕ್ಕೆ ಹೋಲಿಸಿ ನಾವು ನೋಡಿದ್ವಿ. ಇಲ್ಲಿ ಒಂದು ಮದಲಿಂಗನು ಮದಲಗಿತ್ತಿಯನ್ನ ಅಥವಾ ಪ್ರಿಯನು ತನ್ನ ಪ್ರಿಯಳನ ಪ್ರೀತಿಯಿಂದ ಕರೆಯುವ ಒಂದು ಮಾತಾಗಿದೆ ಎಂಬುದಾಗಿ ನೋಡ್ತೇವೆ. ಅದರಿಂದ ಕ್ರಿಸ್ತನು ತನ್ನ ಸಭೆಯನ್ನ ತನ್ನ ಮದಲಗಿತ್ತಿಯನ್ನ ಕರೆಯುವುದಕ್ಕೆ ಒಂದು ಛಾಯೆ ಆಗಿದೆ ಎಂಬುದಾಗಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಇಸ್ರಾಯೇಲ್ ಜನಾಂಗವನ್ನ ದೇವರು ತನ್ನ ಸ್ವಕೀಯ ಪ್ರಜೆ ಆಗಿ ಆರಿಸಿಕೊಂಡ್ರು, ಅವ್ರ ಮೇಲೆ ಬಹಳವಾದಂತ ಮಮತೆಯನ್ನು ಇಟ್ರು. ಆದ್ರೆ ದೇವರು ಅವರಿಂದ ಕೊಟ್ಟಂತ ಆಜ್ಞೆಗಳಿಗೆ ವಿಧೇಯರಾಗಿ ನಡೆಯಬೇಕು ಎಂಬುದಾಗಿ ಅಪೇಕ್ಷಿಸಿದ್ರು, ಅವರು ವಿಧೇಯರಾಗಿ ನಡೆಯಲಿಲ್ಲ ಎಂಬತಕ್ಕಂಥದ್ದನ್ನು ಕೂಡ ವಾಕ್ಯ ಭಾಗದಲ್ಲಿ ನಾವು ನೋಡ್ತೇವೆ. ಅದರಿಂದ ಹೋಶೇಯ ಏಳನೇ ಅಧ್ಯಾಯ ಹನ್ನೊಂದರಲ್ಲಿ ಒಂದು ಮಾತಿದೆ ನೋಡ್ರಿ, ಹೋಶೇಯ ಏಳು ಹನ್ನೊಂದು. ಎಫ್ರಾಯೀಮು ಬುದ್ಧಿ ವಿವೇಕ ಇಲ್ಲದ, ಅದರ ಜನರು ಐಗುಪ್ತವನ್ನು ಕೂಗುತ್ತಾರೆ, ಅಶೂರಕ್ಕೆ ಹೊರಡುತ್ತಾರೆ. ಸಾಕು. ಇಲ್ಲಿ ನೋಡುವಾಗ ಎಫ್ರಾಯಿಮ್ ಬುದ್ಧಿ ವಿವೇಕಗಳಿಲ್ಲದ ಪಾರಿವಾಳ ಅಂದ್ರೆ ಈ ಸರ್ವ ಜನಾಂಗವನ್ನ ಒಂದು ಪಾರಿವಾಳಕ್ಕೆ ಹೋಲಿಸಿ ಅದೆಂತ ಪಾರಿವಾಳ ಆಗಿದೆ ಎಂಬತಕ್ಕಂಥ ನೋಡುವಾಗ ಬುದ್ಧಿ ವಿವೇಕಗಳಿಲ್ಲದ ಪಾರಿವಾಳ. ಹಾಗೆ ಯೋನನ್ನು ಕೂಡ ನೋಡುವಾಗ ಬುದ್ಧಿ ವಿವೇಕಗಳಿಲ್ಲದ ಒಂದು ಮೂರ್ಖ ಅವಿದೆಯ ಪಾರಿವಾಳ, ದೇವರ ಸ್ಥಾನದಿಂದ ತಪ್ಪಿಸಿಕೊಳ್ಳುವ ದೇವರಿಂದ ದೂರವಾದಂತ ಒಂದು ಪಾರಿವಾಳ, ಅವಿದೇಯತೆಯಿಂದ ದೇವರ ಕೋಪಕ್ಕೆ ಗುರಿಯಾದಂತ ಒಂದು ಪಾರಿವಾಳ ಎಂಬತಕ್ಕಂಥದ್ದನ್ನು ಕೂಡ ನಾವು ನೋಡ್ತೇವೆ. ಅದರಿಂದ ದೇವರು ಆರಿಸಿಕೊಂಡಂತ ದೇವರ ಸೇವಕ ಒಂದು ಪ್ರವಾದಿ ದೇವರಿಗೆ ಅವಿದ್ಯನಾಗಿ ನಡ್ಕೊಂಡ್ರೆ ದೇವರ ಒಂದು ಕೋಪಕ್ಕೆ ಗುರಿ ಆಗ್ತಾರೆ ಎಂಬತಕ್ಕಂಥ ಒಂದು ಸಂಗತಿ ನೋಡ್ತೇವೆ. ದೇವರು ಆರಿಸಿಕೊಂಡವರು ಅವಿದೇಯರಾದರೆ ದೇವರ ಕೋಪಕ್ಕೆ ದೇವರ ಶಿಕ್ಷೆಗೆ ಗುರಿಯಾಗ್ತಾರೆ ಎಂಬತಕ್ಕಂಥ ಒಂದು ಸಂಗತಿ ಕೂಡ ದೇವರು ವಾಕ್ಯದಲ್ಲಿ ನಾವು ನೋಡ್ತೇವೆ. ಅಂದ್ರೆ ಇಸ್ರಾಯೇಲರು ಯಾವ ರೀತಿಯಲ್ಲಿ ನಡ್ಕೊಂಡ್ರು ದೇವರಿಗೆ ಎಂಬತಕ್ಕಂಥ ನೋಡುವಾಗ ಯೆರೆಮೀಯನ ಪುಸ್ತಕ 32:33 ಓದ್ರೆ, ಅವರು ನನಗೆ ಮುಖ ಕೊಡದೆ ಬೆನ್ನು ಮಾಡಿದ್ದಾರೆ, ನಾನು ಎಡೆಬಿಡದೆ ಅವರಿಗೆ ಬೋಧಿಸುತ್ತಾ ಬಂದರೂ ಅವರು ಉಪದೇಶವನ್ನು ಹೊಂದಲಲ್ಲದೆ ನನಗೆ ಕಿವಿಗೊಡಲೇ ಇಲ್ಲ. ನನ್ನ ಹೆಸರಿನಿಂದ ಖ್ಯಾತಗೊಂಡ ಆಲಯದಲ್ಲಿ ತಮ್ಮ ಅಸಹ್ಯ ವಸ್ತುಗಳನ್ನು ಇಟ್ಟು ಕೊಲೆ ಮಾಡಿದ್ದಾರೆ. ಇಲ್ಲಿ ನೋಡುವಾಗ ಇಸ್ರಾಯೇಲ್ ಜನಾಂಗ ಅರಸುಗಳು ಪ್ರವಾದಿಗಳು ಎಲ್ಲಾ ಜನರು ನನಗೆ ವಿರೋಧವಂತ ಕಾರ್ಯಗಳನ್ನ ಮಾಡಿದ್ದಾರೆ, ನನಗೆ ರೇಗಿಸತಕ್ಕ ಕಾರ್ಯಗಳನ್ನ ಮಾಡಿದ್ದಾರೆ ಎಂಬತಕ್ಕಂಥ ವಿಷಯವನ್ನ ತಿಳಿಸುವಂತದ್ದನ್ನ ನೋಡ್ತೇವೆ. ಅಂದ್ರೆ ಆಗಿನ ಇಸ್ರಾಯೇಲ್ ಒಂದು ಸ್ಥಿತಿ ದೇವರ ವಾಕ್ಯದ ಮೂಲಕವಾಗಿ ನೋಡ್ತೇವೆ. ಹಾಗೆ ದೇವರು ಆದುಕೊಂಡಂತ ಜನಾಂಗ ದೇವರಿಗೆ ವಿರೋಧವಂತ ಕಾರ್ಯ ರೀತಿಯಲ್ಲಿ ಕಾರ್ಯ ಮಾಡುವಂತದ್ದನ್ನ ನೋಡ್ತೇವೆ. ಹಾಗೆ ದೇವರು ಆರಿಸಿಕೊಂಡಂತ ಪ್ರವಾದಿ ಯೋನ ದೇವರಿಗೆ ವಿರೋಧವಂತ ಕಾರ್ಯಗಳನ್ನ ಮಾಡುವಂತದ್ದನ್ನ ನೋಡ್ತೇವೆ. ಅದೇ ಯೋನನ ಕೃತ್ಯದ ಮೂಲಕ ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೋಬೇಕು. ನಾವು ಯಾರು,
ಎಂಬುದಾಗಿ ನೋಡುವಾಗ ಒಂದನೇ ಪೇತ್ರ 2:9-11 ನೋಡ್ರಿ. ಫಸ್ಟ್ ಪೀಟರ್ ಸೆಕೆಂಡ್ ಚಾಪ್ಟರ್ 9-11. ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದ ಆತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವು ರಾಜವಂಶಸ್ಥರಾದ ರಾಜರು ಯಾಜಕರು ಮೀಸಲಾದ ಜನವು ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. ಮೊದಲು ನೀವು ಪ್ರಜೆಯಾಗಿರಲಿಲ್ಲ, ಈಗ ದೇವರ ಪ್ರಜೆಯಾಗಿದ್ದೀರಿ. ಮೊದಲು ವಾತ್ಸಲ್ಯ ಹೊಂದಿರಲಿಲ್ಲ, ಈಗ ವಾತ್ಸಲ್ಯ ಹೊಂದಿದವರಾಗಿದ್ದೀರಿ. ಭಕ್ತನಾದ ಪೇತ್ರನು ಅಪೋಸ್ತಲಾದ ಪೇತ್ರನು ನಮ್ಮ ವಿಷಯದಲ್ಲಿ ನೋಡುವಂತಹ ಸಂದರ್ಭದಲ್ಲಿ ದೇವರು ಆದುಕೊಂಡವರು ರಾಜವಂಶಸ್ಥರಾದ ಯಾಜಕರು ಮೀಸಲಾದ ಜನ ದೇವರ ಸ್ವಕೀಯ ಪ್ರಜೆ ಮತ್ತು ದೇವರ ವಾತ್ಸಲ್ಯವನ್ನು ಹೊಂದಿದವರು ಎಂಬುದಾಗಿ ನಮ್ಮ ವಿಷಯದಲ್ಲಿ ತಿಳಿಸುವಂತದ್ದನ್ನ ನೋಡ್ತೇವೆ. ಯಾರು ಕ್ರಿಸ್ತನನ್ನ ನಂಬಿ ಕ್ರಿಸ್ತನನ್ನ ಅನುಸರಿಸಿ ನಡೀತಾರೋ ದೇವ ಜನರಾಗಿದ್ದಾರೋ ಅಂತವರ ವಿಷಯದಲ್ಲಿ ಅಪೊಸ್ತಲನಾದ ಪೇತ್ರನು ತಿಳಿಸುವಂತ ಒಂದು ಸಂಗತಿಯಾಗಿದೆ ಎಂಬತಕ್ಕಂಥ ನೋಡ್ತೇವೆ. ಹಾಗೆ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3:12 ಒಂದು ಮಾತಿದೆ ನೋಡ್ರಿ. ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರು ಪ್ರತಿಷ್ಠಿತರು ಪ್ರಿಯರು ಆಗಿರುವುದರಿಂದ ಕನಿಕರ ದಯೆ ದೀನಭಾವ ಸಾತ್ವಿಕತ್ವ ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ. ಇಲ್ಲಿ ನೋಡುವಾಗ ದೇವರಿಂದ ಆರಿಸಿಕೊಂಡವರು ದೇವರಿಂದ ಪ್ರತಿಷ್ಠಿತರಾದವರು ದೇವರಿಗೆ ಪ್ರಿಯರಾಗಿರುವಂತ ಜನ ದೇವರು ಕೊಟ್ಟಂತ ಆಜ್ಞೆಗಳಿಗೆ ಅವಿಧೇಯರಾಗಿ ನಡ್ಕೊಂಡ್ರೆ ನಾವೇನಾಗ್ತೇವೆ, ನಾವು ಕೂಡ ಅವಿಧೇಯರಾಗ್ತೇವೆ. ಅದರಿಂದ ದೇವರು ಕೊಟ್ಟಂತ ಆಜ್ಞೆಗಳನ್ನ ದೇವರು ತಿಳಿಸಂತ ಸಂಗತಿಗಳ ರೀತಿಯಲ್ಲಿ ದೇವರ ಚಿತ್ತ ಏನು ಎಂಬುದನ್ನ ತಿಳ್ಕೊಂಡು ದೇವರಿಗೆ ಮೆಚ್ಚುಗೆ ಆದ ರೀತಿಯಲ್ಲಿ ನಮ್ಮ ಜೀವಿತವನ್ನ ರೂಪಿಸ್ಕೊಳ್ಬೇಕು. ದೇವರಿಗೆ ವಿರೋಧವಾದ ಕಾರ್ಯಗಳನ್ನ ನಾವು ಎಂದಿಗೂ ಕೂಡ ಮಾಡಬಾರ್ದು. ದೇವರಿಗೆ ಅಸಹ್ಯ ಪಡುವಂತ ಕಾರ್ಯಗಳನ್ನ ನಾವು ಮಾಡಬಾರ್ದು. ಆದ್ರಿಂದ ದೇವರು ತೋರಿಸಿದ ಮಾರ್ಗದಲ್ಲೇ ಆ ವಾಕ್ಯದ ಬೆಳಕಿನ ಅಡಿಯಲ್ಲೇ ನಮ್ಮ ಜೀವಿತವನ್ನ ರೂಪಿಸಿಕೊಂಡು ನಾವು ನಡಿಬೇಕು ಎಂಬತಕ್ಕಂಥದ್ದನ್ನ ದೇವರ ವಾಕ್ಯ ಸ್ಪಷ್ಟ ಪಡಿಸ್ತದೆ. ಅದರಿಂದ ಗಲಾತೆ ಪತ್ರಿಕೆಯಲ್ಲಿ ನಾವು ನೋಡುವಾಗ 5:19-21 ಕೆಲವು ಮಾತುಗಳಿದ್ದಾವೆ ನೋಡ್ರಿ. ಶರೀರ ಭಾವದ ಕರ್ಮಗಳು ಪ್ರಸಿದ್ಧವಾಗಿಯೇ ಅವೆ, ಯಾವವೆಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿತತನ, ದುಂದೌತನ ಇಂಥವುಗಳೇ. ಇಲ್ಲಿ ನೋಡುವಾಗ ಪೌಲನು ಗಲಾತ್ಯದವರಿಗೆ ಬರೆಯುವಂತಹ ಸಂದರ್ಭದಲ್ಲಿ 19-21 ಸುಮಾರು 14 ಪಾಪಗಳ ವಿಷಯದಲ್ಲಿ ಬರೆದಿರುವಂತದ್ದನ್ನ ನೋಡ್ತೇವೆ. ಈ ಒಂದು 14 ಪಾಪಗಳನ್ನ ಒಂದು ಪಟ್ಟಿಯನ್ನ ಕೊಟ್ಟು ಇದನ್ನ ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯವಾಗುವುದಿಲ್ಲ ಎಂಬುದಾಗಿ ತಿಳಿಸಿರುವಂತದ್ದನ್ನು ಕೂಡ ನೋಡ್ತೇವೆ. ಅಂದ್ರೆ ದೇವರ ರಾಜ್ಯಕ್ಕೆ ಬಾಧ್ಯವಾಗುವಂತವರು ಇಂಥ ಕಾರ್ಯಗಳನ್ನ ಮಾಡಬಾರ್ದು ಎಂಬುದಾಗಿ ಹೇಳಿರುವಂತದ್ದನ್ನ ನಾವು ನೋಡ್ತೇವೆ. ನಮ್ಮ ಗುರಿ ಏನು? ನಾವು ಯಾಕೆ ದೇವರ ವಾಕ್ಯಗಳನ್ನ ಕೇಳಿ ದೇವರ ಮೇಲೆ ನಂಬಿಕೆ ಇಟ್ಟು ಈ ಒಂದು ದಾರಿಯಲ್ಲಿ ನಡಿಬೇಕು ಎಂಬುದಾಗಿ ನೋಡುವಾಗ ದೇವರ ರಾಜ್ಯಕ್ಕೆ ಸೇರ್ಬೇಕು ಎಂಬತಕ್ಕಂಥ ಉದ್ದೇಶದಿಂದ ನಮ್ಮ ಒಂದು ಗುರಿಯಾಗಿದೆ. ಅಲ್ಲಿ ಬರೆದಿರುವಂತ ಪಾಪಗಳು ನಮ್ಮಲ್ಲಿ ಇದ್ರೆ ಹೋಗಲು ಸಾಧ್ಯನಾ? ನಾವು ಪ್ರಶ್ನೆ ಮಾಡ್ಕೊಳ್ಳೋಣ. ಇಂಥದ್ದು ಮಾಡುವಂಥವ್ರು ದೇವರಾಜ್ಯಕ್ಕೆ ಸೇರಲ್ಲ ಎಂಬುದಾಗಿ ಹೇಳುವಾಗ ಈ ಕಾರ್ಯಗಳನ್ನ ಮಾಡುವಂಥವ್ರು ದೇವರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯನಾ? ವಾಕ್ಯ ಬಹಳ ಸ್ಪಷ್ಟವಾಗಿದೆ, ಇಂಥದನ್ನ ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯವಾಗುವುದಿಲ್ಲ. ನಮ್ಮ ಗುರಿ ಏನು? ದೇವರ ರಾಜ್ಯಕ್ಕೆ ಸೇರ್ಬೇಕು, ದೇವರ ಸಂಗಡ ಯುಗ ಯುಗಾಂತರಗಳು ಆತನ ಜೊತೆಯಲ್ಲಿ ಇರಬೇಕು, ಆತನ ರಾಜ್ಯದಲ್ಲಿ ಆ ರಾಜ್ಯಕ್ಕೆ ನಾವು ಬಾಧ್ಯಸ್ಥರಾಗಬೇಕು ಎಂಬುದಾಗಿ ದೇವರು ನಮ್ಮನ್ನ ಕರೆದಿದ್ದಾರೆ. ಆದ್ರೆ ಇಂಥ ಪಾಪಗಳು ನಮ್ಮಲ್ಲಿದ್ರೆ ನಾವು ದೇವರ ರಾಜ್ಯಕ್ಕೆ ಹೋಲಿಕ್ಕೆ ಸಾಧ್ಯತೆ ಇಲ್ಲ. ಅದರಿಂದ ಇಲ್ಲಿ ಕೂಡ ನೋಡುವಾಗ ಪ್ರಕಟಣ ಗ್ರಂಥ 21:8 ಕೂಡ ನಾವು ನೋಡುವಾಗ ಅಲ್ಲಿ 8 ಪಾಪಗಳ ವಿಷಯದಲ್ಲಿ ತಿಳಿಸಿರುವಂತದ್ದನ್ನು ನೋಡ್ತೇವೆ.
ಆದರೆ ಹೇಡಿಗಳು ನಂಬಿಕೆ ಇಲ್ಲದವರು ಅಸಹ್ಯವಾದದರಲ್ಲಿ ಸೇರಿದವರು ಕೊಲೆಗಾರರು ಜಾರರು ಮಾಟಗಾರರು ವಿಗ್ರಹಾರಾಧಕರು ಎಲ್ಲಾ ಸುಳ್ಳುಗಾರರು ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳು ಉರಿಯುವ ಕೆರೆಯೇ ಅದು ಎರಡನೆಯ ಮರಣವು ಎಂದು ನನಗೆ ಹೇಳಿದನು ಎಂಟು ಪಾಪಗಳನ್ನು ಅಲ್ಲಿ ತಿಳಿಸಿದ್ದಾರೆ ಇದನ್ನು ಮಾಡಿದಂತವರು ಎರಡನೇ ಮರಣಕ್ಕೆ ಹೋಗ್ತಾರೆ ಮೊದಲು ತಿಳಿಸಂತ 14 ಪಾಪಗಳ ವಿಷಯದಲ್ಲಿ ನೋಡುವಾಗ ಅಲ್ಲಿ ನೋಡುವಾಗ ದೇವ ರಾಜ್ಯಕ್ಕೆ ಸೇರೋದಿಲ್ಲ ಬಾಧ್ಯವಾಗುವುದಿಲ್ಲ ಎಂಬುದಾಗಿ ವಾಕ್ಯ ಭಾಗದಲ್ಲಿ ನೋಡ್ತವೆ ಅದರಿಂದ ನಮ್ಮ ಉದ್ದೇಶ ಏನು ದೇವ ರಾಜ್ಯಕ್ಕೆ ಸೇರಬೇಕು ಆ ದೇವ ರಾಜ್ಯಕ್ಕೆ ಸೇರಬೇಕಾದ್ರೆ ದೇವರು ಹೇಳಿರತಕ್ಕಂತ ಮಾತುಗಳನ್ನ ನಾವು ಇದೇರಾಗಿ ನಡೆಕೊಳ್ಳಬೇಕು ದೇವರಿಗೆ ವಿರೋಧವಂತ ಕಾರ್ಯಗಳನ್ನ ನಾವು ಮಾಡಬಾರದು ನಾವು ಯಾಕೋಬನ ಪತ್ರಿಕೆ 2 ಅತ್ರಲ್ಲಿ ಒಂದು ಮಾತು ಇದೆ ನೋಡ್ರಿ ಧರ್ಮಶಾಸ್ತ್ರವು ಯಾಕೆಂದರೆ ಯಾವನಾದರೂ ಧರ್ಮಶಾಸ್ತ್ರವನ್ನೆಲ್ಲ ಕೈಗೊಂಡು ನಡೆದು ಒಂದೇ ಒಂದರಲ್ಲಿ ತಪ್ಪಿದರೆ ಅವನು ಎಲ್ಲಾ ವಿಷಯದಲ್ಲಿಯೂ ಅಪರಾಧಿಯಾಗಿರುತ್ತಾನೆ ನೋಡುವಾಗ ಧರ್ಮಶಾಸ್ತ್ರವನ್ನೆಲ್ಲ ಕೈಕೊಂಡು ನಡೆದು ಒಂದೇ ಒಂದರಲ್ಲಿ ತಪ್ಪಾಗಿ ನಡ್ಕೊಂಡ್ರೆ ಅವನು ಎಲ್ಲದರಲ್ಲಿಯೂ ತಪ್ಪುವನಾಗಿದ್ದಾನೆ ನೋಡ್ರಿ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಹೇಳ್ತದೆ ಅಂದ್ರೆ ಇದನ್ನ ನೋಡುವಾಗ ನಾವು ಪರಿಪೂರ್ಣವಾಗಿ ನಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆಯಾ ದೇವರಿಗೆ ಮೆಚ್ಚುಗೆ ಆದ ರೀತಿಯಲ್ಲಿ ನಡಲಿಕ್ಕೆ ಸಾಧ್ಯನಾ ಎಂಬತಕ್ಕಂಥ ಒಂದು ಪ್ರಶ್ನೆ ಉದ್ಭವಿಸ್ತದೆ ಒಂದ್ ವೇಳೆ ನಾವು ಪಾಪಿಗಳಲ್ಲ ಅಂತ ಹೇಳಲಿಕ್ಕಾಗತ್ತಾ ನಾವು 1 ಯೋಹಾನ 1:8 ನಮ್ಮಲ್ಲಿ ಪಾಪವಿಲ್ಲವೆಂದು ಹೇಳಿದ್ರೆ ನಮ್ಮನ್ನು ನಾವೇ ಮೋಸ ಪಡಿಸಿಕೊಳ್ತೇವೆ ಸತ್ಯವೆಂಬುದು ನಮ್ಮಲ್ಲಿ ಇಲ್ಲ ಎಂಬುದಾಗಿ ವಾಕ್ಯ ತಿಳಿಸ್ತದೆ ನಾವು ಪಾಪಿಗಳಲ್ಲ ಎಂಬುದಾಗಿ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ ನಾವು ಪಾಪಿಗಳೇ ಅವಿಧೇಯರೇ ದೇವರಿಂದ ದೂರವಾದವರೇ ಆದರೂ ದೇವರ ಒಂದು ಕೃಪೆ ಈ ಕೃಪಾ ಕಾಲದಲ್ಲಿ ದೇವರ ಕೃಪೆಯನ್ನು ಆಶ್ರಯಿಸಿ ನಾವು ದೇವರ ಬಳಿಗೆ ಬರಬೇಕು ಯಾಕಂದ್ರೆ ದೇವರು ಕುಗ್ಗಿದ ಮನಸ್ಸನ್ನ ಪಶ್ಚಾತ್ತಾಪದಿಂದ ಜೈತಿ ಹೋದಂತ ಮನಸ್ಸನ್ನ ಅವ್ರು ಎಂದಿಗೂ ಕೂಡ ಏನ್ ಮಾಡಾನಂತೆ ತಿರಸ್ಕರಿಸುವುದಿಲ್ಲ ಎಂಬುದಾಗಿ ನೋಡ್ತೇವೆ ಅದರಿಂದ ಇವರನ್ನ ವಿಷಯ ನೋಡುವಾಗ ಅವನು ದೂರ ಹೋಗ್ತಾನೆ ದೇವರ ಚಿತ್ತಕ್ಕೆ ವಿರೋಧವಾಗಿತ್ತು ಆತನ ಕಾರ್ಯ ದೊಡ್ಡ ಬಿರುಗಾಳಿ ಸಮುದ್ರದ ಕಡೆ ಬೀಸುವಾಗ ಸಮುದ್ರದಲ್ಲಿ ಇದ್ದ ಹಡಗು ಅಲ್ಲ ಕಲ್ಲೋಲಪಾಯಿತು ಅದು ಒಡೆದು ಹೋಗುವಂತಾಯ್ತು ಹುಡುಗುವಂತಾಯ್ತು ಎಂಬುದಾಗಿ ವಾಕ್ಯ ಭಾಗದಲ್ಲಿ ನಾವು ನೋಡ್ತೇವೆ ಹಾಗೆ ನೋಡುವಾಗ ಆ ಹಡಗಿನ ಜನರು ಒಳಗಿದ್ದಂಥವ್ರು ಏನ್ ಮಾಡಿದ್ರು ಎಂಬುದಾಗಿ ನೋಡುವಾಗ ಹಡಗು ಮುಂದೆ ಪ್ರಯಾಣ ಮಾಡಲು ಸಾಧ್ಯವಾಗದಂತಹ ಸಂದರ್ಭದಲ್ಲಿ ನಾವಿಕರು ಹೆದರಿ ತಮ್ಮ ತಮ್ಮ ದೇವರುಗಳಿಗೆ ಮೊರೆ ಇಟ್ರು ಎಂಬುದಾಗಿ ನೋಡ್ತೇವೆ ಮಾತ್ರವಲ್ಲದೆ ಹಡಗಿನ ಭಾರವನ್ನ ಕಡಿಮೆ ಮಾಡಲಿಕ್ಕೆ ಆ ಸಾಮಾನುಗಳನ್ನ ಸಮುದ್ರಕ್ಕೆ ಬೀಸಾಡಿದ್ರು ಎಂಬುದಾಗಿ ನಾವು ನೋಡ್ತೇವೆ ಆದರೆ ಯೋನ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ದ ಎಂಬತಕ್ಕಂಥದ್ದನ್ನ ನೋಡುವಾಗ ಯೋನ 1:5 ದೇವರುಗಳಿಗೆ ಮೊರೆ ಇಟ್ಟು ತಮ್ಮ ಕಷ್ಟವು ಕಡಿಮೆಯಾಗುವ ಹಾಗೆ ಹಡಗಿನ ಸಾಮಾನುಗಳನ್ನು ಸಮುದ್ರಕ್ಕೆ ಬೀಸಾಡು ಬಿಟ್ಟರು ತಮ್ಮ ತಮ್ಮ ದೇವರುಗಳಿಗೆ ಮೊರೆ ಇಡ್ತಾರೆ ಅಲ್ಲಿದ್ದಂತ ಸಾಮಾನುಗಳನ್ನ ಸಮುದ್ರಕ್ಕೆ ಬೀಸಾಕ್ತಾರೆ ಆದ್ರೆ ಏನ್ ಮಾಡ್ತಾ ಇದ್ದ 5ನೇ ವಚನದಲ್ಲಿ ನೋಡುವಾಗ ಹಡಗಿನ ತಳಭಾಗಕ್ಕೆ ಹೋಗಿ ಅಲ್ಲಿ ಮಲ್ಕೊಂಡಿದ್ರು ಗಾಢವಾದ ನಿದ್ರೆ ಹತ್ತಿತ್ತು ಎಂಬತಕ್ಕಂಥದ್ದನ್ನ ನೋಡ್ತೇವೆ ಸತ್ಯವೇದದಲ್ಲಿ ನಿದ್ರೆ ಗಾಢವಾದ ನಿದ್ರೆ ಎಂಬತಕ್ಕಂಥದ್ದನ್ನ ನಾವು ನೋಡ್ತೇವೆ ಒಂದು ಗಾದೆ ಹೇಳ್ತಾರೆ ಚಿಂತೆ ಆಗದವನಿಗೆ ಸಂತೆಯಲ್ಲೂ ಕೂಡ ನಿದ್ರೆ ಒಂದ್ ವೇಳೆ ನಾವು ಒಂದು ವಾಹನವನ್ನ ಕಾರು ಅಥವಾ ಸ್ಕೂಟರ್ನ ಓಡಿಸುವಂತ ಸಂದರ್ಭದಲ್ಲಿ ನಾವು ನಿದ್ರೆ ಮಾಡಿದ್ರೆ ಏನಾಗ್ತದೆ ಮರಣಕ್ಕೆ ಆಹ್ವಾನ ಕೊಟ್ಟಂತೆ ಸತ್ಯವೇದದಲ್ಲಿ ಕೂಡ ನಾವು ನೋಡುವಾಗ ಗಾಢ ನಿದ್ರೆಯಿಂದ ಆದಂತ ಒಂದು ಅಘಾತವನ್ನ ನಾವು ನೋಡ್ತೇವೆ ಅಪೊಸ್ತಲಕೃತ್ಯ 29ರಲ್ಲಿ ಪೌಲನು ಪ್ರಸಂಗಿಸುವಂತ ಸಂದರ್ಭದಲ್ಲಿ ಯುತಿಕ ಎಂಬತಕ್ಕಂತ ಯವನಸ್ಥನು ಗಾಢ ನಿದ್ರೆಯಿಂದ 3ನೇ ಅಂತಸ್ತಿನಿಂದ ಕೆಳಗೆ ಬಿದ್ದು ಸತ್ತನು ಎಂಬುದಾಗಿ ವಾಕ್ಯ ಭಾಗದಲ್ಲಿ ನೋಡ್ತೇವೆ
ಅನಂತರ ಪೌಲನಾಥನಿಗೆ ಜೀವವನ್ನ ಕೊಟ್ಟು ಮುಂದೆ ಹೋಗುವಂತದನ್ನ ನೋಡ್ತೇವೆ. ಅಂದ್ರೆ ಇಲ್ಲಿ ನೋಡುವಾಗ ದೇವರ ವಾಕ್ಯವನ್ನ ತಿಳಿಸುವಂತ ಸಂದರ್ಭದಲ್ಲಿ ಆ ಯುತಿಕ ಎಂಬತಕ್ಕಂಥವನು ಮೂರನೇ ಅಂತಸ್ತಿನಲ್ಲಿ ಕಿಟಕಿಯ ಮೇಲೆ ಕೂತ್ಕೊಂಡು ನಿದ್ರೆ ಮಾಡ್ತಾ ಇದ್ರು ಎಂಬತಕ್ಕಂಥ ಒಂದು ವಿಷಯವನ್ನ ಕೂಡ ನೋಡ್ತೇವೆ. ಅದರಿಂದ ದೇವರ ವಾಕ್ಯ ಕೇಳುವಂಥವರು ಇಲ್ಲಿ ಎಚ್ಚರವಾಗಿರಬೇಕು ಎಂಬತಕ್ಕಂಥ ಒಂದು ಸಂಗತಿಯನ್ನು ಕೂಡ ನಾವು ನೋಡ್ತೇವೆ. ಮಾತ್ರವಲ್ಲದೆ ಯೋನನ ಒಂದು ಪ್ರಯಾಣ ದೇವರ ಚಿತ್ತಕ್ಕೆ ವಿರೋಧವಾಗಿತ್ತು ಮತ್ತು ಒಂದು ಸಮುದ್ರದ ಪ್ರಯಾಣವಾಗಿತ್ತು, ನಿದ್ರೆಯಿಂದ ಕೂಡಿದ ಒಂದು ಪ್ರಯಾಣವಾಗಿತ್ತು, ಕೇಡು ಕೂಡ ಹತ್ತಿರವಾಗಿತ್ತು ಎಂಬತಕ್ಕಂಥ ಸಂಗತಿಗಳನ್ನ ನಾವು ನೋಡ್ತೇವೆ. ಈ ಸಂದರ್ಭದಲ್ಲಿ ಅಡಗಿನ ಯಜಮಾನನು ಯೋನನನ್ನ ಎಚ್ಚರ ಪಡಿಸುವಂಥದ್ದನ್ನ ನೋಡ್ತೇವೆ. ದೇವರಿಗೆ ಮೊರೆ ಇಡಲು ತಿಳಿಸ್ತಾನೆ. ನೋಡ್ರಿ, ಅನ್ಯ ಜನರು ಕೂಡ ದೇವರು ಸಕಲ ಸತ್ಯ ದೇವರನ್ನ ತಿಳಿಯುವಂತ ಜನರು ಕೂಡ ಕಷ್ಟ ಬಂದಂತ ಸಂದರ್ಭದಲ್ಲಿ ದೇವರಿಗೆ ಮೊರೆ ಇಡುವಂಥದ್ದನ್ನ ಕೂಡ ನೋಡ್ತೇವೆ. ಆದ್ರೆ ದೇವರ ಮನುಷ್ಯ ಪ್ರವಾದಿ ಇಲ್ಲಿ ಗಾಢವಾದ ನಿದ್ರೆಗೆ ಹೋಗಿರುವಂಥದ್ದನ್ನ ನೋಡ್ತೇವೆ. ಮಾತ್ರವಲ್ಲದೆ ಆ ಅಡುಗಿನ ಯಜಮಾನನು ಏನ್ ಮಾಡ್ತಾನೆ, ಆ ಕೇಡು ಬರ್ಲಿಕ್ಕೆ ಕಾರಣ ಏನು, ಯಾರು ಕಾರಣ ಎಂಬತಕ್ಕಂಥನ್ನ ಯೋಚಿಸಿ ಒಂದು ಚೀಟು ಹಾಕುವಂಥದ್ದನ್ನ ನೋಡ್ತೇವೆ. ಆ ಚೀಟು ಯೋನನಿಗೆ ಬೀಳ್ತದೆ. ಆ ಸಂದರ್ಭದಲ್ಲಿ ಆ ಅಡುಗಿನ ಯಜಮಾನನು ಯೋನನ ಕುರಿತು ಆರು ಪ್ರಶ್ನೆಗಳನ್ನ ಮಾಡುವಂಥದ್ದನ್ನ ನಾವು ನೋಡ್ತೇವೆ. ಒಂದು ಆರು ಯೋನನ ಪುಸ್ತಕ ಒಂದು ಹೀಗಿರಲು ಈ ಕೇಡು ನಮಗೆ ಸಂಭವಿಸಿದ್ದಕ್ಕೆ ಯಾರು ಕಾರಣವೆಂದು ನಮಗೆ ತಿಳಿಯುವ ಹಾಗೆ ಚೀಟು ಹಾಕೋಣ ಬನ್ನಿರಿ ಎಂಬುದಾಗಿ ಮಾತಾಡಿಕೊಂಡು ಚೀಟು ಹಾಕಲು ಚೀಟು ಯೋನನಿಗೆ ಬಂತು. ಅದನ್ನು ನೋಡಿ ಅವರು, ಅಯ್ಯ, ಈ ಕೇಡು ನಮಗೆ ಸಂಭವಿಸಿದ್ದಕ್ಕೆ ಯಾರು ಕಾರಣ ಎಂಬುದು ನೀನೇ ನಮಗೆ ತಿಳಿಸು. ನೀನು ಎಲ್ಲಿಂದ ಯಾವ ಕೆಲಸದ ಮೇಲೆ ಬಂದಿ, ನೀನು ಯಾವ ದೇಶವನ್ನು ಯಾವ ಜನಾಂಗದವನು ಎಂದು ಅವನನ್ನು ಕೇಳಲು ಅವನು ಅವರಿಗೆ, ನಾನು ಇಬ್ರಿಯನು, ಕಡಲನ್ನು ಒಣನೆಲವನ್ನು ಸೃಷ್ಟಿಸಿದ ಪರಲೋಕ ದೇವರಾದ ಯಹೋವನ ಭಕ್ತನು ಎಂದು ಹೇಳಿದನು. ಇಲ್ಲಿ ನೋಡುವಾಗ ಆತನು ಚೀಟು ಯೋನನಿಗೆ ಬರ್ತದೆ. ಅಲ್ಲಿ ಅಡಗಿನ ಯಜಮಾನನು ಪ್ರಶ್ನೆ ಮಾಡುವಂತ ಆರು ಪ್ರಶ್ನೆಗಳನ್ನ ನೋಡ್ತೇವೆ. ಇದೇನು ನಿದ್ರೆ ಮಾಡ್ತೀನಿ, ಕೇಡು ಬರುವಾಗ ಎಚ್ಚರವಾಗಿರ್ಬೇಕು, ದೇವರಿಗೆ ಮೊರೆ ಇಡಬೇಕಾಗಿತ್ತು. ಆದ್ರೆ ಇಲ್ಲಿ ಯೋನ ಏನ್ ಮಾಡ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ ನಿದ್ರೆ ಮಾಡುವಂಥದ್ದನ್ನ ನೋಡ್ತೇವೆ. ನಮ್ಮ ಜೀವಿತದಲ್ಲಿ ಕೂಡ ನಮ್ಮ ಜೀವಿತ ನೌಕೆಯ ನಾಯಕ ಯಾರು, ನಮ್ಮ ಜೀವಿತದ ಆ ನೌಕೆಯ ಚುಕಾಣಿ ಯಾರ ಕೈಯಲ್ಲಿದೆ, ನಾವಿರುವಂತ ಕಾಲ ಎಂಥದ್ದು ಎಂಬುದಾಗಿ ನಾವು ಆಲೋಚಿಸಬೇಕಾಗಿದೆ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 13:11-12 ವಚನಗಳು ಹೋದ್ರೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 13:11-12 ಕಾಲವು ನಿದ್ರೆಯಿಂದ ಎಚ್ಚರವಾಗತಕ್ಕ ಕಾಲವೆಂದು ಅರಿತು ಇದನ್ನೆಲ್ಲ ಮಾಡಿರಿ. ನಾವು ಕ್ರಿಸ್ತನನ್ನು ಮೊದಲು ನಂಬಿದ ಕಾಲದಲ್ಲಿ ಇದ್ದಕ್ಕಿಂತ ಈಗ ನಮ್ಮ ವಿಮೋಚನೆಯು ಹತ್ತಿರವಾಯಿತು. ಇರುಳು ಬಹಳ ಮಟ್ಟಿಗೆ ಕಳೆಯಿತು, ಹಗಲು ಸಮೀಪವಾಯಿತು. ಸ್ಪಷ್ಟವಾಗಿ ಹೇಳ್ತಾರೆ, ಸಾಕು ಇಲ್ಲಿ ನೋಡಿದಾಗ ಎಚ್ಚರವಾಗಿರತಕ್ಕ ಕಾಲ, ಈಗಿನ ಕಾಲ ಎಚ್ಚರವಾಗಿರತಕ್ಕಂತ ಒಂದು ಕಾಲ. ಇರುಳು ಬಹಳ ಮಟ್ಟಿಗೆ ಕಳೆಯಿತು, ಹಗಲು ಸಮೀಪವಾಯಿತು. ಅದರಿಂದ ಕ್ರಿಸ್ತನು ಮೊದಲಿಗಿಂತ ಈಗ ನಮಗೇನು ಬಹಳ ಹತ್ತಿರವಾಗಿದ್ದಾರೆ ಎಂಬುದಾಗಿ ಆತನು ತಿಳಿಸುವಂಥದ್ದನ್ನು ನೋಡ್ತೇವೆ. ಅದರಿಂದ ಕತ್ತಲೆಗೆ ಅನುಗುಣವಾದಂತ ಕೃತ್ಯಗಳನ್ನ ಬಿಟ್ಟು ಬೆಳಕಿಗೆ ಅನುಗುಣವಾದಂತ ಆಯುಧಗಳನ್ನ ಧರಿಸ್ಕೊಳ್ರಿ ಎಂಬುದಾಗಿ ತಿಳಿಸುವಂಥದ್ದನ್ನ ಕೂಡ ನೋಡ್ತೇವೆ. ಅದರಿಂದ ಎಚ್ಚರವಾಗಿರ್ತಕ್ಕಂತ ಒಂದು ಕಾಲ, ಬೆಳಕಿಗೆ ಅನುಗುಣವಾದಂತ ಆಯುಧಗಳನ್ನ ಧರಿಸಿಕೊಳ್ರಿ ಎಂಬುದಾಗಿ ಹೇಳುವಾಗ ಇದು ಒಂದು ಹೋರಾಟದ ಕಾಲ ಎಂಬುದಾಗಿ ಕೂಡ ಅಲ್ಲಿ ತಿಳಿಸಿರುವಂತದನ್ನ ಕೂಡ ನೋಡ್ತೇವೆ. ಅಂತ ಒಂದು ಹೋರಾಟದ ಕಾಲ, ಕ್ರಿಸ್ತಿಯ ಜೀವಿತವೇ ಒಂದು ಹೋರಾಟದ ಜೀವಿತ ಎಂಬುದಾಗಿ ನೋಡ್ತೇವೆ. ನಾವು ಯಾರ ಮೇಲೆ ಹೋರಾಡಬೇಕು, ನಮ್ಮ ವೈರಿ ಯಾರು ಎಂಬತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಅದರಿಂದ ದೇವರ ವಾಕ್ಯದಲ್ಲಿ ಕೂಡ ನೋಡ್ತೇವೆ ನಾವು ಯಾರ ಮೇಲೆ ಹೋರಾಡ್ಬೇಕು. ಎಫೆಸ್ ಪತ್ರಿಕೆಯಲ್ಲಿ ಕೂಡ ನೋಡ್ತೇವೆ ನಮ್ಮ ಹೋರಾಡುವಂತದ್ದು ಯಾರ ಮೇಲೆ ಎಂಬುದಾಗಿ ದೇವರ ವಾಕ್ಯ ತಿಳಿಸ್ತದೆ. ಹಾಗೆ ನಾವು ನೋಡುವಾಗ ನಮ್ಮ ಹೋರಾಟ ಸೈತಾನ ಮೇಲೆ, ನಮ್ಮ ಮಾನಸಿಕ ದೇಹಗಳ ಮೇಲೆ, ಈ ಲೋಕದ
ಒಂದು ಹೋರಾಟದ ಜೀವಿತವನ್ನ ನಡೆಸಬೇಕು ಎಂಬುದಾಗಿ ದೇವರ ವಾಕ್ಯ ತಿಳಿಸಿದೆ. ದೇವರು ಕೊಡುವಂತ ಸರ್ವಾಯುಧಗಳನ್ನ ಧರಿಸಿಕೊಳ್ಬೇಕು, ಎಚ್ಚರಿಕೆ ಆಗಿರ್ಬೇಕು ಎಂಬತಕ್ಕಂತ ಒಂದು ಸಂಗತಿ ದೇವರ ವಾಕ್ಯದ ಮೂಲಕವಾಗಿ ನಮಗೆ ಸ್ಪಷ್ಟಪಡಿಸುವಂತದನ್ನ ನಾವು ನೋಡ್ತೇವೆ. ಆದ್ರಿಂದ ದೇವರ ಮಕ್ಕಳು ಲೋಕದಲ್ಲಿ ನಾವು ಜೀವಿಸುವಾಗ ನಾವು ಎಚ್ಚರವಾಗಿರಿ. ಅದೇ ಅನೇಕ ಸಂದರ್ಭಗಳಲ್ಲಿ ಭಕ್ತರುಗಳು ತಿಳಿಸಿದ್ದಾರೆ, ಎಚ್ಚರವಾಗಿರ್ರಿ ಎಚ್ಚರವಾಗಿರ್ರಿ. ನಮ್ಮ ರಕ್ಷಕನಾಥ ಯೇಸು ಕ್ರಿಸ್ತನು ಕೂಡ ಅನೇಕ ಸಂದರ್ಭದಲ್ಲಿ ತನ್ನ ಶಿಷ್ಯರಿಗೆ ಎಚ್ಚರವಾಗಿರ್ರಿ, ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಆತನು ತಿಳಿಸಿರುವಂಥದ್ದನ್ನು ಕೂಡ ನೋಡ್ತೇವೆ. ಗೆತ್ಸೇಮನೆ ತೋಟದಲ್ಲಿ ಕೂಡ ಆತನು ಪ್ರಾರ್ಥಿಸುವಾಗ ಶಿಷ್ಯರಿಗೆ ಹೇಳ್ತಾರೆ, ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಶೋಧನೆಗಳು ಬರುವಂತಹ ಸಂದರ್ಭದಲ್ಲಿ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಎಂಬುದಾಗಿ ತಿಳಿಸಿರುವಂಥದ್ದನ್ನ ನೋಡ್ತೇವೆ. ಅದರಿಂದ ಎಚ್ಚರವಾಗಿರತಕ್ಕಂಥ ಒಂದು ಕಾಲ, ದೇವರ ಸಂಗಡ ಇನ್ನೂ ಅನ್ಯೋನ್ಯತೆಯಲ್ಲಿ ಜೀವಿಸುವಂತ ಒಂದು ಕಾಲ, ದೇವರನ್ನ ಆಶ್ರಯಿಸುವಂತ ಒಂದು ಕಾಲ, ಮತ್ತು ಮಾತ್ರವಲ್ಲದೆ ಒಂದು ಹೋರಾಟದ ಕಾಲ ಎಂಬುದಾಗಿ ಕೂಡ ನಾವು ನೋಡ್ತೇವೆ. ಎರಡನೇ ಒಂದು ಪ್ರಶ್ನೆ ನೋಡುವಾಗ, ನೀನು ಎಲ್ಲಿಂದ ಯಾವ ಕೆಲಸದ ಮೇಲೆ ಬಂದಿ? ಇವನನ್ನು ನೋಡುವಾಗ ದೇವರಿಂದ ತಪ್ಪಿಸಿಕೊಳ್ಳುವಂತ ಒಂದು ಕೆಲಸದ ಮೇಲೆ ಅವನು ಹಡಗನ ತೀರ್ತಾನೆ. ಆದ್ರೆ ನಾವು ಈ ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಪೌಲ ತಿಳಿಸುವ ಹಾಗೆ ನಾವು ಪರಲೋಕ ಸಂಸ್ಥಾನದವರು ಎಂಬುದಾಗಿ ಹೇಳ್ಕೊಳ್ತೇವೆ. ದೇವರ ಚಿತ್ತ ನೆರವೇರಿಸಲು ಈ ಲೋಕಕ್ಕೆ ಬಂದಿದ್ದೇವ. ನಮ್ಮ ರಕ್ಷಕನಾಥ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇರುವಂತಹ ಸಂದರ್ಭದಲ್ಲಿ ತಂದೆಯ ಕೆಲಸಗಳನ್ನ ಪೂರೈಸುವುದೇ, ತಂದೆಯ ಚಿತ್ತವನ್ನ ನೆರವೇರಿಸುವುದೇ ನನಗೆ ಆಹಾರ ಮತ್ತು ಸಂತೋಷ ಎಂಬುದಾಗಿ ತಿಳಿಸಿರುವಂಥದ್ದನ್ನ ನೋಡ್ತೇವೆ. ಅಂದ ಈ ಲೋಕದಲ್ಲಿ ನಾವು ಇರುವಂತಹ ಸಂದರ್ಭದಲ್ಲಿ ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಕಾರ್ಯಗಳೇನು, ಈ ಲೋಕದಲ್ಲಿ ನಾವು ಯಾವ ಉದ್ದೇಶದಿಂದ ದೇವರು ನಮ್ಮನ್ನ ಕಳಿಸಿದ್ದಾರೆ, ನಾವು ಮಾಡುವಂತ ಕಾರ್ಯಗಳೇನು ಎಂಬತಕ್ಕಂಥದ್ದನ್ನು ನಾವು ಆಲೋಚಿಸ್ಬೇಕು. ಯಾಕಂದ್ರೆ ನಾವು ಈ ಲೋಕದವರಲ್ಲ, ನಾವು ಪ್ರವಾಸಿಗಳು ಪರದೇಶಸ್ಥರು ಎಂಬುದಾಗಿ ಪೌಲನು ತಿಳಿಸುವಂಥದ್ದನ್ನ ನೋಡ್ತೇವೆ. ಅದರಿಂದ ಪ್ರವಾಸ ಕಾಲಗಳನ್ನ ನಾವು ಹೇಗೆ ಕಳಿಬೇಕು, ದೇವರ ಭಯದಿಂದಲೂ ಭಕ್ತಿಯಿಂದಲೂ ಕಳಿಬೇಕು. ಮಾತ್ರವಲ್ಲದೆ ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಕಾರ್ಯಗಳನ್ನ ಈ ಒಂದು ಪ್ರವಾಸ ಕಾಲದಲ್ಲಿ ನಾವು ಮುಗಿಸ್ಬೇಕು ಎಂಬತಕ್ಕಂಥದ್ದನ್ನು ಕೂಡ ನಾವು ಮರಿಬಾರ್ದು. ಅದರಿಂದ ಪರಲೋಕ ಸಂಸ್ಥಾನದವರು ಭೂಲೋಕದಲ್ಲಿ ಪ್ರವಾಸಿಗಳಾಗಿರುವಂತಹ ಸಂದರ್ಭದಲ್ಲಿ ದೇವರು ನಮ್ಮ ಹಾಗೆ ಕೊಟ್ಟಿರ್ತಕ್ಕಂಥ ಕಾರ್ಯಗಳೇನು, ದೇವರ ಚಿತ್ತ ಏನು ನಮ್ಮ ವಿಷಯದಲ್ಲಿ ಎಂಬತಕ್ಕಂಥ ನಾವು ತಿಳ್ಕೊಂಡು ನಾವು ನಮ್ಮ ಕಾರ್ಯಗಳನ್ನ ಈ ಲೋಕದಲ್ಲಿ ಮಾಡಬೇಕು. ದೇವರಿಗೆ ಮೆಚ್ಚುಗೆ ಆದ ರೀತಿಯಲ್ಲಿ ನಮ್ಮ ಜೀವಿತ ಇರಬೇಕು ಎಂಬತಕ್ಕಂಥದ್ದನ್ನ ನಾವು ಮರಿಬಾರ್ದು. ನಾವು ಇವನು ಹೇಳ್ತಾರೆ, ಯಾವ ಜನಾಂಗದವನು? ಅವನು ಹೇಳುವಾಗ ಉತ್ತರ ಹೇಳ್ತಾನೆ, ನಾನು ಕಡಲನ್ನು ಒಣ ನೆಲವನ್ನು ಸೃಷ್ಟಿಸಿದ ಪರಲೋಕ ದೇವರಾದ ಯೆಹೋವನ ಭಕ್ತನು ಎಂಬುದಾಗಿ ಹೇಳ್ತಾನೆ. ನಾನು ಕಡಲನ್ನ ಒಣ ನೆಲವನ್ನ ಸೃಷ್ಟಿಸಿದ ಪರಲೋಕ ದೇವರಾದ ಯೆಹೋವನ ಭಕ್ತನು ಎಂಬುದಾಗಿ ಹೇಳುವಾಗ ಆತನ ನಡವಳಿಕೆ ಭಕ್ತನ ನಡವಳಿಕೆಯಾಗಿತ್ತ ಎಂಬತಕ್ಕಂಥದ್ದು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಅದರಿಂದ ನಾವು ನಮ್ಮ ವಿಷಯದಲ್ಲಿ ಕೂಡ ನಾವು ನೋಡುವಾಗ ನಾವು ದೇವರ ಮಕ್ಕಳು, ದೇವರು ಕರೆದವರು, ದೇವರು ಆರಿಸಿಕೊಂಡವರು, ನಾವು ಪ್ರತಿಷ್ಠಿತರು, ದೇವರಿಗೆ ಪ್ರಿಯರು ಎಂದು ಹೇಳ್ಕೊಳ್ಳುವ ನಾವು, ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಕ್ರಿಯೆಗಳು ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಇದೆಯಾ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಒಂದನೇ ತಿಮೋತಿ 4:12 ಒಂದು ಮಾತಿದೆ. ಭಕ್ತನಾದ ಪೌಲನು ತಿಮೋತಿಗೆ ಬರೆಯುವಂತ ಸಂದರ್ಭದಲ್ಲಿ 1 ತಿಮೋತಿ 4:12, ನಿನ್ನನ್ನು ಯವನಸ್ಥನೆಂದು ನಿನ್ನನ್ನು ಅಸಡ್ಡೆ ಮಾಡುವುದಕ್ಕೆ ಯಾರಿಗೂ ಅವಕಾಶ ಕೊಡದೆ ನಂಬುವವರಿಗೆ ನಡೆ ನುಡಿ ಪ್ರೀತಿ ನಂಬಿಕೆ ಶುದ್ಧತ್ವ ಇವುಗಳ ವಿಷಯದಲ್ಲಿ ನೀನೇ ಮಾದರಿಯಾಗಿರು. ನೋಡಿ ಇಲ್ಲಿ ನೋಡುವಾಗ ಯವನಸ್ಥನಾದ ತಿಮೋತಿಯನಿಗೆ ಭಕ್ತನಾದ ಪೌಲನು ತಿಳಿಸುವಾಗ ನೀನೇ ಮಾದರಿಯಾಗಿರು, ಅಸಡ್ಡೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಬೇಡ, ನಡೆ ನುಡಿ ಪ್ರೀತಿ ನಂಬಿಕೆ ಶುದ್ಧತ್ವ 5 ಪಂಚಶೀಲಗಳು ಇವುಗಳಲ್ಲಿ ನೀನೇ ಏನಾಗಿರ್ಬೇಕಂತೆ, ಮಾದರಿಯಾಗಿರಿ, ಮಾದರಿಯಾಗಿರು ಎಂಬುದಾಗಿ ಪೌಲನು ತಿಳಿಸುವಂಥದ್ದನ್ನು ಕೂಡ ನೋಡ್ತೇವೆ.
ಅದರಿಂದ ನಮ್ಮನ್ನ ನಾವು ವಿಚಾರಿಸಿಕೊಂಡ್ರೆ ನ್ಯಾಯ ವಿಚಾರಣೆಗೆ ಒಳಗಾಗುವುದಿಲ್ಲ ಎಂಬುದಾಗಿ 1 ಕೊರಿಂಥ್ಯ 11:31 ಕೂಡ ನಾವು ನೋಡ್ತೇವೆ. ಅದರಿಂದ ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಕಾರ್ಯಗಳು ಯಾವ ರೀತಿ ಇದೆ ಎಂಬತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡಿ ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೊಳ್ಬೇಕಾಗಿದೆ. ಅದರಿಂದ ಈ ನಮ್ಮ ಜೀವಿತ ದೇವರಿಗೆ ಮೆಚ್ಚುಗೆ ಆದಂತ ರೀತಿಯಲ್ಲಿ ಇರಬೇಕು. ಮಾತ್ರವಲ್ಲದೆ ಎಚ್ಚರವಾಗಿರುವಂತ ಒಂದು ಸಂಗತಿ, ನಾವು ಎಚ್ಚರ ಪಡಿಸುವಂತ ಒಂದು ಸಂಗತಿಯಾಗಿದೆ. ಅದರಿಂದ ನಾವಿಕನು ಯೋನನ್ನ ಎಚ್ಚರ ಪಡಿಸ್ತಾನೆ, ದೇವರಿಗೆ ಮುಂದಿಡ್ಲಿಕ್ಕೆ ತಿಳಿಸ್ತಾರೆ. ಆದ್ರೆ ನಾವು ಕೂಡ ಏನ್ ಮಾಡ್ಬೇಕಂತೆ, ಎಚ್ಚರ ಪಡಿಸ್ಬೇಕು, ಸಹೋದರನ ಎಚ್ಚರ ಪಡಿಸ್ಬೇಕು ಯಾವ ವಿಷಯದಲ್ಲಿ ಎಂಬುದಾಗಿ ನೋಡುವಾಗ 1 ಥೆಸಲೋನಿಕ 5:14-15. ಸಹೋದರನೇ, ಅಕ್ರಮವಾಗಿ ನಡೆಯುವವರಿಗೆ ಬುದ್ಧಿ ಹೇಳಿರಿ, ಮನಗುಂದಿದವರನ್ನು ಧೈರ್ಯಪಡಿಸಿರಿ, ಮನಗುಂದಿದವರನ್ನ ಧೈರ್ಯಪಡಿಸಿರಿ, ಬಲಹೀನರಿಗೆ ಆಧಾರವಾಗಿರಿ, ಬಲಹೀನರಿಗೆ ಆಧಾರವಾಗಿರ್ರಿ, ಎಲ್ಲರಲ್ಲಿಯೂ ದೀರ್ಘಶಾಂತರಾಗಿರಿ, ಎಲ್ಲದರಲ್ಲಿ ದೀರ್ಘಶಾಂತಿಯಿಂದ ಇರ್ರಿ ಎಂದು ನಿಮ್ಮನ್ನು ಪ್ರಬೋಧಿಸುತ್ತೇವೆ. ಇಲ್ಲಿ ನೋಡುವಾಗ ಒಬ್ಬರಿಗೊಬ್ಬರು ಹಿತವನ್ನ ಮಾಡಿಕೊಳ್ಳುವುದಲ್ಲದೆ ಎಲ್ಲರಿಗೂ ಹಿತವನ್ನ ಮಾಡುವವರಾಗಿರಿ. ನಮ್ಮ ಕರ್ತವ್ಯಗಳೇನು ಎಂಬತಕ್ಕಂಥದ್ದನ್ನ ಸಹೋದರನ ಎಚ್ಚರ ಪಡಿಸುವಂತ ಒಂದು ಕಾರ್ಯವನ್ನ ಪೌಲನು ಥೆಸಲೋನಿಕದವರಿಗೆ ಬರೆಯುವಂತಹ ಸಂದರ್ಭದಲ್ಲಿ ತಿಳಿಸುವಂತದ್ದನ್ನ ನೋಡ್ತೇವೆ. ಅದರಿಂದ ಗಲಾತ್ಯ ಪತ್ರಿಕೆಯಲ್ಲಿ ಒಂದು ಮಾತನ್ನ ಬರೆದರೆ 6:10 ಸಮಯವಿರಲಾಗಿ ಎಲ್ಲರಿಗೆ ಒಳ್ಳೆಯದನ್ನು ಮಾಡೋಣ, ಮುಖ್ಯವಾಗಿ ಒಂದೇ ಮನೆಯಂತೆ ಮನೆಯವರಂತಿರುವ ಕ್ರಿಸ್ತ ನಂಬಿಕೆ ಉಳ್ಳವರಿಗೆ ಮಾಡೋಣ. ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಗಲಾತ್ಯಕ್ಕೆ ಬರೆಯುವಂತ ಸಂದರ್ಭದಲ್ಲಿ, ಸಮಯವಿರಲಾಗಿ ಎಲ್ಲರಿಗೆ ಒಳ್ಳೆಯದನ್ನು ಮಾಡೋಣ, ಮುಖ್ಯವಾಗಿ ಒಂದೇ ಮನೆಯವರಂತಿರುವ ಕ್ರಿಸ್ತ ನಂಬಿಕೆ ಉಳ್ಳವರಿಗೆ ಮಾಡೋಣ. ಅದರಿಂದ ಇಲ್ಲಿ ಕೂಡ ನೋಡುವಂತ ಸಂದರ್ಭದಲ್ಲಿ ದೇವರ ಮಕ್ಕಳು ಯಾವ ರೀತಿ ನಡ್ಕೊಳ್ಬೇಕು ಎಂಬತಕ್ಕಂಥದ್ದನ್ನ ನೋಡ್ತೇವೆ. ಅದು ಮಾತ್ರ ಅಲ್ಲದೆ ನಾನು ಲೋಕವನ್ನು ಕೂಡ ಎಚ್ಚರಿಸಬೇಕಂತ ಒಂದು ಜವಾಬ್ದಾರಿಕೆ ಇದೆ. ನಾವು 2:1-2 ನೋಡುವಾಗ, ಚಿಯೋನಿನಲ್ಲಿ ಕೊಂಬುದಿರಿ, ನನ್ನ ಪರಿಶುದ್ಧ ಪರ್ವತದಲ್ಲಿ ದನಿಗೈರಿ, ಸಮಸ್ತ ದೇಶ ನಿವಾಸಿಗಳು ನಡುಗಲಿ ಎಂಬುದಾಗಿ ಅಲ್ಲಿ ವಾಕ್ಯ ತಿಳಿಸಿರುವಂತದ್ದನ್ನ ನೋಡ್ತೇವೆ. ಮಾತ್ರವಲ್ಲದೆ Isaiah 58:1 ನೋಡುವಾಗ, ಗಂಟೆಲೆತ್ತಿ ಕೂಗು, ಸಂಕೋಚ ಪಡಬೇಡ, ಅವರ ದ್ರೋಹವನ್ನು ಅವರಿಗೆ ತಿಳಿಸು. ಅದರಿಂದ ದೇವರ ಮಕ್ಕಳಿಗೆ ಸಹೋದರನ ಎಚ್ಚರಿಸುವಂತ ಒಂದು ಜವಾಬ್ದಾರಿಕೆ ಇದೆ, ಲೋಕವನ್ನು ಎಚ್ಚರಿಸುವಂತ ಒಂದು ಜವಾಬ್ದಾರಿಕೆ ಇದೆ ಎಂಬತಕ್ಕಂಥದ್ದನ್ನ ವಾಕ್ಯ ಭಾಗ ತಿಳಿಸುವಂಥದ್ದನ್ನ ನಾವು ನೋಡ್ತೇವೆ. ನಾವು 6ನೇದಾಗಿ ಯೋನನಿಗೆ ಹಾಕಿದಂತ ಒಂದು ಪ್ರಶ್ನೆ, ನಿನ್ನನ್ನ ಏನು ಮಾಡೋಣ. ಅದರಿಂದ ಯೋನನಿಗೆ ಗೊತ್ತಿದೆ ನನ್ನ ನಿಮಿತ್ತವಾಗಿ ಈ ತೊಂದರೆ ಉಂಟಾಗಿದೆ ಎಂಬುದಾಗಿ ಆತನು ತಿಳ್ಕೊಂಡಿದ್ದಾನೆ. ನನ್ನನ್ನ ಸಮುದ್ರದಲ್ಲಿ ಎತ್ತಿ ಹಾಕಿರಿ ಎಂಬುದಾಗಿ ಹೇಳುವಂತ ಒಂದು ಮಾತನ್ನ ನಾವು ನೋಡ್ತೇವೆ. ಆದ್ರೆ ಆ ನಾವಿಕರು ಯೋನನನ್ನ ಎತ್ತಿ ಹಾಕಲು ಹೆದರಿ ಹಡಗನ್ನ ದಡಕ್ಕೆ ನಡೆಸುವಂತ ಒಂದು ಪ್ರಯತ್ನ ಮಾಡ್ತಾರೆ, ಅದು ಸಾಧ್ಯವಾಗುದಿಲ್ಲ. 1:13 ನೋಡ್ರಿ, ನಾವಿಕರು ಒಪ್ಪದೆ ದಡಕ್ಕೆ ಹಿಂದಿರುಗಬೇಕೆಂದು ಹುಟ್ಟು ಹಾಕುತ್ತಾ ಬಂದರೂ ಸೇರಲು ಆಗಲಿಲ್ಲ. ಸಮುದ್ರವು ಇನ್ನೂ ಸಾಧ್ಯವಾಗಲಿಲ್ಲ ಎಂಬತಕ್ಕಂತ ವಿಷಯವನ್ನು ಕೂಡ ನೋಡ್ತೇವೆ. ಇದು ನಮ್ಮ ರಕ್ಷಕನಾಂತ ಯೇಸು ಕ್ರಿಸ್ತನಲ್ಲಿ ಜೀವಿತದಲ್ಲಿ ನಡೆದಂತ ಒಂದು ಕಾರ್ಯಕ್ಕೆ ಕೂಡ ಛಾಯೆ ಆಗಿರುವಂತದ್ದನ್ನ ನೋಡ್ತೇವೆ. ನಾವು ಯೇಸು ಕ್ರಿಸ್ತನ ಅವತನ್ನು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಪಿಲಾತನು ಆತನು ಹೇಳ್ತಾರೆ, ಯೇಸುವನ್ನ ಬಿಡಿಸಲು ಬಹಳ ಪ್ರಯತ್ನಿಸ್ತಾನೆ, ಆತನಲ್ಲಿ ತಪ್ಪಿಲ್ಲ ಎಂಬುದಾಗಿ ಆತನ ಗೊತ್ತಿತ್ತು, ಬಿಡಿಸುವಂತ ಮನಸ್ಸು ಕೂಡ ಇತ್ತು. ಆದ್ರೆ ಆತನ ಯತ್ನ ಏನಾಗ್ಲಿಲ್ಲ ಮತ್ತೆ ಸಾಗ್ಲಿಲ್ಲ. ಹೇಗೆ ಹಡಗನ್ನ ದಡಕ್ಕೆ ಸೇರ್ಲಿಕ್ಕೆ ಆ ನಾವಿಕನು ಪ್ರಯತ್ನ ಮಾಡಿದ್ರು, ಹಾಗೆ ಯೇಸುವನ್ನ ಬಿಡಿಸ್ಲಿಕ್ಕೆ ಪಿಲಾತನು ಪ್ರಯತ್ನ ಪಟ್ಟಂತ ಒಂದು ಸಂಗತಿ ಒಂದು ಛಾಯೆಯಾಗಿ ಇಲ್ಲಿ ಕೂಡ ಇರುವಂತದ್ದನ್ನು ಕೂಡ ನಾವು ನೋಡ್ತೇವೆ. ಮಾತ್ರವಲ್ಲದೆ
ಹೇಗೆ ಅದನ್ನ ದಡಕ್ಕೆ ಸೇರ್ಲಿಕ್ಕೆ ಸಾಧ್ಯವಾದಂತಹ ಸಂದರ್ಭದಲ್ಲಿ ಆ ಅಡಗಿನ ಯಜಮಾನ ಏನ್ ಮಾಡ್ದ ನೋಡ್ರಿ ಒಂದನೇ ಅಧ್ಯಾಯ 14ನೇ ವಚನ ಯೋನ 1:14 ಅಲ್ಲೋಲಕಲೋಲವಾಗಿ ಎದುರಾಯಿತು ಹೀಗಿರಲು ಅವರು ಯೆಹೋವನಿಗೆ ಮೊರೆಯಿಟ್ಟು ಯೆಹೋವನೇ ಲಾಲಿಸು ಈ ಮನುಷ್ಯನ ಪ್ರಾಣ ನಷ್ಟಕ್ಕಾಗಿ ನಾಶನವು ನಮಗೆ ಬಾರದಿರಲಿ ನಿರಪರಾಧಿಯನ್ನು ಕೊಲ್ಲುವುದು ದೋಷಕ್ಕೆ ನಮ್ಮನ್ನು ಗುರಿ ಮಾಡಬೇಡ ಯೆಹೋವನೇ ನಿನ್ನ ಚಿತ್ತಾನುಸಾರ ಮಾಡಿದೆಯಲ್ಲ ಎಂದು ಭಿನ್ನವಿಸಿ ಯೋನನನ್ನು ಎತ್ತಿ ಸಮುದ್ರದಲ್ಲಿ ಹಾಕಿದರು ಕೂಡಲೇ ಸಮುದ್ರವು ನಾವಿಕರು ಏನ್ ಮಾಡ್ತಾರೆ ಆತನ ಎತ್ತ ಹಾಕ್ಲಿಕ್ಕೆ ಒಪ್ಪದೆ ದಡಕ್ಕೆ ಸೇರ್ಸ್ಲಿಕ್ಕೆ ಪ್ರಯಾಸ ಪಡ್ತಾರೆ ಸಾಧ್ಯ ಆಗ್ಲಿಲ್ಲ ಆಗ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿನ್ನ ಚಿತ್ತ ಏನಿದೆಯೋ ನಿನ್ನ ಚಿತ್ತಂತೆ ಆಗಲಿ ಎಂಬುದಾಗಿ ಆತನು ಕೊಲ್ಲುವಂತ ಒಂದು ಅಪರಾಧ ನನ್ನ ಮೇಲೆ ಬರಬಾರ್ದು ಎಂಬುದಾಗಿ ಅವ್ರು ಏನ್ ಮಾಡ್ತಾರೆ ದೇವರಲ್ಲಿ ಪ್ರಾರ್ಥಿಸಿ ಆತನ ಸಮುದ್ರಕ್ಕೆ ಎತ್ತಿ ಹಾಕಿದ್ರು ಎಂಬತಕ್ಕಂಥದ್ದನ್ನ ಕೂಡ ನೋಡ್ತೇವೆ ಇಲ್ಲಿ ಕೂಡ ಯೇಸು ಕ್ರಿಸ್ತನ ಜೀವಿತದಲ್ಲಿ ನಡೆದಂತ ಪಿಲಾತನು ಯೇಸುವನ್ನ ಒಪ್ಪಿಸಿ ಕೊಡುವಾಗ ಈ ಅಪರಾಧ ನನ್ನ ಮೇಲೆ ಬರಬಾರ್ದು ಎಂಬುದಾಗಿ ಏನ್ ಮಾಡ್ತಾನೆ ಕೈ ತೊಕೊಂಡಂತ ಒಂದು ಸಂಗತಿಯನ್ನು ಕೂಡ ನಾವು ಮತ್ತಾಯನ ಬರೆಸುವಾರ್ತೆ 27:24 ನೋಡ್ತೇವೆ ಅದರಿಂದ ಆ ಸತ್ಪುರುಷನನ್ನ ಕೊಲ್ಲುವಂತ ಒಂದು ಅಪರಾಧ ನನ್ನ ಮೇಲೆ ಬರಬಾರ್ದು ಎಂಬುದಾಗಿ ಆತನು ಕೈ ತೊಳ್ಕೊಂಡು ಯೇಸುವನ್ನು ಒಪ್ಪಿಸಿ ಕೊಟ್ಟಂತ ಒಂದು ಸಂಗತಿಯನ್ನ ನಮಗೆ ನೆನಪು ಮಾಡ್ಕೊಳ್ತದೆ ಅದರಿಂದ ಇಲ್ಲಿ ಕೂಡ ನೋಡುವಾಗ ಆ ನಾವಿಕರು ಆತನ ಪ್ರಾರ್ಥಿಸಿ ದೇವರಲ್ಲಿ ದೇವರ ಚಿತ್ತಕ್ಕೆ ತಕ್ಕಂತೆ ಆತನ ಸಮುದ್ರಕ್ಕೆ ಹಾಕುವಂತದ್ದನ್ನ ನೋಡ್ತೇವೆ ಹಾಕದಂತ ಸಂದರ್ಭದಲ್ಲಿ ಏನಾಯ್ತು ಎಂಬುದಕ್ಕಂಥದ್ದನ್ನ ನೋಡ್ತೇವೆ 1:16 ನೋಡ್ರಿ ಯೋನ 1:16 ನೋಡಿ ಆ ಜನರು ಸರಿ ಇದೆ ಕೂಡಲೇ ಸಮುದ್ರವು ತನ್ನ ರೌದ್ರವನ್ನು ನಿಲ್ಲಿಸಿ ಬಿಟ್ಟಿತು ಇದನ್ನು ನೋಡಿ ಆ ಜನರು ಯೆಹೋವನಿಗೆ ಬಹಳ ಭಯಪಟ್ಟು ಆತನಿಗೆ ಯಜ್ಞವನ್ನ ಅರ್ಪಿಸಿ ಹರಕೆಗಳನ್ನು ಮಾಡಿಕೊಂಡರು ಇಲ್ಲಿ ನೋಡುವಾಗ ಯಾವಾಗ ಆತನ ಎತ್ತಾಕಿದ್ರು ಸಮುದ್ರ ಶಾಂತವಾಯಿತು ಎಂಬುದಾಗಿ ನೋಡ್ತವೆ ಅಲ್ಲೋಲ ಕಲ್ಲೋಲವಾಗಿ ಇದ್ದಂತ ಒಂದು ಸಮುದ್ರ ಶಾಂತವಾದಂತ ನೋಡ್ರಿ ಆ ಜನರು ಬಹಳವಾಗಿ ಭಯಪಡ್ತಾರೆ ದೇವರಿಗೆ ಎದುರ್ಕೊಳ್ತಾರೆ ಯಜ್ಞಗಳನ್ನ ಅರ್ಪಿಸ್ತಾರೆ ದೇವರಿಗೆ ಆರಕೆ ಮಾಡ್ಕೊಳ್ತಾರೆ ಆದ್ರೆ ಅಲ್ಲೇ ಜನರು ಕೂಡ ದೇವರ ಒಂದು ಕಾರ್ಯಗಳಿಗೆ ದೇವರ ಕಾರ್ಯಗಳನ್ನ ನೋಡಿ ದೇವರಿಗೆ ಭಯಪಟ್ಟು ಅವ್ರಿಗೆ ಯಜ್ಞಗಳನ್ನ ಸಮರ್ಪಿಸಿ ಆರಕೆ ಮಾಡ್ಕೊಳ್ಳುವಂತ ಒಂದು ಕಾರ್ಯವನ್ನ ಈ ಭಾಗದಲ್ಲಿ ನಾವು ನೋಡ್ತೇವೆ ದೇವರು ಒಂದು ದೊಡ್ಡ ಮೀನಿಗೆ ಅಪ್ಪಣೆ ಕೊಡುವಂತ ಸಂದರ್ಭದಲ್ಲಿ ಇವನನ್ನ ಮೀನು ನುಂಗಿ ಮೀನು ಇವನನ್ನು ಮೀನಿನ ಹೊಟ್ಟೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ತನ್ನ ತಪ್ಪಿನ ಅರಿವಾಗ್ತದೆ ಪಶ್ಚಾತ್ತಾಪ ಪಡ್ತಾನೆ ಮಾನಸಾಂತರ ಪಡ್ತಾನೆ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ ಅದರಿಂದ 2ನೇ ಅಧ್ಯಾಯದಲ್ಲಿ ಇವನನ್ನು ಮಾಡಿದಂತ ಒಂದು ಪ್ರಾರ್ಥನೆ ಇದೆ ಅದು ಸುಂದರವಾದಂತ ಒಂದು ಪ್ರಾರ್ಥನೆ ಹಾಗೆ ದೇವರು ಅನೇಕ ಜನರ ಮೂಲಕವಾಗಿ ಅನೇಕ ಪ್ರಾರ್ಥನೆಗಳನ್ನ ಮಾಡಿಸಿದ್ದಾರೆ ಅದರಲ್ಲಿ ಇದು ಒಂದು ಸುಂದರವಾದಂತ ಪ್ರಾರ್ಥನೆ ಆಲಯವನ್ನ ಕಟ್ಟಿಸಿ ಆ ಸಂದರ್ಭದಲ್ಲಿ ಮಾಡಿದಂತ ಒಂದು ಪ್ರಾರ್ಥನೆ 11 ತನಗೆ ಮಕ್ಕಳಿಲ್ಲ ಎಂಬುದಾಗಿ ದೇವರ ಸನ್ನಿಧಿಯಲ್ಲಿ ಮಾಡುವಂತ ಒಂದು ಪ್ರಾರ್ಥನೆ ಹಾಗೆ ಮಿರ್ಯಾಮಳು ಆ ಕಪ್ಪು ಸಮುದ್ರವನ್ನ ದಾಟದಂತ ಸಂದರ್ಭದಲ್ಲಿ ಆಡದಂತ ಒಂದು ಸ್ತೋತ್ರ ಗೀತ ಇವೆಲ್ಲವೂ ಕೂಡ ದೇವರನ್ನ ಸ್ತುತಿಸಿದಂತ ಒಂದು ಗೀತೆಗಳು ಪ್ರಾರ್ಥನೆಗಳು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅದರಿಂದ ಇಲ್ಲಿ ಕೂಡ ನೋಡುವಾಗ ತಮ್ಮ ತಪ್ಪುಗಳನ್ನ ಅರ್ಥಕೊಂಡು ಪಶ್ಚಾತ್ತಾಪದಿಂದ ದೇವರ ಸಮೀಪಕ್ಕೆ ಬರುವಂತ ಸಂದರ್ಭದಲ್ಲಿ ದೇವರು ಅವರನ್ನ ರಕ್ಷಿಸ್ತಾರೆ ಎಂಬತಕ್ಕಂತ ಸಂಗತಿ ಕೂಡ ನಾವು ನೋಡ್ತೇವೆ ಅದರಿಂದ ದೇವರ ಸಮೀಪಕ್ಕೆ ಬನ್ನಿರಿ ಆಗಲಾತನು ನಿಮ್ಮ ಸಮೀಪಕ್ಕೆ ಬರ್ತಾನೆ ನಿಮ್ಮ ಕೈಗಳನ್ನ ಶುಚಿ ಮಾಡಿಕೊಳ್ರಿ ನಿಮ್ಮ ಹೃದಯವನ್ನ ನಿರ್ಮಲ ಮಾಡಿಕೊಳ್ರಿ ಎಂಬುದಾಗಿ ಯಾಕೊಬ್ಬನ ಮೂಲಕವಾಗಿ ಯಾಕೊಬ್ಬನ ಪತ್ರಿಕೆಯಲ್ಲಿ ತಿಳಿಸಿರುವಂತದನ್ನ ಕೂಡ ನೋಡ್ತೇವೆ ನಾವು ದೇವರ ಮುಂದೆ ತಗ್ಗಿಸ್ಕೊಳ್ಬೇಕು ಯಾಕೊಬ್ಬನ ಪತ್ರಿಕೆ 4:1 ಕೂಡ ನೋಡ್ತೇವೆ ಕರ್ತನ ಮುಂದೆ ನಿಮ್ಮನ್ನ ತಗ್ಗಿಸ್ಕೊಳ್ರಿ ತಕ್ಕ ಸಮಯದಲ್ಲಿ ಆತ ನಿಮ್ಮನ್ನ ಮೇಲಕ್ಕೆ ಎಂಬುದಾಗಿ ವಾಕ್ಯ ತಿಳಿಸುವಂತದನ್ನ ನೋಡ್ತೇವೆ ಭಕ್ತನಾದ ದಾವಿದನ ಮೂಲಕವಾಗಿ ತಿಳಿಸುವಾಗ 17:17 ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟ ಯಜ್ಞ
ದೇವರೇ ಪಶ್ಚಾತ್ತಾಪದಿಂದ ಎಲ್ಲಿ ಹೋದಂತ ಮನಸ್ಸನ್ನು ನೀನು ಎಂದಿಗೂ ತಿರಸ್ಕರಿಸುವುದಿಲ್ಲ ಎಂಬುದಾಗಿ ವಾಕ್ಯ ಭಾಗದಲ್ಲಿ ನೋಡ್ತೇವೆ. ಯೆಶಾಯನ ಪ್ರವಾದನ ಗ್ರಂಥ 1:18-19 ನಾವು ನೋಡ್ತೇವೆ, ನಿಮ್ಮ ಪಾಪಗಳು ಕೊಡುಕೆಂಪಾಗಿದ್ದರು, ಹಿಮದ ಹಾಗೆ ಬಿಳಿಯಾಗು, ಕಿರುಮಂಜಿ ಬಣ್ಣವಾಗಿದ್ದರು ಉಣ್ಣೆಯಂತೆ. ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ ಅನುಭವಿಸಿರಿ ಎಂಬುದಾಗಿ ಕೂಡ ಪ್ರವಾದಿಯಾದಂತಹ ಯೆಶಾಯನ ಮೂಲಕವಾಗಿ ತಿಳಿಸಿರುವಂತದನ್ನು ಕೂಡ ನಾವು ನೋಡ್ತೇವೆ. ಅದರಿಂದ ಇಲ್ಲಿ ಆತನು ಪಶ್ಚಾತ್ತಾಪದಿಂದ ದೇವರಿಗೆ ಪ್ರಾರ್ಥನೆ ಮಾಡುವಾಗ ದೇವರು ಆತನಿಗೆ ಅಪ್ಪಣೆ ಕೊಟ್ಟು ದಡಕ್ಕೆ ಕಾರುವಂತ ಒಂದು ಸಂಗತಿಯನ್ನ ನೋಡ್ತವೆ. ದೇವನು ಮಿಶ್ರ ಒಂದರಲ್ಲಿ ಜೀವಿತನಾಗಿ ಮತ್ತೆ ಬದುಕಿ ದಡಕ್ಕೆ ಬರುವಂತದನ್ನ ನೋಡ್ತವೆ. ದೇವರು ಮತ್ತೆ ಆತನನ್ನ ಕರೆದು ನೆನವಿಗೆ ಹೋಗಿ ವಾಕ್ಯವನ್ನ ತಿಳಿಸಲಿಕ್ಕೆ ಮತ್ತೊಂದು ಅವಕಾಶವನ್ನ ಕೊಡುವಂತದನ್ನ ನೋಡ್ತೇವೆ. ಅನಂತರ ಯೋರನು ಎರಡನೇ ಸಾರಿ ಆ ನಿನ್ವೆ ಪಟ್ಟಣಕ್ಕೆ ಹೋಗಿ ವಾಕ್ಯವನ್ನ ಸಾರ್ತಾನೆ. ಆ ಪಟ್ಟಣ ಎಷ್ಟು ದೊಡ್ಡದು ಎಂಬುದಾಗಿ ನೋಡುವಾಗ 3 ದಿನದ ಪ್ರಯಾಣದಷ್ಟು ದೊಡ್ಡ ಪಟ್ಟಣ ಎಂಬುದಾಗಿ ವಾಕ್ಯ ಭಾಗದಲ್ಲಿ ನೋಡ್ತೇವೆ. 3ನೇ ಅಧ್ಯಾಯದಲ್ಲಿ ಆತನು 1 ದಿನದ ಪ್ರಯಾಣವನ್ನ ಮಾಡಿ ಅನಂತರ ಆ ಪಟ್ಟಣದ ಮಧ್ಯದಲ್ಲಿ ವಾಕ್ಯವನ್ನ ತಿಳಿಸ್ತಾನೆ. ಇನ್ನು 40 ದಿನಗಳಾದ್ಮೇಲೆ ಈ ಪಟ್ಟಣ ನಾಶವಾಗ್ತದೆ ಎಂಬುದಾಗಿ ಆತನು ಪ್ರಕಟಣೆ ಮಾಡುವಂತದನ್ನ ನೋಡ್ತೇವೆ. ದೇವರ ವಾಕ್ಯವನ್ನ ಕೇಳಿ ತಮ್ಮ ತಪ್ಪಿಗೋಸ್ಕರ ಉಪವಾಸ ಮಾಡಿ ಗೋಣಿ ತಟ್ಟನ್ನ ಸುತ್ತಿಕೊಂಡು ದೇವರನ್ನ ಬೇಡಿಕೊಳ್ಳುವಂತದನ್ನ ಕೂಡ ನೋಡ್ತೇವೆ. ಇವನ ಪುಸ್ತಕ 3:5-10 ಅವರು ಏನೆಲ್ಲ ರೀತಿಯಲ್ಲಿ ದೇವರಿಗೆ ತಗ್ಗಿಸ್ಕೊಂಡ್ರು ಎಂಬತಕ್ಕಂತಹ ಸಂಗತಿಗಳನ್ನ ನೋಡ್ತೇವೆ. ಆ ರಾಜನು ಇವರನ್ನು ಸಾರಿದ ವಾಕ್ಯವನ್ನ ಕೇಳಿ ಏನ್ ಮಾಡ್ತಾನೆ, ತನ್ನ ಬಟ್ಟೆಯನ್ನ ತೆಗೆದಾಕಿ ಗೋಣಿ ತಟ್ಟನ್ನ ಸುತ್ತಕೊಂಡು ಬೂದಿ ಮೇಲೆ ಕೂತ್ಕೊಂಡು ಅದು ಮಾತ್ರವಲ್ಲದೆ ಎಲ್ಲಾ ಜನರಿಗೆ ಪ್ರಕಟಣೆ ಹೊರಡಿಸುವಂತದನ್ನ ನೋಡ್ತೇವೆ. ಯಾರು ಆಹಾರವನ್ನ ತೆಗೆದುಕೊಳ್ಳದೆ ಉಪವಾಸದಿಂದ ದೇವರಿಗೆ ಬಲವಾಗಿ ಮೊರೆ ಇಡ್ರಿ ಎಂಬುದಾಗಿ ತಿಳಿಸ್ತಾರೆ. ಪ್ರಾಣಿ ಪಕ್ಷಿಗಳಿಗೂ ಕೂಡ ಉಪವಾಸ ಇಡ್ಲಿಕ್ಕೆ ತಿಳಿಸ್ತಾರೆ. ಅವರು ದೇವರ ಮುಂದೆ ಬಲವಾಗಿ ಪ್ರಾರ್ಥನೆ ಮಾಡುವಂತ ಸಂದರ್ಭದಲ್ಲಿ ದೇವರವರ ಕಾರ್ಯಗಳನ್ನ ನೋಡಿ ಅವ್ರಿಗೆ ಮಾಡಬೇಕಂತ ಕೇಡನ್ನ ಮಾಡದೆ ಪ್ರಕಟಿಸಿದ್ದ ಕೇಡನ್ನ ಮಾಡದೆ ದೇವರ ಮುಂದೆ ತೆಗೆಸಿಕೊಂಡಂತ ಜನರನ್ನ ಅವನು ದೇವರು ಅವ್ರನ್ನ ಮತ್ತೆ ಆಶೀರ್ವಾದಕ್ಕೆ ಪಾತ್ರ ಆಗುವಂತೆ ನಡೆಸುವಂತದನ್ನ ನಾವು ನೋಡ್ತೇವೆ. ತಮ್ಮ ಕಾರ್ಯಗಳ ಮೂಲಕವಾಗಿ ದೇವರ ಮುಂದೆ ತಗ್ಗಿಸಿಕೊಂಡ್ರಿಂದ ನಾಶವಾಗದೆ ನಿನವಿಯವರು ಉಳ್ಕೊಂಡ್ರು ಎಂಬತಕ್ಕಂತ ಒಂದು ಸಂಗತಿಯನ್ನು ಕೂಡ ಆ 3ನೇ ಅಧ್ಯಾಯದಲ್ಲಿ ನೋಡ್ತೇವೆ. ದೇವರ ಚಿತ್ತ ಏನು ಎಂಬತಕ್ಕಂತ ನೋಡುವಾಗ ಯೆಜ್ಕೇಲ್ನ ಪ್ರವಾದನ ಗ್ರಂಥ 18:23 ಮಾತಿದೆ ನೋಡ್ರಿ. ಕರ್ತನಾದ ಯೆಹೋವನೆಂತೆನ್ನುತ್ತಾನೆ, ದುಷ್ಟನ ಸಾವಿನಲ್ಲಿ ನನಗೆ ಲೇಷವಾದರೂ ಸಂತೋಷ ಉಂಟು, ಅವನು ತನ್ನ ದುರ್ಮಾರ್ಗವನ್ನು ಬಿಟ್ಟು ಬಾಳುವುದೇ ನನಗೆ ಸಂತೋಷ. ದೇವರ ಚಿತ್ತ ಏನೋ, ದುಷ್ಟನ ಸಾವಿನಲ್ಲಿ ಕೂಡ ಅವ್ರಿಗೆ ಲೇಷವಾದರೂ ಸಂತೋಷ ಉಂಟು ಎಂಬುದಾಗಿ ಹೇಳುವಂತದನ್ನ ನೋಡ್ತೇವೆ. ಅದರಿಂದ ಒಬ್ಬ ಪಾಪಿ ದೇವರ ಕಡೆ ತಿರ್ಕೊಂಡ್ರೆ ದೇವರಿಗೆ ಪರಲೋಕದಲ್ಲಿ ಸಂತೋಷ ಉಂಟಾಗ್ತದೆ ಎಂಬುದಾಗಿ ನಾವು ವಾಕ್ಯ ಭಾಗದಲ್ಲಿ ನೋಡ್ತೇವೆ. ಅದೇ 18:31-32 ಅಪರಾಧಗಳನ್ನೆಲ್ಲ ನಿಮ್ಮಿಂದ ತೊಲಗಿಸಿಬಿಟ್ಟು ನಿಮ್ಮ ಹೃದಯವನ್ನು ಸ್ವಭಾವವನ್ನು ನೂತನ ಮಾಡಿಕೊಳ್ಳಿರಿ. ಇಸ್ರಾಯೇಲ್ ವಂಶದವರೇ, ನೀವು ಸಾಯಲೇಕೆ? ಸಾಯುವವರ ಸಾವಿನಲ್ಲೇ ನನಗೆ ಸಂತೋಷವಿಲ್ಲ, ತಿರುಗಿಕೊಂಡು ಬಾಳಿರಿ, ಇದು ಕರ್ತನಾದ ಯೆಹೋವನ ನುಡಿ. ನೋಡುವಾಗ ಅಪರಾಧಗಳನ್ನ ತೊಲಗಿಸಿಬಿಟ್ಟು ಹೃದಯವನ್ನ ಸ್ವಭಾವನ ನೂತನ ಮಾಡಿಕೊಳ್ರಿ, ಸಾಯುವನ ಸಾವಿನಲ್ಲಿ ಸಂತೋಷವಿಲ್ಲ, ತಿರುಗಿಕೊಂಡು ಬಾಳುವುದೇ ಸಂತೋಷ ಎಂಬುದಾಗಿ ದೇವರು ತಿಳಿಸುವಂತದನ್ನ ನಾವು ನೋಡ್ತೇವೆ. ಅಂದ್ರೆ ಇಲ್ಲಿ ಕೂಡ ನೋಡುವಾಗ ಯೋನನ ಒಂದು ವಿಧೇಯತೆಯ ಫಲದಿಂದ ಯೋನನ ಮೀನನ್ನ ಹೊಟ್ಟೆಯಿಂದ ಬದುಕಿಸಿ ಬರ್ತಾನೆ, ಮತ್ತೆ ಜೀವ ಪಡೆದು ದೇವರ ಕಾರ್ಯಗಳನ್ನ ಮಾಡುವ ಅವಕಾಶ ಸಿಗ್ತದೆ. ನಾವಿಬ್ಬರು ನಾಶವಾಗದೆ ಉಳ್ಕೊಳ್ತಾರೆ, ದೇವರನ್ನ ತಿಳ್ಕೊಳ್ತಾರೆ, ಯಜ್ಞಗಳನ್ನ ಸಮರ್ಪಿಸ್ತಾರೆ,
ಆರ್ಕೆಗಳನ್ನ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದನ್ನ ನೋಡ್ತೇವೆ. ನಾವು ವಿಧೇಯರಾಗಿ ನಡ್ಕೊಂಡ್ರೆ ಜೀವಕ್ಕೆ ಪಾತ್ರ ಆಗ್ತೇವೆ, ದೇವರ ರಾಜ್ಯಕ್ಕೆ ಪಾತ್ರರಾಗ್ತೇವೆ ಎಂಬತಕ್ಕಂಥ ಸತ್ಯ ಸಂಗತಿಗಳನ್ನ ದೇವರ ವಾಕ್ಯ ತಿಳಿಸ್ತದೆ. ಅವಿಧೇಯತೆ ಮರಣ, ವಿಧೇಯತೆ ಜೀವ ಎಂಬತಕ್ಕಂಥ ಸತ್ಯವನ್ನ ದೇವರ ವಾಕ್ಯ ಸ್ಪಷ್ಟ ಪಡಿಸುವಂಥದ್ದನ್ನ ನೋಡ್ತೇವೆ. ಅದರಿಂದ ಸತ್ಯವೇದಿಯಲ್ಲಿ ಅನೇಕ ಅವಿಧೇಯತೆಯ ಪರಿಣಾಮಗಳನ್ನ ನಾವು ನೋಡ್ತೇವೆ. ನಮ್ಮ ಆದಿ ತಂದೆ ತಾಯಿಗಳು ಆದಮ ಅವಳು ಅವಿಧೇಯರಾದ್ರು, ದೇವರ ಆಜ್ಞೆಯನ್ನ ಮೀರಿದ್ರು, ಮರಣವನ್ನ ಬಳುವಳಿಯಾಗಿ ಪಡ್ಕೊಂಡ್ರು ಎಂಬುದಾಗಿ ಆದಿ ಕಾಂಡದಲ್ಲಿ ನೋಡ್ತೇವೆ. ನ್ಯಾಯಸ್ಥಾಪಕರ ಕಾಲದಲ್ಲಿ ಆ ಕಾನ ಎಂಬತಕ್ಕಂಥವನು ಒಂದು ನೀಲುವಂಗಿ, 200 ರೂಪಾಯಿ ತೂಕದ ಬೆಳ್ಳಿ, 50 ರೂಪಾಯಿ ತೂಕದ ಬಂಗಾರಕ್ಕೆ ಆಸೆಪಟ್ಟು ದೇವರ ಆಜ್ಞೆಯನ್ನ ಮೀರಿ ಆತನು ಮತ್ತು ಆತನ ಕುಟುಂಬವು ಸರ್ವನಾಶವಾಯಿತು ಎಂಬುದಾಗಿ ನಾವು ಯೆಹೋಶುವನ ಪುಸ್ತಕಗಳನ್ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಹಾಗೆ ಸೌಲನು, ಮೊದಲನೇ ಇಸ್ರಾಯೇಲ್ ರಾಜನಾದಂಥ ಸೌಲನು ಕೂಡ ಅಮಾಲೇಖ್ಯರ ಕೊಬ್ಬಿದ ದನ ಕುರಿಗಳಿಗಾಗಿ ಆಸೆಪಟ್ಟು ದೇವರ ಆಜ್ಞೆಯನ್ನು ಮೀರಿ ಅರಸುತನವನ್ನ ರಾಜ್ಯವನ್ನ ಕಳ್ಕೊಳ್ತಾನೆ. ಅದರಿಂದ ದೇವರು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ ಎಂಬುದಾಗಿ ಅದೇ ವಾಕ್ಯ ಭಾಗದಲ್ಲಿ 1 ಸಮುವೇಲ 15 ನಾವು ನೋಡ್ತೇವೆ. ಅದರಿಂದ ದೇವರಿಗೆ ವಿಧೇಯರಾಗಿ ನಡ್ಕೊಂಡ್ರೆ ನಮಗೆ ಸಿಕ್ಕುವಂತ ಆಶೀರ್ವಾದ ಜೀವ, ಅವಿಧೇಯರಾಗಿ ನಡ್ಕೊಂಡ್ರೆ ದೇವರಿಂದ ಶಾಪ ಅಥವಾ ಮರಣಗಳು ನಮಗೆ ಪ್ರಾಪ್ತವಾಗ್ತವೆ ಎಂಬತಕ್ಕಂಥದ್ದನ್ನ ವಾಕ್ಯ ಭಾಗ ತಿಳಿಸ್ತದೆ. ಒಬ್ಬನ ಅವಿಧೇಯತೆಯಿಂದ ಎಲ್ಲರೂ ಪಾಪಿಗಳಾದರು, ಪಾಪಿಗಳು ಅವಿಧೇಯರು ದೇವರ ಕೋಪಕ್ಕೆ ಗುರಿಯಾದವರು ಆಗಿದ್ದೇವೆ ಎಂಬುದಾಗಿ ಎಫೆಸ ಪತ್ರಿಕೆಯಲ್ಲಿ ಕೂಡ ನಾವು ನೋಡ್ತೇವೆ. ಅದರಿಂದ ವಾಕ್ಯಕ್ಕೆ ವಿಧೇಯರಾದರೆ ನ್ಯಾಯವಾದ ಪ್ರತಿಫಲ, ದೇವರ ಕೋಪಕ್ಕೆ ಗುರಿಯಾಗ್ತೇವೆ. ವಾಕ್ಯಕ್ಕೆ ಅವಿಧೇಯರಾಗಿ ನಡ್ಕೊಂಡ್ರೆ ಇಬ್ರಿಯ 2:2-3 ನೋಡ್ರಿ, ಪತ್ರಿಕೆ 2:2-3 ಯಾಕೆಂದರೆ ದೇವದೂತರ ಮೂಲಕ ಹೇಳಪಟ್ಟ ವಾಕ್ಯವು ಸಿದ್ಧವಾಗಿದ್ದು ಅದನ್ನು ಮೀರಿ ಮಾಡಿದ ಪ್ರತಿಯೊಂದು ತಪ್ಪಿಗೂ ಅವಿಧೇಯತ್ವಕ್ಕೂ ನ್ಯಾಯವಾದ ಪ್ರತಿಫಲ ಉಂಟು. ಮೇಲೆ ನಮ್ಮ ಮುಂದಿಟ್ಟಿರುವ ಈ ಅತ್ಯಂತ ವಿಶೇಷ ರಕ್ಷಣೆಯನ್ನು ನಾವು ಅವಲಕ್ಷ್ಯ ಮಾಡಿದರೆ ತಪ್ಪಿಸಿಕೊಳ್ಳುವುದು ಹೇಗೆ? ಇದು ಕರ್ತನಿಂದ. ಸಾಕಪ್ಪ, ವಾಕ್ಯಕ್ಕೆ ಅವಿಧೇಯರಾದರೆ ನ್ಯಾಯವಾದ ಪ್ರತಿಫಲ, ದೇವರ ಕೋಪಕ್ಕೆ ಗುರಿ ಆಗ್ತೇವೆ. ಅದರಿಂದ ಅತ್ಯಂತ ವಿಶೇಷವಾದಂತ ರಕ್ಷಣೆ ನಾವು ಅಲಕ್ಷ್ಯ ಮಾಡಿದ್ರೆ ಅದು ನಮ್ಗೆ ಸಿಕ್ಕೋದಿಲ್ಲ ಎಂಬತಕ್ಕಂಥ ಸಂಗತಿಯನ್ನು ಕೂಡ ನಾವು ನೋಡ್ತೇವೆ. ಹಾಗೆ ಇಷ್ಟೆಲ್ಲ ದೇವರು ಆತನಿಗೆ ಮತ್ತೆ ಜೀವ ಕೊಟ್ಟು ಆತನ ಮತ್ತೆ ಸುವಾರ್ತೆ ಸಾರ್ಲಿಕ್ಕೆ ಆ ನೆನವೆ ಕಳಿಸಿದಂತ ಸಂದರ್ಭದಲ್ಲಿ ಕೂಡ ಯೋರನ ಒಂದು ಮೊಂಡತನವನ್ನ ಕೂಡ ನೋಡ್ತೇವೆ. ಅದರಿಂದ ದೇವರ ಕರುಣೆ, ದೇವರ ಇದು ಪ್ರೀತಿ ಎಷ್ಟು ಎಂಬತಕ್ಕಂಥದ್ದನ್ನ ಆ 4ನೇ ಅಧ್ಯಾಯದಲ್ಲಿ ನೋಡ್ತೇವೆ. ಒಂದು ಸೋರೆ ಗಿಡ ಅದನ್ನು ಪೂರ್ವಕ್ಕೆ ಹೋಗಿ ಒಂದು ಗುಡಿಸಲಾಕೊಂಡು ನಾನು ಸಾಲದ ವಾಕ್ಯ ಏನಾಗ್ತದೆ, ನಾಶ ಆಗ್ತದ ಎಂಬುದಾಗಿ ಆತನು ಯೋಚಿಸಿ ಅಲ್ಲಿರುವಂತಹ ಸಂದರ್ಭದಲ್ಲಿ ದೇವರು ಒಂದು ಸೂರ್ಯ ಗಿಡ ಬೆಳೆಯುವಂತೆ ಮಾಡ್ತಾರೆ. ಆ ಒಂದು ನೆರಳು ಕೊಡ್ತದೆ, ಅದರಿಂದ ಆತನಿಗೆ ಸಂತೋಷ ಆಗ್ತದೆ. ಮಾರನೇ ದಿನ ಒಂದು ಹುಳಕ್ಕೆ ಅಪ್ಪಣೆ ಕೊಡ್ತಾರೆ, ಆ ಹುಳ ಒಡೆಯುವಂತಹ ಸಂದರ್ಭದಲ್ಲಿ ಆ ಸೂರ್ಯ ಗಿಡ ಒಣಗಿ ಹೋಗ್ತದೆ. ಒಂದು ಬಿಸಿ ಗಾಳಿ ಬೀಸುವಾಗ ಯೋರನಿಗೆ ಕರೆಕರೆ ಆಗಿ ಮರಣವನ್ನ ಕೇಳ್ಕೊಳ್ತಾರೆ. ಆ ಸಂದರ್ಭದಲ್ಲಿ ದೇವರು ಹೇಳುವಾಗ ನೀನು ಸೂರ್ಯ ಗಿಡ ಹಾಕ್ಲಿಲ್ಲ, ಬೆಳೆಸ್ಲಿಲ್ಲ, ಅದೇ ಹುಟ್ಟಿ ಅದೇ ನಾಶವಾಯ್ತು, ಅಂತ ಸೂರ್ಯ ಗಿಡದ ವಿಷಯದಲ್ಲಿ ನೀನು ಇಷ್ಟು ಕರೆಕರೆ ಮಾಡ್ಕೊಳ್ತೀಯ, ಆದ್ರೆ ಏನು ತಿಳಿದ 120,000 ಜನರು, ದನ ಕರುಗಳು ಪಶುಗಳು ಇವುಗಳ ವಿಷಯದಲ್ಲಿ ನಾನು ಚಿಂತೆ ಮಾಡಬಾರ್ದ ಎಂಬುದಾಗಿ ಇವರನಿಗೆ ಹೇಳುವಂತ ಒಂದು ಬುದ್ಧಿಮಾತವನ್ನು ಕೂಡ ನೋಡ್ತೇವೆ. ಅದರಿಂದ ದೇವರ ಒಂದು ಕೃಪೆ, ದೇವರ ಕರುಣೆ ಎಷ್ಟು ಅಗಾಧ ಎಂಬತಕ್ಕಂಥದ್ದು ಕೂಡ ವಾಕ್ಯ ಭಾಗದಲ್ಲಿ ನೋಡ್ತೇವೆ. ಇಲ್ಲಿ ಕೂಡ ನೋಡುವಾಗ ಮೂಡನ ಗಾಳಿ ಎಂಬುದಾಗಿ ನೋಡುವಾಗ ಗಾಳಿ ಅಂದ್ರೆ ಕೇಡು ಎಂಬುದಾಗಿ ನಮ್ಗೆ ಗೊತ್ತಿದೆ. ಪೂರ್ವದಿಂದ ಬೀಸುವಂತ ಒಂದು ಕೇಡು. ಅದರಿಂದ ಈ ದಿನಗಳಲ್ಲಿ ಕೂಡ ನಾವು ಹೇಗಿದ್ದೇವೆ ಎಂಬುದಾಗಿ ನೋಡುವಾಗ
ಮೂಡ್ನಿಂದ ಬೀಸುವಂತ ಒಂದು ಗಾಳಿಯಿಂದ ನಾವು ನರಡುವಂತ ಒಂದು ಸ್ಥಿತಿಯಲ್ಲಿ ಇದ್ದೇವೆ. ಯೆಶಾಯ 2:19 ಒಂದು ಮಾತಿದೆ, ಹೋದ್ರೆ 2:19 ಸಂಪೂರ್ಣ ಯೆಹೋವನು ಭೂಮಂಡಲವನ್ನು ಕಂಪನ ಮಾಡುವುದಕ್ಕೆ ಹೇಳುವಾಗ ಮನುಷ್ಯರು ಆತನ ಭಯಂಕರತನಕ್ಕೂ ಅತ್ಯುನ್ನತ ಮಹಿಮೆಗೂ ಹೆದರಿ ಬಂಡೆಗಳ ಗವಿಗಳಲ್ಲಿಯೂ ನೆಲದ ಹಳ್ಳ ಕೊಳ್ಳಗಳಲ್ಲಿಯೂ ಸೇರಿಕೊಳ್ಳುವರು. ದೇವರನ್ನು ಕಂಪನ ಮಾಡುವಂತ ಸಂದರ್ಭದಲ್ಲಿ ಜನರು ಕತ್ತಾಯಿದ್ರೆ ಮಾತ್ರ ಹೊರಗಡೆ ಬನ್ರಿ, ಇಲ್ದೇ ಮನೆ ಎಂಬುದಾಗಿ ಹೇಳುವಂತದನ್ನ ನೋಡ್ತೇವೆ. ಗಾಳಿ ಬೀಸ್ತಾ ಇದೆ, ಕೊರೋನಾ ಅಂತಕಂತ ಒಂದು ವೈರಸ್ ಮೂರ್ನಿಂದ ನಮ್ಮ ದೇಶದ ಪೂರ್ವಕ್ಕೆ ಇರುವಂತ ಕಡೆಯಿಂದ ಬಂದಿದೆ. ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಏನಾಗ್ತದೆ ಅಂತಕಂತ 17ನೇ ವಚನದಲ್ಲಿ ಒಂದು ಮಾತಿದೆ ನೋಡ್ರಿ, ಯೆಶಾಯ 2:17. ಸಾಮಾನ್ಯರ ಗರ್ಭವು ಕುಗ್ಗುವುದು, ಮುಖಂಡರ ಅಹಂಕಾರವು ತಗ್ಗುವುದು. ಯೆಹೋವನೊಬ್ಬನೇ ಗರ್ಭ ಕುಗ್ಗುತ್ತದೆ, ಮುಖಂಡರ ಅಹಂಕಾರ ತಗ್ಗುವುದು. ನೋಡಿದ್ರೆ ನಮ್ಮನ್ನ ನಡೆಸುವಂತ ನಾಯಕರುಗಳು ನಾವು ಏನು ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ ಎಂಬ ಒಂದು ಸ್ಥಿತಿಗೆ ಹೋಗಿರುವಂತದ್ದ ನೋಡ್ತೇವೆ. ಹಾಗೆ ಸಾಮಾನ್ಯ ಕೂಡ ಕಷ್ಟ ಪಡುವಂತದ್ದನ್ನ ಈ ದಿನಗಳಲ್ಲಿ ಕೂಡ ನಾವು ನೋಡ್ತೇವೆ. ಏನು ಆ ಕಾರ್ಯಗಳನ್ನ ದೇವರು ಈ ದಿನದಲ್ಲಿ ಮಾಡ್ತಾ ಇದ್ದಾರೆ ಎಂಬುದಾಗಿ ನೋಡುವಾಗ ಯೆಶಾಯ 13:11 ವಚನದಲ್ಲಿ ನಡೆಯುವಂತ ಒಂದು ಕಾರ್ಯ ಈ ದಿನಗಳು ನಡೀತಾ ಇದೆ. 13:11 ಹೋದ್ರೆ, ನಾನು ಲೋಕದವರಿಗೆ ಅವರ ಫಲ ಪಾಪದ ಫಲವನ್ನು, ದುಷ್ಟರಿಗೆ ಅವರ ದುಷ್ಕೃತ್ಯಗಳ ಫಲವನ್ನು ತಿನ್ನಿಸಿ ಸೊಕ್ಕಿನವರ ಸೊಕ್ಕನ್ನು ಅಡಗಿಸಿ ಭಯಂಕರರ ಹೆಮ್ಮೆಯನ್ನು ತಗ್ಗಿಸಿ ಮನುಷ್ಯರನ್ನು ಅಪರಂಜಿಗಿಂತಲೂ ಮಾನವರನ್ನು ಒಫೀರಿನ ಬಂಗಾರ ಸೊಕ್ಕಿನವರ ಸೊಕ್ಕನ ಭಯಂಕರರ ಹೆಮ್ಮೆಯನ್ನ ಮುರಿಯುವಂತ ಒಂದು ಕಾಲದಲ್ಲಿ ನಿಂತಿದ್ದೇವೆ. 14ನೇ ವಚನ ಕಿಂತಲೂ ಮಸಗುತ್ತಿರುವ ದಿನದಲ್ಲಿ ಯೆಹೋವನೆಂಬ ನಾನು ಆಕಾಶ ಮಂಡಲದಲ್ಲಿ ನಡುಗಿಸಿ ಭೂಲೋಕವನ್ನು ಸ್ಥಳದಿಂದ ಕದಲಿಸುವೆನು. ಪ್ರತಿಯೊಬ್ಬರು ಏನ್ ಮಾಡ್ತಾರತ್ತೆ, ಸ್ವಜನರ ಬಳಿಗೂ ಸ್ವದೇಶಕ್ಕೂ ಓಡಿ ಹೋಗುವರು ಎಂಬುದಾಗಿ ನೋಡ್ತೇವೆ. ಅದರಿಂದ ಸೊಕ್ಕಿದವರ ಸೊಕ್ಕನ ಭಯಂಕರರ ಹೆಮ್ಮೆಯನ್ನ ಮುರಿಯುವಂತ ದಿನಗಳು. ಪ್ರತಿಯೊಬ್ಬೊಬ್ರು ಕೂಡ ಸ್ವಜನರ ಬಳಿಗೆ ಸ್ವದೇಶಕ್ಕೆ ಓಡಿ ಹೋಗುವಂತ ಒಂದು ಕಾರ್ಯ ನಡೆಯುವಂತ ಸಂದರ್ಭ. ಸಾಮಾನ್ಯರ ಗರ್ವ ಕುಗ್ಗುವಂತದ್ದು, ಮುಖಂಡರ ಅಹಂಕಾರ ತಗ್ಗುವಂತ ಒಂದು ದಿನಗಳು ನಾವಿದ್ದೇವೆ. ಅದರಿಂದ ದೇವರು ಎಚ್ಚರ ಪಡಿಸುವಂತದ್ದು ಏನು ಅಂದ್ರೆ, ನಾವು ಎಚ್ಚರವಾಗಿರ್ತಕ್ಕಂಥ ಒಂದು ಕಾಲ, ನಾವು ಹೋರಾಟದ ಕಾಲದಲ್ಲಿ ದೇವರಿಗೆ ವಿಧೇಯರಾಗಿ ನಡ್ಕೊಳ್ಬೇಕು. ಅದರಿಂದ ದೇವರ ಆಜ್ಞೆಗಳಿಗೆ, ದೇವರ ಮಾತುಗಳಿಗೆ ವಿಧೇಯರಾಗಿ ನಡ್ಕೊಂಡ್ರೆ ನಮಗೆ ಸಿಕ್ಕುವಂತ ಒಂದು ಪ್ರತಿಫಲ ಜೀವ. ಅವಿಧೇಯರಾಗಿ ನಡ್ಕೊಂಡ್ರೆ ದೇವರ ಕೋಪ, ದೇವರ ಶಾಪ ನಮಗೆ ಬರ್ತದೆ ಎಂಬತಕ್ಕಂಥದ್ದು ದೇವರ ವಾಕ್ಯದ ಮೂಲಕವಾಗಿ ತಿಳಿಸಿದೆ. ಅದರಿಂದ ಈ ಅಂತ್ಯ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಾಗಿ ದೇವರ ಅನ್ಯೋನ್ಯತೆಯಲ್ಲಿ, ದೇವರ ಪ್ರಸನ್ನತೆಯಲ್ಲಿ ಕಳ್ಳಿಕ್ಕೆ ನಾವು ಪ್ರಯಾಸ ಪಡೋಣ. ದೇವರಿಗೆ ಮಾಧ್ಯಮದ ಮೂಲಕವಾಗಿ ನಮಗೆ ಇಂಥ ಒಂದು ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಅದರಿಂದ ನಮಗೆ ಸಮಯ ಇರುವಂತಹ ಸಂದರ್ಭದಲ್ಲಿ ದೇವರ ಪ್ರಸನ್ನತೆಯಲ್ಲಿ, ದೇವರ ಅನ್ಯೋನ್ಯತೆಯಲ್ಲಿ, ದೇವರ ವಾಕ್ಯದ ಮರೆಯಲ್ಲಿ, ದೇವರ ಮಕ್ಕಳ ಮಧ್ಯದಲ್ಲಿ ನಾವು ಕಳೆಯಲ್ಲ. ದೇವರಿಗೆ ವಾಕ್ಯಗಳನ್ನ ಆಶೀರ್ವಿಸಲಿ. ದೇವರ ಇಂತಹ ಸಂದೇಶವನ್ನ, ವಾಕ್ಯವನ್ನ ಹಂಚಲಿಕ್ಕೆ ಕೊಟ್ಟಂತ ಒಂದು ಅವಕಾಶಕ್ಕಾಗಿ ಎಲ್ಲ ಹಿರಿಯರಿಗೆ ನಾನು ವಂದಿಸ್ತೇನೆ. ದೇವರು ಈ ವಾಕ್ಯಗಳನ್ನ ಆಶೀರ್ವದಿಸಲಿ. ಆಮೇನ್. ಸಹೋದರ ಸಹೋದರಿಯರೇ, ಸೊ ತಂದೆಯ ದೇವರ ಒಂದು ಕೃಪೆಯಿಂದ ಯೋನನ ಬಗ್ಗೆ ಒಂದು ಪಾಠ ನೋಡಿದ್ರಿ. ಇದರ ಸದ್ ನೋಡ್ಬೇಕಾದ್ರೆ ಇದ್ರ ನಾವು ಅನೇಕ ಒಂದು ಅಂಶಗಳನ್ನ ನಾವು ಯೋನದ ಮುಖಾಂತರ ನಾವು ಕಲಿಬಹುದು. ಸೊ ಇಲ್ಲಿ ನೋಡ್ಬೇಕಾದ್ರೆ ಛಾಯ ಇದೆ, ಸ್ವರೂಪ ಇದೆ, ಇನ್ನ ಅನೇಕ ಒಂದು ಪ್ರವಾದಿ ಮಾತುಗಳಿದೆ. ಆದ್ರೆ ಇವತ್ತು ನಾವು ಇಲ್ಲಿ ಗಮನಿಸಿದ ಏನಂತಂದ್ರೆ, ಅಲ್ಲಿರಂತ ನಮ್ಗೆ ಒಂದು ಆತ್ಮಿಕವಾದ ಜೀವಿತಿಗಿದಂತ ಒಂದು ಪಾಠಗಳೇನು ಅಂತ ಉಂಟು. ಅದರ ಸರ್ಗೆ ಖಂಡಿತವಾಗಿ ನೀವೆಲ್ಲರೂ ಗಮನ ಇಟ್ಟು ಕೇಳಿದಿರ ಅಂತ ನಾನು ನಂಬ್ತೀನಿ. ಅದರ ಎಲ್ಲ ಕೇಳಿದಿರಲ್ವಾ?
ಇವಾಗ ಯೋನಾದಲ್ಲಿ ನಾವು ನೋಡಿದಂತ ಒಂದು ಒಂದು 6-7 ಪಾಯಿಂಟ್ಸ್ ಏನ್ ಮಾಡಿದ್ವಿ ನಾವು ನಾವು ಗಮನಿಸಿದ್ರಿ ಅದರ ಒಂದು 6 ಪಾಯಿಂಟ್ಸ್ ಅದರ ಮೊದಲನೇದಾಗಿ ಯೋನಾದಲ್ಲಿ ಕಲ್ತಿರೋ ಪಾಠ ಏನು ಇವತ್ತು ಅವಿಧೇಯತ್ವದಿಂದ ವಿಧೇಯತ್ವಕ್ಕೆ ದೇವ್ರು ಹೇಳ್ತೇನೆ ಅವಿಧೇಯತೆಯಿಂದ ಆಗುವ ಪರಿಣಾಮ ಬರೀ ಇಬ್ಬರಿ ಪೂಜೆ ಉತ್ತರ ಕೊಡ್ತೀರಲ್ಲ ಏನ್ರೇ ಕೇಳಲ್ಲ ಪಟ ಸರಿ ಅಂದ್ರೆ ಸರಿ ನೋಡ್ಬೇಕ್ರೆ ನಾವ್ ಫಸ್ಟ್ ನೋಡಿದಂತ ಒಂದು ಏನಪ್ಪ ಪಾಯಿಂಟ್ ಅಂದ್ರೆ ಒಬಿಡಿಯನ್ಸ್ ಅಂದ್ರ ದೇವ್ರು ಒಂದು ಜೋನಾಗೆ ಎಲ್ಲಿಗೆ ಹೋಗು ಅಂತ ಹೇಳಿದ್ರು ಅವನು ದೇವ್ರು ಹೇಳಿರೋ ಮಾತಿಗೆ ವಿಧೇಯನಾಗ್ತೀರ ಏನ್ ಮಾಡ್ತಾ ಇರ್ತಾರೆ ದೇವ್ರು ಒಂದು ವಿರುದ್ಧವಾಗಿ ಏನ್ ಮಾಡ್ತಾನೆ ಅವನು ಕೆಲ್ಸನ ಮಾಡ್ತಾನೆ ಅದರ ಸದ್ಯ ನಮ್ಗಿರೋ ಮೊದಲನೇ ಪಾಠ ಏನಂದ್ರೆ ಒಬಿಡಿಯನ್ಸ್ ಒಬಿಡಿಯನ್ಸ್ ಇದ್ರೆ ನಾವು ದೇವ್ರನ್ನ ಏನ್ ಪಡಿಬೋದು ಡಿಸೊಬಿಡಿಯಂಟ್ ಆಗಿದ್ರೆ ದೇವ್ರನ್ನ ಏನ್ ಪಡಿಬೋದು ಅಂತ ನೋಡಿದ್ರಿ ಅದರ ಸದ್ಯ ಯೋನ ದೇವ್ರಿಗೆ ವಿಧೇಯನಾಗಿರೋದ್ರಿಂದ ಅವನ್ ಏನ್ ಮಾಡ್ಬೋದು ಆಶೀರ್ವಾದನ ಪಡ್ಕೊಬೋದು ಅದು ಬದಲಾಗಿ ಇವಾಗ ದೇವ್ರಿಗೆ ಅವಿಧೇಯನಾಗಿರೋದ್ರಿಂದ ಅವ್ನು ದೇವ್ರನ್ನ ಏನ್ ಪಡ್ಕೊಂಡ ಮೊದಲು ಶಾಪ ಶಾಪ ಪಡ್ಕೊಂಡ ಏನ್ ಬಂದ್ರು ಶಾಪ ಏನ್ ಕೊಟ್ರ ದೇವ್ರ ಶಾಪ ಕೈ ಕಾಲು ಮುರಿದ ಕೊಟ್ರ ತೊಂದರೆಗಳಿಗೆ ಈಡಾಗ್ತಾನೆ ಇಲ್ಲ ಬ್ರದರ್ ಅವನು ಬಹಳಷ್ಟು ತೊಂದರೆಗಳನ್ನ ಅವನು ಅನುಭವಿಸ್ತಾನೆ ಮೀನಿನ ಒಳಗಡೆ ಮೂರು ದಿನ ಅವನ ನೀರಿನಲ್ಲಿ ಸಮುದ್ರದಲ್ಲಿ ಹೋಗುವಾಗ ಅಲ್ಲೆಲ್ಲ ನೀರಿನ ಅಲೆಗಳೆಲ್ಲ ಬಂದ ಅವರಿಗೆ ತೊಂದರೆ ಆಗತ್ತೆ ಕೆಲವೊಂದು ಶೋಧನೆಗಳನ್ನ ದೇವರು ಪರ್ಮಿಟ್ ಮಾಡಿರ್ತಾರೆ ಓಕೆ ವೆರಿ ಗುಡ್ ಅಂದ್ರೆ ನೋಡ್ಬೇಕ್ರೆ ನೋಡ್ರಿ ಅವ್ನು ಸುಮ್ನೆ ದೇವ್ರ ಮಾತನ್ನ ಮೀರಿ ನಡೆದಿರೋದ್ ಏನಾಯ್ತು ಅಂದ್ರೆ ಒಂದು ಏನಂತಾರೆ ನಾವೇ ನಡ್ಕೊಂತಾನೆ ಅಂದ್ರ ಆ ನಾವೆಯಲ್ಲಿ ಇವ್ರು ಒಪ್ಪೋದಿಂದ ಎಷ್ಟು ಜನ ತೊಂದರೆ ಆಯ್ತು ನೋಡ್ರಿ ಅವ್ನ ಜೊತೆಗಿದ್ದವ್ರು ಎಲ್ಲರಿಗೇನಾಯ್ತು ಅಲ್ಲೇ ತೊಂದರೆ ಆಯ್ತು ಅಡುಗೋಗ ಏನಾಯ್ತು ತೊಂದರೆ ಆಯ್ತು ಕೊನೆಗೆ ಏನ್ ಮಾಡುದು ಅಂತಂದ್ರೆ ಅದನ್ನ ಪ್ರಾಣ ಉಳಿಸ್ಕೊಳಕ್ ಏನ್ ಮಾಡುದು ಅಡುಗಲ್ಲಿರೋ ಎಲ್ಲಾ ಸಾಮಗ್ರಿಗಳನ್ನ ಎಲ್ಸಾಕ್ತಾರಂತೆ ಸಮುದ್ರಕ್ಕೆ ಹಾಕ್ತಾರೆ ಸರಿ ಸೊರೈತಾ ಗೂಡ್ಸ್ ಟ್ರಾವೆಲ್ ಮಾಡ್ಬೇಕು ಅಂತಂದ್ರೆ ಅದ್ರಂತ ಎಲ್ಲಾ ಗೂಡ್ಸ್ಗಳು ಯಾರ್ಯಾರ ಇರ್ತಾರೆ ಸಮುದ್ರಕ್ಕೆ ಹಾಕ್ಬೇಕಂತ ಟೀಚಿನ ಇಲ್ಲ ಆದ್ರೆ ಯೋನ ಏನ್ ಮಾಡ್ತಾರೆ ಅಂತ ಎಲ್ಲಿದ್ರಂತೆ ಅವಾಗ ಇವರೆಲ್ಲ ಮೇಲೆ ಟೆನ್ಶನ್ ತಗೊಂಡು ಹಡಗಿನ ಒಳಭಾಗ ವೆರಿ ಗುಡ್ ಅಂದ್ರ ಸೊ ಅದಕ್ಕೆ ಅಡಿಗಿನ ಒಳಭಾಗದಲ್ಲಿ ಟೆನ್ಷನ್ ತಗೊಂಡ್ರೆ ಆರಾಮಾಗಿ ಏನ್ ಮಾಡ್ತಾ ಇದ್ರು ನಿದ್ದೆ ಮಾಡ್ತವ್ರೆ ಅದರ ಸೊ ಅದಕ್ಕೆ ನೋಡ್ಬೇಕ್ರೆ ಏನ್ರಿ ಇವರಿಂದ ಬಂದಿರಂತ ಒಂದು ಅಂದ್ರೆ ಒಂದು ವಿಪತ್ತು ಅಲ್ವರ ಅದಕ್ಕೆ ದೇವರಿಗೆ ವಿಧೇಯರಾಗಿದ್ರೆ ಏನಾಗ್ಬೋದಾಯ್ತು ಇದೇ ಕೆಲ್ಸ ಇವನ ಅದೇ ಕೆಲ್ಸ ಮಾಡಿದ ಕೊನೆಗೆ ಅದೇ ಕೆಲ್ಸನ ಸ್ಟಾರ್ಟಿಂಗ್ ಸಿಂಪಲ್ ಆಗಿ ಇರ್ಬೋದಾಯ್ತು ಮಾಡಬಹುದಾಗಿತ್ತು ಅಲ್ವರ ಆದ್ರೆ ಅದೇ ಕೆಲ್ಸನ ದೇವ್ರ ಏನ್ ಮಾಡುದು ಇವನ ಕೇಳಿ ಬಲವಂತವಾಗಿ ಮಾಡ್ತಿರ್ಕಿದಾಯ್ತು ಅಂದ್ರ ಅದಕ್ಕೆ ನಾವು ಮೊದಲನೇದು ಏನು ಅಂತಂದ್ರೆ ದೇವರು ಹೇಳುವಂತ ಮಾತು ಏನಾಗಿರ್ಬೇಕು ದೇವ್ರ ಮಕ್ಕಳು ವಿಧೇಯರಾಗಿರ್ಬೇಕು ಅಂದ್ರೆ ದೇವ್ರ ಸತ್ಯವೇದಲ್ಲಿ ಹಿಂಗ್ ಹೇಳ್ತಾರೆ ಅಂತಂದ್ರೆ ಅದಕ್ಕೆ ನಾವು ಮತ್ತೆ ದೇವ್ರ ಮಕ್ಕಳು ಸರಣರ ಅಂದ್ರ ನಮ್ಮಲ್ಲಿ ಇರುವಂತ ಒಂದು ಕ್ವಾಲಿಟಿ ಇರ್ಬಿಡುತ್ತೆ ಫಸ್ಟ್ ನೋಡೋದು ಅಂದ್ರ ಎರಡನೇದು ಯೋನ ಏನ್ ಮಾಡ್ತಾ ಇದ್ದ ಅಂತಂದ್ರೆ ಇದೆಲ್ಲ ದೇವ್ರಿಗೆ ಗುರುತಾಗೆ ಮಾಡಿದ್ರು ಅಂತ ಎಲ್ಲ ಚೆನ್ನಾಗಿ ಗೊತ್ತಿದ್ರು ಗೊತ್ತಿದ್ರು ಆಪೋಸಿಟ್ ಡೈರೆಕ್ಷನ್ ಹೋಗ್ಬಿಟ್ಟು ಹೇಳ್ತಾರೆ ಅದ್ ಬಗ್ಗೆ ಸ್ವಲ್ಪ ಕೂಡ ಚಿಂತೆ ಇಲ್ಲರ ಏನ್ ಮಾಡ್ತಾ ಇದ್ರೆ ನಿದ್ದೆ ಮಾಡ್ತಾ ಇದ್ದಂತೆ ಅದ್ರ ಯೋಚನೆ ಮಾಡಿದ್ರಿ ಯಾರೋ ಒಬ್ರು ತಪ್ಪು ಮಾಡಿದ್ರೆ ಏನಾಗ್ತದೆ ಮನ್ಸಾಕ್ಷಿ ಏನಂತ ಹೇಳಿ ಚುಸ್ತದೆ ನಮ್ಗೆ ಕಷ್ಟ ಆಗ್ತದೆ ಯಾರಾದ್ರೂ ಹಿಂಗೆ ಇರಕ್ ಸಾಧ್ಯ ಇಲ್ಲ ಅಂದ್ರ ಒಂದು ಕಳಬಳಗೊಂಡು ಅಥವಾ ಬೇಜಾರಾಗಿ ಏನಾಗಿರ್ತೀರಿ ಒಂದ್ ನಿರಾಶೆ ಆಗಿರ್ತೀರಿ ಅದು ಈ ಮನುಷ್ಯ ಹೆಂಗಿದಾರೆ ಅಂತಂದ್ರೆ ಯಾರ ಹೆಂಗಾರ ಹೋಗ್ಲಿ ನಮ್ ಪಾಠ ನಾವೇನ್ ಮಾಡೋಣ ಏನ್ ಸೆಲ್ಫಿಶ್ ಆಗಿ ಏನ್ ಮಾಡ್ತಾ ಇದ್ದಂತೆ ಅಲ್ಲಿ ಚೆನ್ನಾಗಿ ನಿದ್ರೆ ಮಾಡ್ತಾರಂತ ಇವಾಗ ನಾವು ದೇವ್ರ ಇವಾಗ ನಾವು ಇರೋಂತ ಕಾಲದಲ್ಲಿ ಇವಾಗ ನಾವೇನ್ ಮಾಡ್ಬೇಕು ನಿದ್ರೆ ಮಾಡ್ಬೇಕಾ ಎಚ್ಚರಿಕೆಯಿಂದ ಇರ್ಬೇಕು ನಾವು ಎಚ್ಚರಿಕೆಯಿಂದ ಇರ್ಬೇಕು
ಎಚ್ಚರಿಕೆಯಿಂದ ಇರಬೇಕು. ಅದರ ನಮ್ಮ ಒಂದು ಏನಂದ್ರೆ ನಮ್ಮ ಒಂದು ಜೀವಿತದ ಬಗ್ಗೆ ಬರೀ ನಾವು ಚಿಂತೆ ಮಾಡಿ ಸೆಲ್ಫಿಶ್ ಆಗಿದ್ರೆ ಆಯ್ತಾ? ನಾವೇ ಅಲ್ಲಿ ಇನ್ನು ಜನ ಇದ್ರು ಮೇಲ್ಗಡೆ ಎಲ್ಲಾರು ಮುಂದೆ ಟೆನ್ಷನ್ ತಗೊಂಡು ದೇವರಿಗೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಅದೇ ಇವ್ರು ನೋಡಿ ಇವ್ರು ಅಂತ ನೋಡ್ರಿ, ಯಾರು ಹಿಂಗಾರ ಹೋಗ್ಲಿ ಬಿಡಿ, ನಮ್ಮ ಜೀವಿತ ನಾನು ಚೆನ್ನಾಗಿ ಉಳಿಸ್ಕೊಂಡ ಸಾಕು ಅಂತಂದ್ಬಿಟ್ಟಿರ್ತದ. ಅದೇ ರೀತಿ ನಾವು ಬರೀ ಏನ್ರಿ ಎಚ್ಚರಿಕೆ ಆಗಿರೋದು ಮಾತ್ರ ಅಲ್ಲ, ಯಾವ ವಿಚಾರಕ್ಕೆ ಎಚ್ಚರಿಕೆ ಆಗಿರ್ಬೇಕು ಅಂತಂದ್ರೆ ನಮ್ಮ ಒಂದು ರಕ್ಷಣೆ ಸಾಧಿಸ್ಕೊಳ್ಳೋದು ಮುಖ್ಯ. ಅಂದ್ರೆ ಅದು ಮಾತ್ರ ಅಲ್ಲ ಇಂಪಾರ್ಟೆಂಟ್, ನಮ್ಮ ಜೊತೆಗೆ ಅನೇಕ ಸಹೋದರ ಸಹೋದರಿಗಳು ಏನಾಗಿದ್ದಾರೆ ಇದಾರೆ ನೋಡ, ಅವರು ಕೂಡ ಏನ್ ಮಾಡ್ಬೇಕಂದ್ರೆ ಅವರ ಒಂದು ಜೀವಿತ ತೊಗೆ ಕೂಡ ನಾವೇ ಮಾಡ್ಕೋ. ಅಂದ್ರೆ ಅವರ ರಕ್ಷಣೆಯನ್ನು ಸಾಧಿಸೋದಕ್ಕೆ ನಾವು ಸಹಾಯ ಮಾಡಕ್ಕೆ ಏನಾಗಿರ್ಬೋದು, ನಾವು ಯಾವಾಗ ಈ ಹಂತದಲ್ಲಿ ಇರ್ಬೇಕು ಅಂದ್ರೆ ಈ ಮನ್ಸು ಯಾರಲ್ಲಿ ಇರ್ಬೇಕು? ದೇವ್ರ ಮಕ್ಕಳಲ್ಲಿ ಅಂದ್ರ ನನಗೆ ಯೇಸು ಕ್ರಿಸ್ತ ಬಂದ್ಬಿಟ್ಟು ಸಭೆನ ಒಂದು ಇನ್ಚಾರ್ಜ್ ಅಂದ್ರೆ ಸಭೆನ ನೀವು ನೋಡ್ಕೊಳಪ್ಪ ಅಂತ ಬಿಟ್ಟು ಜವಾಬ್ದಾರಿ ಯಾರು ಕೊಡ್ತಾರೆ? ಸಭೆಯನ್ನು ಕಟ್ಟುವೆನು, ನನ್ನ ಕುರಿಗಳನ್ನು ಜೀಸಸ್ ನ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ ಮೂರ್ ಸರಿ ಪೇತ್ರ, ಮೂರ್ ಸಾರಿ ಕೋಳಿ ಕೂಗುತ್ತೆ. ಅದನ್ನ ಇಂಡೈರೆಕ್ಟ್ ಆಗಿ ಮಾಡ್ತದೆ ಅಲ್ಲಿ ಹೇಳ್ದಾವಾಗ ಪ್ರೀತಿ ಮಾಡ್ತಾರೆ ಪ್ರೂಫ್ ನೋಡ್ಸೋ, ಪ್ರೀತಿ ಮಾಡಾಗ ಕ್ಲಿಯರ್ ನೋಡ್ಸೋದು ಹೇಳ್ತಾರೆ. ಹೇಗೆ ಕ್ಲಿಯರ್ ನೋಡ್ಸೋದು? ಇವ್ರ ಪಾಯಿಂಟ್ ಇವರು ಮನೆಯಲ್ಲಿ ಆರಾಮ್ ಜಾಲಿ ವಿದ್ಯೆ ಮಾಡ್ತಿದ್ರ ಏನ್ ಮಾಡ್ತಾರೆ? ಸಭೆ ಹಿಂದಿನ ಮೇಯಿಸು ಅದ ಕುರಿಗಳು ಏನ್ ಮಾಡೋ ಏನು ನೋಡ್ಕೊಂಬಿಟ್ಟೆ. ದೇವ್ರು ಕೊಟ್ಟಿದಂತ ಒಂದು ಗ್ರೇಸು ಕೆಲ್ಸ ಅದೇ. ಇವನ ಆ ಕೆಲ್ಸ ಮಾಡೋದ್ ಬಿಟ್ಬಿಟ್ಟು ಅವ್ ಏನ್ ಮಾಡಿದಾನೆ ಅಂದ್ರೆ ಅವಿಜಯನಾಗಿ ಸ್ವಾರ್ಥವಾಗಿ ಸ್ವಂತ ಅವ್ನ ನಿರ್ಧಾರ ತಗೊಂಡ ಇವ್ರ ಪಾಯಿಂಟ್ ಇವ್ರ ಆರಾಮ್ಗಿನ ಇದ್ರೆ ಇದಾರೆ. ಅದರ ಆಗ ದೇವ್ರ ಬಿಟ್ರ ಅಂತಂದ್ರೆ ದೇವ್ರ ಬಿಟ್ಟಿಲ್ಲ. ಎಷ್ಟೋ ರೀತಿಯಲ್ಲಿ ಏನ್ ಮಾಡುದು ಎಚ್ಚರಿಕೆ ಕೊಟ್ಟಿ ಮಾಡೋದು ವಾಪಸ್ ಮಾಡೋದು ಮಾರ್ಗಕ್ಕೆ ಕರ್ಕ ಬಂದ್ ಬಿಟ್ರು ಅಂದ್ರೆ ಅದಕ್ಕೆ ನಾವು ನೋಡ್ತಿಲ್ಲ ಇದೇ ಪರಲೋಕ ರಾಜ್ಯಕ್ಕೆ ಇದ್ದವರೆಲ್ಲ ಸ್ವಾಸ್ಥ್ಯವಾಗೋದಿಲ್ಲ ಅಂತ ಗಲಾತ್ಕರಲ್ಲಿ ಅನೇಕ ಒಂದು ಏನ್ ಮಾಡಿದಿರಿ ಈ ಒಂದು ಮಾಂಸದ ಒಂದು ಫಲಗಳನ್ನ ಓದಿದಿರಿ. ಅದೇ ನೆಕ್ಸ್ಟ್ ಹೇಳಿದ್ರೆ ಪವಿತ್ರ ಅಥವಾ ಫಲಗಳ ಬಗ್ಗೆ ಏನ್ಬಿಟ್ಟು ಒಂಬತ್ತು ಫಲಗಳ ಬಗ್ಗೆ ಕೂಡ ಹೇಳ್ತಾರೆ. ಇವನ್ ನಾವು ಲಿಸ್ಟ್ ಅಲ್ಲಿ ನೋಡೋ ಅಂತಂದ್ರೆ ಆ ಒಂದು ಕ್ಯಾರೆಕ್ಟರ್ಗಳಲ್ಲಿ ಅಧಿಕವಾಗಿ ನಮ್ಮ ಹತ್ರ ಇರೋದು ಮಾಂಸದ ಒಂದು ಕ್ರಿಯೆಗಳೇ. ಡೌಟೇ ಇಲ್ಲ ಬಿಡ್ರಿ, ಎಲ್ಲರತ್ರ ಅಟ್ಲೀಸ್ಟ್ ಒಂದಲ್ಲ ಒಂದ್ ಇದ್ದೇ ಇರ್ತಾರೆ ಅದರ ಫಲಗಳು. ನಿಮಗೆ ಲೆಕ್ಕ ಹಾಕೊಂಡಂದ್ರೆ ನಾವೆಲ್ಲ ಯಾರು ಎಲ್ಗ ಹೋಗಂಗಿಲ್ಲ ಮತ್ತೆ ನಾವೆಲ್ಲ ಏನ್ ಮಾಡೋದು ಅಂತಂದ್ರೆ ಯೋನ ಪುಸ್ತಕದಲ್ಲಿ ಅದೇ ನೆಕ್ಸ್ಟ್ ಇರೋ ಸಿಚುವೇಶನ್ ಅಂದ್ರ ಯೋನ ಏನ್ ಮಾಡಿದ್ರೆ ದೇವ್ರ ಲೆಫ್ಟ್ ಹೋಗುವಂತ ಇವ್ರು ರೈಟ್ ಹೋಗ್ತಾರೆ. ಅಂದ್ರೆ ಇವ್ರು ನಾವೇನ್ ಮಾಡ್ತಾ ಇದ್ರಿ ಅಂದ್ರೆ ನಮ್ಮ ಬಲಹೀನತೆಗಳಿಂದ ನಾವೇನ್ ಮಾಡ್ತೀರಿ ಕೆಲವೊಂದ್ಸತಿ ದೇವ್ರ ವಿರುದ್ಧವಾಗಿ ಏನ್ ಮಾಡ್ತೀರಿ ನಾವು ನಡ್ಕೊತೀರಿ ಅಂದ್ರ ಅವಾಗ ದೇವ್ರು ನಮ್ಮ ಹತ್ರ ಏನಿದ್ರು ನೋಡ್ತಾರೆ ಅಂತಂದ್ರೆ ತಪ್ಪಾದ ಮಾರ್ಗಕ್ಕೆ ಹೋಗ್ಬಿಟ್ರಲ್ಲ ಅದು ಇಂಪಾರ್ಟೆಂಟ್ ಅಲ್ಲ, ತಪ್ಪಾದ ಮಾರ್ಗನ ಬಿಟ್ಟು ಸರಿಯಾದ ಮಾರ್ಗ ಬರಕ್ಕೆ ಮನ್ಸಿರ್ಬೇಕು ನೋಡಿ ಇದ್ದೀನಿ ಇದೆ ಅಂದ್ರ ಇದು ದೇವ್ರ ಏನ್ ಮಾಡ್ತಾರೆ ನಮ್ಮ ಹತ್ರ ಎದ್ದು ನೋಡಂತ ಒಂದು ಕ್ಯಾರೆಕ್ಟರ್. ದೇವ್ರು ಚೆನ್ನಾಗ್ ಗೊತ್ತು ನಾವೆಲ್ಲ ಏನ್ರಿ ಅವಿಧೇಯತೆ ಮಕ್ಕಳು ಅಂತ ಯಾರು ಗೊತ್ತು? ದೇವ್ರು ಚೆನ್ನಾಗ್ ಗೊತ್ತು ನಮ್ಗೆ ಬಲಹೀತೆಗಳಿದೆ ಅಂತ ಯಾರೇ ಗೊತ್ತು? ದೇವ್ರು ಚೆನ್ನಾಗ್ ಗೊತ್ತು ಬಿಡ್ತಾರ ಇಲ್ಲ, ದೇವ್ರು ಗೊತ್ತು ನಾವೇನ್ರಿ ಮಣ್ಣು ಧೂಳು ನಮ್ಮಲ್ಲಿ ಅದು ಆಗದಿಲ್ಲ ಅಂತ ಗೊತ್ತು. ಅದ್ರ ದೇವ್ರ ಏನ್ ಮಾಡ್ತಾರೆ ಅದಕ್ಕೆನೆ ಪ್ರೀತಿ ಮಾಡಿ ಯಾರು ಕರ್ಕೊಂಡ್ ಬಂದ್ರಿ ಇವಾಗ ತನ್ನ ಕುಮಾರನ್ ಕೊಟ್ಟಿರ್ಬೇಕ್ರೆ ದೇವ್ರ ತಮ್ಮ ಹಂಗೆ ಬಿಟ್ಬಿಡ್ತಾರ ಏನ್ ಹೇಳ್ತಾರೆ? ನೀವೇನ್ ಮಾಡ್ರಿ ನೀವು ಅದನ್ನ ಪ್ರಯಾಸ ಕೊಡ್ರಿ. ಅದಕ್ಕೆ ಯೇಸು ಕ್ರಿಸ್ತ ಹೇಳ್ತಲ್ಲ ನಾನ್ ಯಾವ ರೀತಿ ಜಯ ಹೊಂದಿದೀನೋ ಆ ರೀತಿ ಜಯ ಹೊಂದೋನ್ ಏನ್ ಕೊಡ್ತೀನಿ ಇವಾಗ ಜಯ ಮಾಡ ಜಯ ಮಾಲಿನ್ಯ ಏನ್ ಮಾಡ್ತೀನಿ ನಾನು ಕೊಡ್ತೀನಿ. ವೆರಿ ಗುಡ್ ಅಂದ್ರ ನಾನೇ ಮಾಡ್ಬೇಕು ಇವಾಗ ನಾವ್ ಏನ್ ಮಾಡಕ್ಕ ಜಯ ಹೊಂದೋದಿಕ್ಕೆ ಇವಾಗ ಪ್ರಯತ್ನ ಎಫರ್ಟ್ ಹಾಕ್ಬೇಕು ಆಗಲ್ಲ ಅಂತ ಕರೆಕ್ಟ್ ಆದ್ರೆ ಆಗಲ್ಲ ಅಂತ ಮುಟ್ಟಕ್ಕೆ ಕೂತ್ಕೊಂಡ್ಬಿಟ್ರೆ ಆಗ್ತದ ಅದ್ರ ಏನ್ ಮಾಡ್ಬೇಕು ಪ್ರಯಾಸ ಪಡ್ಬೇಕು ಅದರ ನೋಡಿ ಇವಾಗ ನಿನವೇ ಪಟ್ಟೆ ಕರ್ಕೊಂಡು ಹೋಗೋದಿಕ್ಕೆ ಅದಕ್ಕೆ ಇವಾಗ ಪ್ರಯಾಸ ಪಟ್ಟಿದ್ ಯಾರು ದೇವ್ರ ಜೋನಾನ ದೇವ್ರು ಬ್ರದರ್ ಕರೆಕ್ಟ್ ದೇವ್ರು ಪ್ರಯಾಸ ಪಟ್ರು ಜೋನಾ ಏನು ಮಾಡ್ಲೇ ಇಲ್ವಾ
ಏನೋ ಮಾಡಿದ್ರಲ್ಲ ಫಸ್ಟ್ ಆಮೇಲೆ ಪಶ್ಚಾತ್ತಾಪ ಪಡ್ತೀನಿ ಅವಾಗ ನಿದ್ರೆ ಮಾಡಿದ್ದು ವೆರಿ ಗುಡ್ ಫಸ್ಟ್ ಯೋನ ಏನು ಮಾಡಲಿಲ್ಲ ಆದ್ರೆ ಯೋನ ಏನ್ ಗೊತ್ತಾ ಮಾಡ್ತಾನೆ ಆಮೇಲೆ ಪಶ್ಚಾತ್ತಾಪ ಪಡ್ತಾನೆ ಅಲ್ರ ಅವನ್ ಮಾಡೋದು ಮುಖ್ಯವಾದ ಕೆಲಸ ಏನಂದ್ರೆ ದೇವ್ರಿಗೆ ಇಷ್ಟವಾದ ಕೆಲಸ ಅದೇ ಏನ್ರಿ ಜಜ್ಜೋದ ಕುಗ್ಗಿಯೋದ ಮನಸ್ಸನ್ನು ದೇವ್ರ ಏನ್ ಮಾಡಿಲ್ಲ ಅಂತೆ ತಿರಸ್ಕರಿಸೋದಿಲ್ಲ ಯೋನ ಅಂತ ನೋಡಿ ಅಂತ ಬ್ಯೂಟಿಫುಲ್ ಕ್ಯಾರೆಕ್ಟರ್ ಅದು ನೋಡ್ರಿ ಇದ್ರಿ ಅವ್ನ್ ಡಿಸೋಬಿಡಿಯಂಟ್ ಓಕೆ ಪರವಾಗಿಲ್ಲ ಆದ್ರೆ ತಾನು ಮಾಡಿದ ತಪ್ಪು ಆಯ್ತು ದೇರೆ ನಾನು ಮಾಡಿದ ತಪ್ಪು ಅಂತ ಕ್ಷಮಾಪಣೆ ಕೇಳ್ಬೇಕು ದೇವ್ರ ಏನ್ ಮಾಡಿದ್ರು ವಾಪಸ್ ತಿರ್ಗಾ ಕರ್ಕೊಂಡ್ ಬಂದ್ಬಿಟ್ರೆ ನೋಡ್ರಿ ಇದ್ರಿ ಅಂದ್ರ ಅದೇ ನಾವು ಮಾಡ್ಬೇಕಂತ ಕೆಲ್ಸ ನಾವು ಇಷ್ಟು ಮಾಡೋ ಸಾಕು ಮಿಕ್ಕಿದ ಎಲ್ಲಾ ಕೆಲ್ಸಗಳನ್ನ ಯಾರು ಮಾಡ್ತಾರೆ ನಮ್ಗ್ ನಮ್ ಪರವಾಗಿ ನಮ್ಮ ಹತ್ರ ಎದುರು ನೋಡೋ ದೇವ್ರು 1% ಅಷ್ಟೇ 99% ಕೆಲ್ಸಗಳನ್ನ ಆಲ್ರೆಡಿ ದೇವ್ರ ಏನ್ ಮಾಡಿರ್ತಾರೆ ಮಾಡಿ ಅಲ್ಲೇ ರೆಡಿ ಮಾಡಿಟ್ಟಿರ್ತಾರೆ ಅದ್ರ ಅದನ್ನ ಕರ್ತಲ್ಲಿ ಬಿಟ್ಟಿದ್ದ ಸದಸ್ಯರುಗಳೇ ನ್ಯಾಯ ಪ್ರಮಾಣದಲ್ಲಿ ಏನ್ರಿ ಎಲ್ಲಾ ಕೈಗೊಂಡು ಒಂದು ಮೀರಿದ್ರು ಸರಿ ಅವನೇನ್ರಿ ಪಾಪಿನೇ ಆದ್ರೆ ಕೃಪೆಯ ಕಾಲದಲ್ಲಿ ಒಂದು ಕೈಗೊಂಡು ಮಿಕ್ಕಿದೆಲ್ಲ ಕೈಗೊಡಕ್ ಆಗಿಲ್ಲ ಅಂದ್ರೆ ಸರಿ ನಾವ್ ಒಳ್ಳೆ ಮನಸ್ಥಿತಿಯಲ್ಲಿ ಇತ್ತು ಅಂದ್ರೆ ದೇವ್ರು ನಮ್ಗೆ ಏನ್ ಮಾಡ್ತಾರೆ ಕೃಪೆನ್ ಕೊಟ್ಟಿರ್ತಾರೆ ಆದ್ರೆ ಆ ಕೃಪೇನ ಅಯ್ಯೋ ಇವಾಗ ಏನ್ ಮಾಡಕ್ ಹೋಗ್ಬಾರ್ದು ಎಣ್ಸಕ್ ಹೋಗ್ಬಾರ್ದು ಅಲ್ರ ಅದೇ ಹೇಳ್ಬೇಕ್ರೆ ಏನ ಏನ್ ಮಾಡ್ತಾನೆ ದೇವ್ರು ಲೆಫ್ಟ್ ಹೋದ್ರೆ ರೈಟ್ ಹೋಗ್ತಾರೆ ಅದ್ರ ಆದ್ರೆ ದೇವ್ರ ಬಿಟ್ರ ಯಾಕೆ ದೇವ್ರ ಬಿಡ್ಲಿಲ್ಲ ದೇವ್ ಕರ್ಕೊಂಡ್ ಬಂದ್ರು ಇದೇ ತರ ನೋಡ್ರಿ ಇದ್ರ ಬೈಬಲ್ ಅಲ್ಲಿ ಇವ್ರು ಎಂತ ಪ್ರವಾದಿ ಅಂತ ನೋಡ್ತಾರೆ ಅಂತ ನೋಡಿದ್ರೆ ಒಂದು ಪಿಕ್ಚರ್ ನೋಡಿದ್ರೆ ಒಂದು ಅವಿದ್ಯೆಯಾಗಿ ಒಂದು ಡಿಸೋಬಿಡೆಂಟ್ ಆಗಿದ್ದ ಪ್ರವಾದಿ ಅಂತ ಒಂದು ಪಿಕ್ಚರ್ ಇದೆ ಅಂದ್ರ ಅವಿದ್ಯೆ ಅಂತಾಗಿ ನಡೆದ ಪ್ರವಾದಿ ಇದೇ ತರ ಬೈಬಲ್ ಅಲ್ಲಿ ಬೇರೆ ಇನ್ಯಾರೋ ಪ್ರವಾದಿ ಇದ್ದಾರಾ ಅವಿದ್ಯೆಯಲ್ಲಿ ನಡ್ಕೊಂಡಂತ ಪ್ರವಾದಿ ಬೇರೆ ಇನ್ಯಾರೋ ಇದ್ದಾರಾ ನಿಮ್ಗೇನು ಗೊತ್ತಿದ್ಯಾ ಥಿಂಕ್ ಮಾಡ್ರಿ ಯೇಷಾಯನನ್ನ ಚೂಸ್ ಮಾಡ್ಬೇಕಾದಾಗ ನಾನು ಅದನ್ನ ಹೇಳ್ತಾನಲ್ಲ ನಾನು ಹೊಲಸು ತುಟಿಯವನು ಅಂತ ಅನ್ಬಿಟ್ಟು ಕನ್ವಿನ್ಸ್ ಮಾಡ್ತೀನಿ ದೇವರಿಗೆ ಓಕೆ ಆ ಹೊಲಸು ತುಟಿ ಅಂತ ಹೇಳ್ತಾರೆ ಆದ್ರೆ ದೇವರು ಹೇಳೋದಕ್ಕೆ ಆಪೋಸಿಟ್ ಆಗಿ ಇಬ್ರಾಹಿಂ ಜೊತೆ ಇರ್ತಾರಲ್ಲ ಬ್ರದರ್ ಮಿಕ್ಕದ ಪ್ರವಾದಿಗಳು ಅವರು ಸುಳ್ಳು ಹೇಳ್ತಾರಲ್ಲ ಯೋಶಾ ಪಾಟನ್ಗೆ 150 ಜನ ಹಾ ಬ್ರದರ್ ದೇವರ ಪ್ರವಾದಿಯಲ್ಲಿ ದೇವರಿಗೆ ದೇವರು ಏನ್ ಹೇಳಿದ್ರು ಆಪೋಸಿಟ್ ಆಗಿ ಮಾಡಿದ ಪ್ರವಾದಿ ಯಾರು ಬೈಬಲ್ ಇನ್ನು ಬಾಲಕ ಒಂದ್ಸತಿ ದೇವ್ರು ಹೇಳಿದ್ರು ಮತ್ತೆ ನಾನ್ ನೋಡ್ತೀನಿ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾನಲ್ವಾ ವೆರಿ ಗುಡ್ ಅಂದ್ರ ಬಿಲಾಮನ ಅಂದ್ರೆ ಅವನು ಪ್ರವಾದಿನೇ ದೇವ್ರ ಪ್ರವಾದಿನೇ ಆದ್ರೆ ದೇವ್ರು ಏನ್ ಹೇಳ್ತಾರೆ ಅದ್ರ ಆಪೋಸಿಟ್ ಆಗಿ ಏನ್ ಮಾಡ್ತಾನೆ ಕರೆಕ್ಟ್ ಇಬ್ರು ನೋಡಿ ಇಬ್ರು ಪ್ರವಾದಿಗಳು ಯೋನ ಕೂಡ ದೇವ್ರ ಹೇಳಿದ ಆಪೋಸಿಟ್ ಆಗಿ ಮಾಡ್ತಾನೆ ಬಿಲಾಮನ್ ಕೂಡ ದೇವ್ರ ಹೇಳಿದ ಆಪೋಸಿಟ್ ಆಗಿ ಮಾಡ್ತಾನೆ ಕರೆಕ್ಟಾ ಸರಿ ಇವಾಗ ಇದ್ರಲ್ಲಿ ದೇವರು ಹೊಸ ಒಡಂಬಡಿಕೆಯಲ್ಲಿ ಏನ್ರಿ ಕ್ರಿಸ್ತನ ಮುಖಾಂತರ ಆಗ್ಲಿ ಎಬ್ರಿಯರು 11ನೇ ಅಧ್ಯಾಯದಲ್ಲಿ ಬಿಲಾಮನ ಹೆಸರು ಬರ್ತದ ಇಲ್ಲ ಯೋನ ಹೆಸರು ಬರ್ತದ ಯಾಕೆ ಬಿಲಾಮನ್ ಬಗ್ಗೆ ಕೊಟ್ಟಿಲ್ಲ ಅವನು ಅವಿದೇನಾಗ್ಬಿಟ್ಟು ಮತ್ತೆ ಪಶ್ಚಾತ್ತಾಪ ಪಡ್ಲಿಲ್ವಲ್ಲ ಅವನು ಅವನು ತಿದ್ಕೊಳ್ಳಲ್ಲ ಅದೇ ಮೇನ್ ಇದೆಲ್ಲ ಅಂಡರ್ಲೈನ್ ಮಾಡ್ಕೊಳ್ಳಿ ಏನಕ್ಕೆ ಬಿಲಾಮನ ಹೆಸರು ದೇವರ ಪ್ರವಾದಿ ಆಗಿದ್ರು ಸರಿ ಅವನ ಒಂದು ಹೆಸರು ಲಿಸ್ಟ್ ಅಲ್ಲಿ ಹಾಕಿಲ್ಲ ಅಂತಂದ್ರೆ ದೇವ್ರ ಪ್ರವಾದಿ ಆಗಿರ್ಬೋದು ಆದ್ರೆ ದೇವ್ರ ವಾಕ್ಯಕ್ಕೆ ಏನಾಗಿಲ್ಲ ಅವನು ಅವಿದೇನಾಗಿಲ್ಲ ಸರಿ ವಿದೇನಾಗಿಲ್ಲ ಪಶ್ಚಾತ್ತಾಪ ಏನ್ ಮಾಡಿಲ್ಲ ಪಡ್ಲಿಲ್ಲ ಪಶ್ಚಾತ್ತಾಪ ಪಟ್ಟಿದ್ರೆ ದೇವ್ರಿಗೆ ಖಂಡಿತವಾಗೂ ಒಂದು ಕೃಪೆ ಕೊಟ್ಟು ಏನ್ ಮಾಡಿರೋದು ನಡೆಸಿರೋರು ಅಂದ್ರೆ ಅದಕ್ಕೆ ಹೇಳ್ತಾರೆ ಯೋನ ಹೇಳ್ತಾನೆ ನಾ ನೀನ್ ಯಾರಪ್ಪ ಅಂತ ಹೇಳ್ಬೇಕ್ರೆ ಅವರು ಯಾವ ತರ ಹೇಳ್ಕೊತಾರೆ ಐ ಆಮ್ ದ ಸರ್ವೆಂಟ್ ಆಫ್ ದ ಲಾರ್ಡ್ ಹೂ ಕ್ರಿಯೇಟೆಡ್ ದ ಇನ್ ಹೆವೆನ್ ಅಂಡ್ ಅರ್ತ್ ದ ಡ್ರೈ ಲ್ಯಾಂಡ್ ಅಂಡ್ ದ ಸೀ ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ಕೊತಾರೆ ಅಂದ್ರ ಆದ್ರೆ ಅವ್ರು ಹೇಳೋದಕ್ಕೂ ಅವ್ರ ನಡವಳಿಕೆ ಹೆಂಗಿತ್ತಂತೆ ಟೋಟಲ್ ಆಪೋಸಿಟ್ ಅಂದ್ರ ಆದ್ರೂ ಕೂಡ ಇವ್ರು ಹೇಳೋದಕ್ಕೂ ಇವ್ರು ನಡ್ಕೊಳೋದಕ್ಕೂ ಟೋಟಲ್ ಆಪೋಸಿಟ್ ಆಗಿದ್ರು ಸರಿ ಅವ್ರ ಮನಸ್ಸಲ್ಲಿ ದೇವ್ರ ಬಗ್ಗೆ ಆತ್ರ ಹೇಳ್ಬೇಕಾದ್ರೆ ಸುಮ್ನೆ ಏನೋ ಹೇಳ್ತಾನೆ ಕ್ಯಾಶುವಲ್ ಆಗಿ ಏನೋ ಹೇಳ್ಬೇಕು ಅಂತ ಹೇಳಿರ್ತಾನ ಇಲ್ಲ ಅವ್ರ ಮಹತ್ವದ ಬಗ್ಗೆ ಗೊತ್ತಿದ್ದೆ ಹೇಳಿರ್ತಾರೆ ಗೊತ್ತಿದ್ದ ನೋಡ್ರಿ ಇದ್ದೀನಿ ಅದ್ರ ನಾನ್ ಇಂತ ದೇವ್ರದ ಒಂದ್ ಪ್ರವಾದಿನಿ ಆದ್ರೆ ನಾನು ಅದಕ್ಕೇನಿಲ್ಲ ಸರಿಯಾಗಿರಂತ ಒಬ್ಬ ವ್ಯಕ್ತಿ ಅಲ್ಲ ಅಂತಂದ್ಬಿಟ್ಟು ತನ್ನ ತಾನೇ ಏನ್ ಮಾಡ್ತಾರೆ ಒಂದು ಒಂದು ಏನ್ರೆ ಒಂದು ತುಂಬಾ ಚಿಕ್ಕವನಾಗಿ ಏನ್ ಮಾಡ್ತಾನೆ ಅಲ್ಲಿ ಇಟ್ಕೊತಾನೆ ಆದ್ರೆ ದೇವ್ರಿಗೆ ಮಾತ್ರ ಬಿಟ್ಕೊಡ್ಲ ನೋಡ್ರಿ ಅಂತಂದ್ರ ದೇವ್ರಿಗೆ ಅವಿದ್ಯಾಗ ನಡ್ಕೊಂಡ್ರೆ ಸರಿ ಇವ್ರು ಆ ದೇವ್ರ ಏನ್ ಮಾಡಂತ ಒಂದು ಉನ್ನತವಾದ ಸ್ಥಿತಿಯಲ್ಲಿ ಇಟ್ಟು ಬಿಟ್ಟು ನೋಡೋದ್ರ ದೇವ್ರ ಮಕ್ಳು
ಹಂಗೆ ಇರ್ಬೇಕ್ರಿ. ಅದರ ನಾವೆಲ್ಲ ಏನಂದ್ರೆ ಅನ್ಪ್ರಾಫಿಟೇಬಲ್ ಸರ್ವೆಂಟ್ಸ್, ನಾವೆಲ್ಲ ಏನೇನ್ ಕೆಲಸ ಮಾಡಿದ್ರು ಸರಿ ನಾವೇನೇನ್ರಿ ಅಪ್ರಯೋಜನ ಬರಂತ ಸೇವಕರು ಅಲ್ವರ. ಸೊ ನಮ್ಗೆ ಕೃಪೆ ಕೊಟ್ಟಿರೋದು ಯಾರಂತಂದ್ರೆ ತಂದೆಯಾದ ದೇವರು. ಅಂದ್ರೆ ನನಗೆ ಏನ್ರಿ ಯೋನ ಅಂತ ಏನ್ ಮಾಡ್ತಾರೆ ಸಂಬಂಧಕ್ಕೆ ಹಾಕ್ಬೇಕಾದ್ರೆ ಎಲ್ಲಾ ಮನುಷ್ಯರು ಅನ್ಯ ಜನಾಂಗದವರು ಧೈರ್ಯವಾಗಿ ಮನುಷ್ಯನ ತೊಣೆಗೆ ಸಮುದ್ರಕ್ಕೆ ಹಾಕ್ತಾರ? ಕೊನೆಗೆ ಯೋನ ಮೀನಿನ ಒಂದು ಹೊಟ್ಟಾಳಿರ್ಬೇಕಾರೆ ಏನ್ ಮಾಡ್ತಾರೆ ದೇವ್ರ ಪ್ರಾರ್ಥನೆ ಮಾಡ್ಬೇಕಾರೆ ದೇವ್ರ ಮಾಡ್ತಾರೆ ಅವನು ಪಶ್ಚಾತ್ತಾಪದ ಒಂದು ಹೃದಯನ ನೋಡಿ ಅವನ ಪ್ರಾರ್ಥನೆ ಕೇಳ್ಬಿಟ್ಟು ಏನ್ ಮಾಡ್ತಾರೆ ಅದೇ ಕೆಲಸ ಏನ್ ಮಾಡ್ತಾರೆ ದೇವ್ರು ತಿರುಗಾ ಮಾಡಿಸ್ತಾರೆ. ಸರಿ, ಇವಾಗ ಇನ್ನೊಂದು ಕ್ವಶನ್ ಅಲ್ವಾ, ಯೋನ ಪುಸ್ತಕ ಎಷ್ಟೋ ಸತಿ ಓದಿದಿರಲ್ವಾ. ಸರಿ, ಇವಾಗ ಪಟ್ಟಣಕ್ಕೆ ನೋವು ಯೋನ ಹೋಗ್ಬಿಟ್ಟು ದೇವ್ರ ಕೆಲಸನ ಹೆಂಗ್ ಮಾಡ್ತಾನೆ, ಸಂತೋಷವಾಗಿ ಮಾಡ್ತಾನ ಇಲ್ಲ ಯಾವ ತರ ಮಾಡ್ತಾನೆ ಹೇಳಿ? ಇಲ್ಲ ಕರ್ಕರೆ ಆಗುತ್ತೆ ಅವನಿಗೆ. ಏನಾಗಿತ್ತು? ಕರ್ಕರೆ ಆಗುತ್ತೆ ಅವನಿಗೆ ದೇವ್ರು. ನಾನ್ ಹೇಳಿದ್ರೇನು ಮತ್ತೆ ಅವ್ರು ಮಾಡೋದನ್ನ ತಡೀತಾರೆ, ಯಾಕಂದ್ರೆ ಅವ್ರು ದಯೆ ದೀರ್ಘ ಶಾಂತಿ ಉಳ್ಳ ದೇವ್ರು ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾನಲ್ಲ ಬ್ರದರ್. ಆಲೋಚನೆ ಮಾಡಿದೆ ಅಂತ ಹೇಳ್ತಾನಲ್ಲ ಅವ್ನು. ನಾಲ್ಕ ಮೂಲೆಯಲ್ಲಿ ಸೋರೆ ಮರದ ವಿಷಯದಲ್ಲಿ ಸಿಟ್ಟುಕೊಳ್ತಾನೆ ಬ್ರದರ್. ಓಕೆ, ಅಂದ್ರೆ ಸಂತೋಷವಾಗಿ ಮಾಡಿದ ಗೊತ್ತಾಯ್ತದ? ಸಂತೋಷವಾಗಿ ಮಾಡಿದ ಅವ್ನು ಬಹಳ ಬೇಜಾರಾಗ್ತಾನೆ, ಸಿಟ್ಟು. ಅವನು ಸೋರೆ ಗಿಡದ ವಿಷಯದಲ್ಲಿ ಕೂಡ ಅವನು ಸಿಟ್ಟುಕೊಳ್ತಾನೆ. ಅದಕ್ಕೆ ಆ ದೇವ್ರು ಹೇಳ್ತಾರೆ, ನೀನ್ ಇಂತ ಸೋರೆ ಮರ ಇದಕ್ಕ ಗಿಡಕ್ಕೋಸ್ಕರ ಇಷ್ಟೊಂದು ಸಿಟ್ಟು ಮಾಡ್ಕೊಂಡ್ರೆ ಅವ್ರ ನಿನಿವೆ ಅವರ ಕತೆ ಏನ್ ಅಂತ ಅನ್ಬಿಟ್ಟು ದೇವ್ರು ಅವ್ರನ್ನ ಪ್ರಶ್ನೆ ಮಾಡ್ತಾರೆ ಬ್ರದರ್. ದೇವ್ರು ನಿನವೆ ಪಟ್ಟು ತಂದು ಬಿಡ್ಬೇಕಾದ್ರು ಕೂಡ ಅವ್ನ್ ಸಂತೋಷವಾಗಿ ಕೆಲಸ ಮಾಡಕ್ ಹೋಗಲ್ಲ. ಯಾಕತ್ತಾ ಇದು ಹೆಂಗಿದ್ರೆ ಅಂದ್ರೆ ನಿನವೆ ಅವರು ಅಂತಂದ್ರೆ ಇಸ್ರೇಲ್ ಶತ್ರುಗಳು. ಎಷ್ಟೋ ಸತಿ ಬಂದ್ಬಿಟ್ಟು ಏನ್ ಮಾಡೋದು ಅಂತಂದ್ರೆ ನಿನವೆ ಪಟ್ಟಿದವರಿಂದ ಇಸ್ರೇಲ್ ತೊಂದರೆಗಳಾಗಿರುತ್ತೆ. ಇವ್ರಿಗೆ ಯಾಕೆ ನಾನು ಹೇಳ್ಬೇಕು, ಇವ್ರೆಲ್ಲ ಶತ್ರುಗಳಲ್ವಾ, ನಾನೇ ಕೊಡ್ಬೇಕು ಅಂತಂದ್ರೆ ದೇವ್ರು ಎಷ್ಟು ಹೇಳೋ ಸರಿ ಅವನೇನ್ ಮಾಡ್ತಾನೆ ತುಂಬಾ ಒಂದು ಚಿಕಿತ್ಸೆಯಿಂದ ಏನ್ ಮಾಡ್ತಾನೆ ಅವನು ಅವ್ನು ಹೋಗ್ತಾನೆ. ಯಾಕಂದ್ರೆ ಅವ್ನಿಗೆ ದೇವ್ರು ಕೂಡ ಚೆನ್ನಾಗ್ ಬಂದಿರ್ತಾರೆ. ದೇವ್ರ ಕ್ಯಾರೆಕ್ಟರ್ ಏನು ಅಂತಂದ್ರೆ ನಾವು ಫೋರ್ ಅಟ್ರಿಬ್ಯೂಟ್ಸ್ ಆಫ್ ಗಾಡ್ ಅಂತಂದ್ಬಿಟ್ಟು ನಾವು ಕಳೆದ ವಾರದಲ್ಲೆಲ್ಲ ಓದಿದ್ವಿ. ದೇವ್ರಿಗಂತ ಮುಖ್ಯವಾದ ಗುಣ ಏನಂದ್ರೆ ಪ್ರೀತಿ. ಎಂತ ತಪ್ಪೇ ಮಾಡ್ಬಿಡುವ ವ್ಯಕ್ತಿ ಮಾನಸ ಅಂತ ಒಂದು ದೇವ್ರಗಡೆ ತಿರುಗ್ಬಿಟ್ಟು ದೇವ್ರ ಏನ್ ಮಾಡ್ತಾರನ್ನ ಕ್ಷಮಿಸ್ಬಿಡ್ತಾರೆ ಅಂತ. ಅದಕ್ಕೆ ಇವನು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಹೋಗಿ ಹೇಳಿದ್ರೆ ಇವರು ಮಾನಸಾಂತರ ಹೊಂದ್ಬಿಡ್ತಾರೆ. ಮಾನಸಾಂತರ ಹೊಂದ್ಬಿಟ್ರೆ ದೇವ್ರ ಏನ್ ಮಾಡ್ತಾರೆ ಇವನ್ನ ಕ್ಷಮಿಸ್ಬಿಡ್ತಾರೆ. ಅದ ಬದಲಾಗಿ ದೇವ್ರ ಶಾಪ ಕೊಡ್ಲಿ, ನಾಶ ಮಾಡ್ಲಿ ಅಂತ ಏನ್ ಮಾಡ್ತಾನೆ ಅವನು ಏನಂದ್ರ ದುಃಖವಾಗಿ ಏನ್ ಮಾಡ್ತಾನೆ ಅದ್ ಹೋಗ್ತಾನೆ. ಅದನ್ನ ದೇವ್ರ ಏನ್ ಮಾಡ್ತಾನೆ ಕರೆಕ್ಷನ್ ಮಾಡ್ತಾ ನೋಡಿದ್ರಿ. ಕರೆಕ್ಷನ್ ಮಾಡ್ಬೇಕಾದ್ರೆ ಯೋನ ಏನ್ ಮಾಡ್ತಾನೆ ಅದನ್ನ ಅದನ್ನ ತಿದ್ಕೊಂತಾನೆ. ಅದಕ್ಕೆ ಯೇಸು ಕ್ರಿಸ್ತ ಯೋನ ಬಗ್ಗೆ ಹೇಳ್ಬೇಕಾದ್ರೆ ಹೇಳ್ತಾರೆ ಏನ್ರಿ, ಯೋನ ಮಾತನ್ನ ಕೇಳ್ಬಿಟ್ಟು ನಿನವೆ ಪಟ್ಟಣದವ್ರು ಏನ್ ಮಾಡಂತೆ ಮಾನಸಾಂತರ ಹೊಂದ್ರು. ಇಲ್ಲಾದ್ರು ಯೋನಕ್ಕಿಂತ ದೊಡ್ಡವನ್ ಏನಾಗಿದೆ ಪ್ರವಾದಿ ಇದಾರೆ ಅಂತ ಹೇಳ್ತಾರೆ. ಅಂದ್ರೆ ಯೋನಾನ ಯೇಸು ಕ್ರಿಸ್ತ ತನ್ನಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಕಂಪೇರ್ ಮಾಡ್ಕೊಂಡು ಮಾತಾಡ್ತಾರೆ. ಅದ್ರ ಅದಕ್ಕೆ ನೀವೆಲ್ಲ ಇವತ್ತು ಹೋಮ್ ವರ್ಕ್ ಮಾಡ್ರಿ, ಯಾರು ಯಾವತ್ತು ಹೋಮ್ ವರ್ಕ್ ಮಾಡಲ್ಲ ಅದ್ರ ನನ್ ಕ್ಲಾಸ್ ವರ್ಕ್ ಕೊಡ್ತಾನೆ ಇರ್ತೀನಿ. ನೀವ್ ಮಾಡೋದ್ ಕೂಡ ನಿಂಗ್ ಬಿಟ್ಟಿದ್ದು. ಅಂತಂದ್ರೆ ಯೇಸು ಕ್ರಿಸ್ತನ್ಗೂ ಯೋನಾಗೆ ಕಂಪ್ಯಾರಿಸನ್ ಮಾಡ್ರಿ. ಆದ್ರೆ ಅದ್ರಲ್ಲಿ ಒಂದ್ಗಳು ಅಂಕಲೆ ಕೊಟ್ರು ಏನಂತಂದ್ರೆ ಅಲ್ಲಿ ನಾಮೇಲಿರೋರೆಲ್ಲರೂ ಯೋನಾನ ಸಮುದ್ರಕ್ಕೆ ಹಾಕ್ಬೇಕಾರೆ ಹಿಂದೆ ಮುಂದೆ ನೋಡಿದ್ರು. ಆಯ್ತರ ಯೇಸು ಕ್ರಿಸ್ತನ ಶಿಲ್ಬೇಕ್ ಹಾಕ್ಬೇಕಾರೆ ಪಿಲಾತ್ ಏನ್ ಮಾಡಿದ್ರು ಅವ್ರನ್ನ ಮರಣಕ್ಕೆ ಒಪ್ಪಿಸ್ಬೇಕಾರೆ ಅವ್ರ ಧೈರ್ಯ ಒಪ್ಪಿಸ್ ಕೊಡ್ಲಿಲ್ಲ. ಇದು ಕ್ಲೂ. ಇದೇ ತರ ಎಲ್ಲಾ ಸೀಕ್ವೆನ್ಸ್ ಗಳಲ್ಲಿ ಯೋನನ್ಗೂ ಯೇಸು ಕ್ರಿಸ್ತನ್ಗೂ ಏನೋ ಒಂದು ಸಿಮಿಲಾರಿಟೀಸ್ ಇದೆ. ಇದೆಲ್ಲ ಏನ್ ಮಾಡಿದ್ರಿ ನೀವು ಮಾಡೋಣ ಓಕೆಟ್ರ ಎಲ್ಲ ಮಾಡ್ತೀರಾ? ಓ ಬ್ರದರ್ ಮಾಡ್ತೀವಿ. ಹ್ಮ್ ಓಕೆ ಬ್ರದರ್ ಓಕೆ ಬ್ರದರ್ ಇದು ಇಲ್ಲಿಟ್ಟಿದೆ ಬರೀ ಮೂರೇ ಜನ ಎಲ್ರು ಅನ್ಮ್ಯೂಟ್ ಮಾಡ್ಕೊಳ್ಳಿ ಬ್ರದರ್ ಹೇಳಿ ಎಲ್ಲಾರ್ಗೂ ಅವಕಾಶ ಕೊಟ್ಬಿಡಿನಿ ಏನಾರ ಮಾಡ್ಕೊಂಡ್ರಿ ಅಂತ ಅನ್ಮ್ಯೂಟರ ಮಾಡ್ಕೊಂಡ್ರಿ ಫ್ರೀ ಲಿಬರ್ಟಿ ಕೊಟ್ಬಿಡಿ ನೋಡೋಣ. ಸರಿ ಓಕೆ, ಎಲ್ಲಾರು ದಯವಿಟ್ಟು ಮಾಡಿ ಸ್ಟಡಿ ಮಾಡ್ರಿ. ಇದು ಸ್ಟಡಿ ಮೆಥಾಲಜಿ. ಇವೆಲ್ಲ ನೀವು ಸ್ಟಡಿ ಮಾಡಿದ್ರೆ ತುಂಬಾ ನೀವು ಎಷ್ಟೋ ಕಲಿತೀರ ನೀವು ಆಯ್ತಾ. ಅದಕ್ಕೆ ನೋಡಿ ಎಂತ ಒಂದು ಒಳ್ಳೆ ಪಾಠ ಅದರ. ಆಮೇಲೆ ನೋಡ್ರಿ ಇದರಲ್ಲಿ ಇನ್ನ ಒಂದು ಟೈಪ್ ಅಂಡ್ ಟೇಪ್ ನಿಮ್ಗೆ ಕೊಟ್ಟಿದ್ ಏನಂತಂದ್ರೆ ಟೈಪ್ ಮತ್ತೆ ಅಂಡ್ ಟೇಪ್ ಹೋಮ್ ವರ್ಕ್ ಅದ್ರ ಇದೆಲ್ಲ ಮಾಡ್ರಿ. ಬರುವಂತ ದಿನಗಳಲ್ಲಿ ಏನ್ ಮಾಡೋಣ ನಾವು ಇದನ್ನ ನಾವು ಡಿಸ್ಕಸ್ ಮಾಡೋಣ ಓಕೆನ್ರ. ಕೊಟ್ಟಿರಂತ ಒಳ್ಳೆ ದೇವ್ರ ವಾಕ್ಯ ಸಂದೇಶಕ್ಕಾಗಿ ನಾವೇನ್ ಮಾಡೋಣ, ದೇವ್ರಿಗೆ ಕೊಟ್ಟಂತ ಒಳ್ಳೆವನಾಗಣ, ದೇವ್ರಿಗೆ ಮಹಿಮೆ ಎಲ್ಲ ಸ್ತೋತ್ರಗಳ ಸಸರ. ಅದೇ ತರ ನಮ್ಮಲ್ಲಿ ವಾಕ್ಯ ನಚ್ಚಿದಂತ ಸಹೋದರ ಅವರು ಕೂಡ ನಾವು ತುಂಬಾ
ಕೂಡ ತಗೊಳ್ಳಲಾಗಿದ್ದೇವೆ. ದೇವರು ಅವರು ಕೂಡ ಹೆಚ್ಚಾಗಿ ಆಶೀರ್ವದಿಸಿ ಮುಂದೆ ಬರುವ ತಿಂಗಳಲ್ಲಿ ಇನ್ನೂ ಒಂದು ಒಳ್ಳೆ ಆತ್ಮಿಕ ಒಂದು ಪಾಠಗಳನ್ನ ಕೊಡುವಂತ ರೀತಿಯಲ್ಲಿ ದೇವ್ರು ಕೊಡ್ಬೇಕು ಅಂತ ನಾವು ಪ್ರಾರ್ಥನೆ ಮಾಡೋಣ. ಇನ್ನೊಂದು ಕೆಲವೊಂದು ಅನೌನ್ಸ್ಮೆಂಟ್ಗಳು ಏನಂತ ನೋಡ್ಬೇಕಂದ್ರೆ ಮುಖ್ಯವಾಗಿ ನಮ್ಗೆ ಅಸ್ವಸ್ಥವಾಗಿರುವಂತ ಸಹೋದರ ಸಹೋದರಿಗಳಿಗೆ ನಿಮ್ಮ ಪ್ರಾರ್ಥನೆ ಹಚ್ಕೊಳ್ಳಿ. ಡಾಕ್ಟರ್ ಪ್ರಸಾದ್ ಅಂಕಲ್, ಆಮೇಲೆ ನಮ್ಮ ವಿಜಯ ಸಿಸ್ಟರು, ಆಮೇಲೆ ಅನು ಸಿಸ್ಟರು, ಆಮೇಲೆ ಮಂಗಳೂರಲ್ಲಿ ದಿವ್ಯಾ ಸಿಸ್ಟರ್ ಅಂತಿದ್ದಾರೆ, ಇವರಿಗೆಲ್ಲ ನಿಮ್ಮ ಪ್ರಾರ್ಥನೆಯಲ್ಲಿ ಹಂಚ್ಕೊಳ್ಳಿ. ಅದೇ ತರ ಮಹಾಲಕ್ಷ್ಮಿ ಸಿಸ್ಟರ್ ಕೂಡ ನೀವು ಪ್ರಾರ್ಥನೆ ಹಚ್ಕೊಳ್ಳಿ. ಅವ್ರಿಗೆ ಕೊರೋನಾ ಪಾಸಿಟಿವ್ ಅಂತ ಹೇಳಿದ್ರೆ ಅದೇನೋ ಫೇಕೋ ಇಲ್ವೋ ಅಂತ ಅಂತ ಇದೇನಿಲ್ಲ, ಆದ್ರೂ ಕೂಡ ನಿಮ್ಮ ಪ್ರಾರ್ಥನೆಗಳಲ್ಲಿ ಹಂಚ್ಕೊಳ್ಳಿ. ದೇವ್ರು ಖಂಡಿತವಾಗಿ ಕೃಪೆ ಕೊಟ್ಟು ನಡೆಸ್ತಾರೆ. ಆದ್ರೆ ಈ ಒಂದು ಶೋಧನೆಗಳಲ್ಲಿ ಸಹಿಸಿಕೊಂಡು ಹೋಗುವಂತ ರೀತಿಯಲ್ಲಿ ದೇವ್ರು ನಮ್ಗೆ ಕೃಪೆ ಕೊಡಿ, ನಮ್ಮ ವಿಶ್ವಾಸನ ದೃಢವಾಗಿರ್ತೀವಿ ಅಂತ ನಿಮ್ಮ ಪ್ರಾರ್ಥನೆ ಹಂಚ್ಕೊಳ್ಳಿ. ಆಮೇಲೆ ನಿಮ್ಗೆಲ್ಲರಿಗೂ ಮೊದಲೇ ಹೇಳಿದಂತ ರೀತಿಯಲ್ಲಿ ಬರುವಂತ ಶನಿವಾರ ಬರುವಂತ ಭಾನುವಾರ ಅಂದ್ರೆ ಅಕ್ಟೋಬರು 25ನೇ ತಾರೀಕು ನಾವು ಮೈಸೂರಲ್ಲಿ ಫುಲ್ ಡೇ ಮೀಟಿಂಗ್ ಇಟ್ಕೊಂಡಿದ್ರಿ. ಸೊ ದಯವಿಟ್ಟು ಮೈಸೂರಲ್ಲಿ ಅಂತ ಎಲ್ಲಾ ಸಹೋದರ ಸಹೋದರಿಗಳು ದಯವಿಟ್ಟು ನೀವೆಲ್ಲರೂ ಬರ್ಬೇಕು ಅಂತ ಕೇಳ್ಕೊಂತೀರಿ. ಎಲ್ಲಿ ಎಲ್ಲಿ ಬರ್ಬೇಕು ಅಂತಂದ್ರೆ ಸಹೋದರಿ ಆದಂತ ಸುಜಾತ ಹೊಸದಾಗಿ ಕಾನ್ಸಂಟ್ರೇಷನ್ ಮಾಡಿಲ್ಲ, ಸಿಸ್ಟರ್ ಸುಜಾತ ಅವ್ರ ಮನೆಯಲ್ಲಿ ನಾವು ಮೀಟಿಂಗ್ ಇಟ್ಕೊಂಡಿದ್ರಿ. ಬೆಳಿಗ್ಗೆ 10 ಗಂಟೆ ಅಂತ ಹೇಳಿದ್ರಿ, ಮಧ್ಯಾಹ್ನ ಒಂದ್ 2 ಗಂಟೆ 3 ಗಂಟೆ ಅಂತ ಇರ್ತದೆ. ಸೊ ದಯವಿಟ್ಟು ನೀವು ಬನ್ನಿ. ಆಯ್ತಾ, ಊಟಕ್ಕೆಲ್ಲಾರು ನಾವು ಅರೇಂಜ್ಮೆಂಟ್ ಮಾಡಿದ್ರಿ, ನೀವೆಲ್ಲ ದಯವಿಟ್ಟು ಬನ್ನಿ, ಪಾರ್ಟಿಸಿಪೇಟ್ ಮಾಡಿ. ಅದರ ಅದಾಯ ಮೇಲೆ ನಾವೇನ್ ಮಾಡೋಣ, ಕೆಲವೊಂದು ಡಿಸ್ಕಷನ್ ತರ ಏನ್ ಮಾಡೋಣ, ನಾವು ಇಟ್ಕೊಳ್ಳೋಣ. ದಯವಿಟ್ಟು ಮೈಸೂರಲ್ಲಿರೋರು ಯಾರೆಲ್ಲ ಇದ್ರೋ ದಯವಿಟ್ಟು ನೀವೇನ್ ಮಾಡಿ, ಸೊ ಪ್ರಯಾಸ ಪಟ್ಟು ನೀವು ಬನ್ನಿ. ಯಾವ್ದಕ್ಕೂ ದಯವಿಟ್ಟು ಎದುರುಬೇಡಿ. ಅದರ ಯಾವ್ದು ಏನು ನಮ್ಗೇನಾಗಲ್ಲ ದೇವ್ರ ಮಕ್ಳಿಗೆ, ದೇವ್ರ ಮಕ್ಳು ಐಕ್ಯದಲ್ಲಿ ಸೇರೋದ್ರಿಂದ ದೇವ್ರ ಪ್ರೀತಿ, ದೇವ್ರ ಅನನ್ಯತೆ, ಕೃಪೆಯಿಂದ ಏನಾಗ್ತದೆ ಬೆಳೀತಾರೆ. ಅದನ್ನ ದಯವಿಟ್ಟು ನೀವೇನ್ ಮಾಡಿ, ನೀವೆಲ್ಲ ಇದು ಬಂದು ಪಾರ್ಟಿಸಿಪೇಟ್ ಮಾಡಿ. ಇದ್ರ ಬಗ್ಗೆ ನಾನು ಅಡ್ರೆಸ್, ಅವ್ರ ಮನೆ ಎಲ್ಲಿದೆ, ಆ ಡೀಟೇಲ್ಸ್ ಎಲ್ಲ ನಿಮ್ಗೆ ಏನ್ ಮಾಡ್ತೀನಿ ಈ ಒಂದು ವಾರದಲ್ಲಿ ನಿಮ್ಗೆ ಡೀಟೇಲ್ಸ್ ಎಲ್ಲ ಫುಲ್ ವಾಟ್ಸ್ಆಪ್ ಮಾಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ಬರ್ರಿ. ಅದರ ಆಮೇಲೆ ಈ ಒಂದು ವಾರದಲ್ಲಿ ಇರೋಂಥ ಮೀಟಿಂಗ್ ಹೇಗಿದೆ ಅಂತಂದ್ರೆ, ಝೂಮ್ ಅಲ್ಲಿ ನಡೆಯುತ್ತೆ ಮೀಟಿಂಗ್ಗಳು. ಇವತ್ತಿನ ಭಾನುವಾರ ಚನ್ನಪಟ್ಟಣ ಮತ್ತೆ ಹುಣಸೂರಿಗೆ ಸಂಜೆ 5 ಗಂಟೆಗೆ ಆನ್ಲೈನ್ ಅಲ್ಲಿ ಕ್ಲಾಸಸ್ ಇರ್ತಾರೆ. ಹುಣಸೂರಲ್ಲಂತೂ ಫಿಸಿಕಲ್ ಆಗಿ ನಮ್ಮ ಸುಪ್ರೀತ್ ಬ್ರದರ್ ಮೇಲೆ ಕ್ಲಾಸ್ ಇರ್ತಾರೆ. ಅದೇ ತರ ನಾಳೆ ಸೋಮವಾರ 6ನೇ ವಾಲ್ಯೂಮ್ ಶಡಿ ಇರ್ತದೆ. ಆಮೇಲೆ ಹುಬ್ಳಿ, ದಾವಣಗೆರೆ, ಮಂಗಳೂರು, ಗೋವಾ, ಈಜಿಪುರ, ಆಟಿನಗರ್ ಇವ್ರಿಗೆಲ್ಲರಿಗೂ ಹೋಗ್ಬಿಟ್ಟು ಬೇಸಿಕ್ ಕ್ಲಾಸ್ ಇರ್ತಾರೆ ವಾರದಲ್ಲಿ. ಇವೆಲ್ಲ ಶೆಡ್ಯೂಲ್ನ ನಿಮ್ಗೆ ಏನ್ ಮಾಡ್ತೀನಿ, ಯಾವತ್ತೆ ತರ ಕ್ಲಾಸಸ್ ಅಂತ ಅಂದ್ಬಿಟ್ಟು ನಿಮ್ಗೆ ಸಾಯಂಕಾಲದೊಳಗೆ ನಾನು ನಿಮ್ಗೆ ವಾಟ್ಸ್ಆಪ್ ಮಾಡ್ತೀನಿ. ಆಮೇಲೆ ಬರೋ ಫ್ರೈಡೆ ಬುಕ್ ಸ್ಟಡಿ ಇರ್ತಾರೆ. ಸೊ ಎಲ್ಲ ಪ್ರೇಯರ್ ಮಾಡ್ರಿ. ದೇವ್ರ ಚಿತ್ತ ಇದ್ರೆ ಅರಣ್ಯದ ಅಲದ ಆಟಗಳು ನಾವು ಓದನ ಅಂತಿದ್ರಿ, ಅದು ದೇವ್ರ ಚಿತ್ತ ಇದ್ರೆ ನಾವೇನ್ ಮಾಡೋಣ ಅಂತ ಕಂಟಿನ್ಯೂ ಮಾಡೋಣ. ಸೊ ದಯವಿಟ್ಟು ನೀವೆಲ್ಲರೂ ಏನ್ ಮಾಡಿ, ನಿಮ್ಮ ಪ್ರಾರ್ಥನೆಗಳಲ್ಲಿ ಇದನ್ನೆಲ್ಲ ನೆನೆಸಿದೆ. ಕೊನೆಯದಾಗಿ ನಾವು ಹಾಡುವಂತ ಸಂಗೀತಗಳಲ್ಲಿ ನೀನು ನಂಬಿದ್ದೇನೆ ಸ್ವಾಮಿ ಅಂತ ಸಂಗೀತ ನಾವೇನ್ ಮಾಡೋಣ ಹಾಡಿ ಈ ಕೂಟನ ಮುಕ್ತಾಯ ಮಾಡೋಣ. ಸಂಗೀತ ಪುಸ್ತಕದಲ್ಲಿ 91ನೇ ಸಂಗೀತ ಸಾಂಗ್ ನಂಬರ್ 91. ನಿನ್ನ ನಂಬಿದೇನೆ ಸ್ವಾಮಿ, ನಿನ್ನದಾಸರಿಲ್ಲದರಯ್ಯ, ನಂಬಿದೇನೆ ಸ್ವಾಮಿ ಎನ್ನ ಪಾದದ ಗಳನೆಯಿಲ್ಲ, ಎನ್ನ ಪಾದದ ಗಳನೆಯಿಲ್ಲ, ಮನಿಸಿ ಕೊಡೋ ನಿನ್ನ ಭಯ, ಮನಿಸಿ ಕೊಡೋ ನಿನ್ನ ಭಯ, ಕೃಪಾ ಕರನು ಕಿನ್ನ
ಸಮಸ್ಯವನ್ನು ಸೃಷ್ಟಿ ಮಾಡಿರುವಂತ ನಮ್ಮ ಪರಲೋಕದ ತಂದೆಯ ದೇವರೇ, ನಮಗೆ ಸ್ತೋತ್ರವಾಗಲಿ. ತಂದೆಯ ದೇವರೇ, ನೀನು ಸೃಷ್ಟಿಸಿದಂತ ಅನೇಕ ವಿಧಗಳ ಸೃಷ್ಟಿಗಳ ಮುಖಾಂತರ ನಿಂದಿದಂತ ಅತಿಶಯವಂತ ಗುಣಲಕ್ಷಣಗಳನ್ನ ನಮಗೆ ವ್ಯಕ್ತಪಡಿಸಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರರಾಗ್ತೇವೆ. ತಂದೆಯ ದೇವರೇ, ಮುಖ್ಯವಾಗಿ ಒಂದು ವಿಶೇಷವಂತ ಒಂದು ದಿನಗಳಲ್ಲಿ ನಮಗೆ ಈ ರೀತಿಯಲ್ಲಿ ಒಂದು ಆತ್ಮಿಕ ಒಂದು ಆಹಾರಗಳನ್ನ ಕೊಡ್ತಾಯಿದ್ದಕ್ಕಾಗಿ ನಿಮಗೆ ಸ್ತೋತ್ರರಾಗ್ತೇವೆ. ತಂದೆಯ ದೇವರೇ, ಇವತ್ತಿನ ಒಂದು ಪಾಠ ಎಲ್ಲ ಕಲಿಯುವಂತ ರೀತಿಯಲ್ಲಿ ನಾವು ನಿಮಗೆ ವಾಕ್ಯಕ್ಕೆ ವಿಧೇಯರಾಗಿ ನಡೆದುಕೊಂಡು ನಿಮ್ಮ ಒಂದು ಮಾತುಗಳಿಗೆ ನಾವು ಎಚ್ಚೆತ್ತಾಗಿ ನಡೆಯುವಂತ ಕೂಡ ನಮಗೆ ಸಹಾಯ ಮಾಡು. ತಂದೆಯಾದರೆ, ನಮ್ಮ ಎಲ್ಲ ಬಲತೆಗಳು ನಿಮ್ಮ ಬಲತನ ಇದೆಯಾ?
ಈ ಒಂದು ಎಲ್ಲಾ ಬಲಹೀನತೆಗಳನ್ನ ಸಂಪೂರ್ಣವಾಗಿ ನಾವು ಜಯಿಸುವಂತ ಕೂಡ ನಮ್ಗೆ ಕೃಪೆ ನೀಡು, ದಯ ನೀಡು ತಂದೆಯವರೇ. ಕೊಟ್ಟಂತ ಒಂದು ನೀತಿ ವಸ್ತುನ ಶುದ್ಧವಾಗಿ ಇಟ್ಕೊಂಡು ಕೂಡ ನಮ್ಗೆ ಸಹಾಯ ಮಾಡು. ಅದೇ ತರ ತಂದೆ ಅಂದ್ರೆ ಅಸ್ವಸ್ಥವಾಗಿರುವಂತ ಸಹೋದರ ಸಹೋದರಿಗಳನ್ನ ಪ್ರಚಲಿಸಿಕೊಂಡಾಕ್ತೀವಿ, ಅದನ್ನ ಬಲಪಡಿಸು. ಅವ್ರ ವಿಶ್ವಾಸದಲ್ಲಿ ದೃಢವಾಗಿರುವಂತ ಕೂಡ ನಮ್ಗೆ ಕೃಪೆ ನೀಡು, ದಯ ನೀಡು ತಂದೆಯವರೇ. ಅದು ಮಾತ್ರ ತಂದೆ ಮುಂದೆ ಬರುವಂತ ದಿನಗಳಲ್ಲಿ ಅವ್ರಿಗೆ ತಂದ್ರೆ ಸೇವೆಯನ್ನ ಹೆಚ್ಚಿನ ತಿಳಿಸುವಂತೆ ಕೂಡ ಅವ್ರಿಗೆ ಬೇಕಂತ ಅನುಗ್ರಹ ನೀಡು, ದಯ ನೀಡು ಅಂತ ಕೇಳ್ಕೊಂಡಾಗ್ತೀವಿ. ಬರುವಂತ ಒಂದು ಭಾನುವಾರದಲ್ಲಿ ತಂದೆ ನಾವು ಮೈಸೂರು ಸೇರಿದ ಸಂದರ್ಭದಲ್ಲಿ ಎಲ್ಲಾ ಸಹೋದರ ಸಹೋದರಿಗಳಿಗೆ ಎಲ್ಲ ರೀತಿ ಒಂದು ಆಶೀರ್ವಾದ ಮಾಡಿ ಒಂದು ಆರೋಗ್ಯನ ಕೊಟ್ಟಿ, ಅವರು ಕೂಡ ತಂದರೆ ಆ ಸ್ಥಳದಲ್ಲಿ ಸೇರಿ ಅವ್ರು ಕೂಡ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಹೊಂದುವಂತ ಕೂಡ ಕೃಪೆ ನೀಡಬೇಕಂತ ಕೇಳ್ಕೊಂತೀವಿ. ಹೀಗೆ ತಂದೆ ಇಲ್ಲಿ ಬಂದಿರಂತ ಮತ್ತೆ ಬರಕ್ಕಾಗದಿರಂತ ಅನೇಕ ಪ್ರಿಯ ಮಕ್ಕಳು ಮತ್ತೆ ಈ ಒಂದು ಆನ್ಲೈನ್ ಕೇಳ್ತಿರ್ತ ಒಂದು ಸಹೋದರ ಸಹೋದರಿಗಳು ಕೂಡ ಹೆಚ್ಚಾಗಿ ಆಶೀರ್ವದಿಸು. ಅವರು ಕೂಡ ತಂದಿದ್ದಾರೆ ಮುಂದೆ ಬರುವ ದಿನಗಳಲ್ಲಿ ಫಲಗಳು ಕೊಡುವಂತ ಒಳ್ಳೆ ಮಕ್ಕಳುಗಳನ್ನು ಕೃಪೆ ನೀಡಬೇಕಂತ ಕೇಳ್ಕೊಂತೀವಿ. ಹೀಗೆ ತಂದಿದ್ದಾರೆ ಬಿಡದಂತವರುಗಳು ಬಿಡದಂತವರುಗಳನ್ನ ನಿನ್ನ ಪ್ರಿಯ ಮಗದ ನಮ್ಮ ರಕ್ಷಕಂತ ಯೇಸು ಕೃಷ್ಣ ಹೆಸರಿಂದ ಬಸ್ಬೇಕು ಕೇಳ್ಕೊಂತೀವಿ ತಂದಿದ್ದವರೇ. ಆಮೇನ್. ಥ್ಯಾಂಕ್ ಯು ಬ್ರದರ್. ಥ್ಯಾಂಕ್ ಯು ಬ್ರದರ್. ನಮಸ್ತೆ ನಮಸ್ತೆ ಬ್ರದರ್ ಸಿಸ್ಟರ್ಸ್ ಎಲ್ಲರೂ. ಬ್ರದರ್ ನಮಸ್ತೆ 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 ಸಿಸ್ಟರ್. ಎಲ್ಲಾ ಸಿಸ್ಟರ್ಗೂ ಎಲ್ಲಾ ಬ್ರದರ್ಗೂ ನಮಸ್ಕಾರ. ನಮಸ್ತೆ ನಮಸ್ತೆ.